अज्ञान तिमिरांधस्य जांतनशलाकया तस्मै श्री गुरुवे नमः। श्री चैतन्य महाप्रभु भूतले तं रूपा कदामयहं सुतान्तिकं वन्देऽहं श्री गुरो श्रीयुतापदकमलं वैष्णवां च श्रीरूपं साभ्रजातं सगणरघुनाथान्वितं सजीवं साद्वैतं सावधूतं परिजनसहितं कृष्णचरितं एवं किराता कृष्णपदां सगणलिता विशाखान्विषां श्रीकृष्णा करुणा सिन्धो दीनबन्धु जगत्पते गोपीशा गोपिका कांता राधा कांता नमोस्तुते सप्त कांचन गौरांगे राधे वृंदावनेश्वरी विशाभानुस्तुते देवी प्रणमामि हरिप्रिये वाञ्छाकल्पतरुभ्येषा कृपा सिन्धुभ्य एव च पतितानां पावनेभ्यो वैष्णवेभ्यो नमो नमः। नमो ओं विष्णु पादाय कृष्ण प्रेताय भूतले हरे कृष्ण वेदांत स्वामी नामिने नमस्ते सरस्वती देवे गौरवाणी पश्चारिणे निर्विवादी पाश्चात्यतारिणे जय श्री कृष्ण चैतन्य प्रभु नित्यानंद श्री अद्वैत गदाधर श्रीवासादि गौर भक्त हरे कृष्णा कृष्णा हरे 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 राम हरे रामा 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 हरे हरे। हरे कृष्णा बाबू सदन रीड द क्वेश्चन। हरे कृष्णा सो इंदिन प्रश्नोत्तर समावेश के एल्लरिगू स्वागत। ಸೊ ಇಂದಿನ ಈ ಸಮಾವೇಶದಲ್ಲಿ ಸೊ ಎರಡು ಪ್ರಶ್ನೆಗಳಿಗೆ ಸೊ ಉತ್ತರಿಸಲಾಗುವುದು. ಸೊ ವರೆಕೃಷ್ಣ, ಸೊ ಟುಡೇಸ್ ಕ್ವಶನ್ಸ್ ಆರ್ ಸೊ ಕೃಷ್ಣ ಡಿಡಂಟ್ ಯುನೋ ಮ್ಯಾರಿ ರಾಧಾರಾಣಿ ಅಂಡ್ ಆಲ್ದೋ ಶಿ ಹಿ ಡಿಡಂಟ್ ಮ್ಯಾರಿ ಹರ್ ಸೊ ವೈ ಸ್ಟಿಲ್ ಲೈಕ್ ಯುನೋ ವಿ ವರ್ಷಿಪ್ ದೆಮ್. So why Krishna did not marry Radharani, huh? Yeah, bro. All right, to understand that, can you go CC, Adi, Adi Leela, chapter 4. You can read the whole chapter, huh? Translate and read. There's a purport, you can read that also. Hmm? To understand. Who is Radharani? There's two kinds of rasa, you know, Swakya rasa and Parakya rasa. Can you explain? Yes. Hare Krishna. So, idhar bagge, so Radharani avara bagge ivattina ondu samavishadalli, so bala andre, so detail agi, so illi, so Chaitanya Charita Amrutadalli ವಿವರಣೆಯಾಗಿ ವರ್ಣನೆ ಮಾಡಲಾಗಿದೆ. ಸೊ ದಯವಿಟ್ಟು ಎಲ್ಲರೂ ಸೊ ಅವರ ಒಂದು ಲೀಲೆ ಮತ್ತು ಅವರ ಬಗ್ಗೆ ಸೊ ವಿವರವಾಗಿ ಕೇಳಲಿಕ್ಕೆ ಎಲ್ಲರಿಗೂ ವಿನಂತಿ ಮಾಡ್ತೇನೆ. ಎಸ್ ಬಾಬು. ಸೊ ರೀಡ್ ದ ಚಾಪ್ಟರ್ ಅಂಡರ್ಸ್ಟ್ಯಾಂಡ್ ದ ಹೋಲ್ ಥಿಂಗ್. ಸೊ ಪರಕೀಯ ರಾಸ ಮೀನ್ಸ್ ಲವಿಂಗ್ ಕೃಷ್ಣ like a lover, and Swakya Rasa means loving Krishna, husband and wife, in that mood, you know. So adrinda, so yalli yaradu bhava andre ondu bandittu swarakiya ondu parakiya, swakiya and parakiya. So idar bagge illi vivaravagi vivaranayanna helalagide, dayavittu nodi. So you whereas in Swakya Rasa, husband and wife, they are different, no? Husband and wife relationship is different. Whereas a lover relationship, anytime the lover will leave and go also. So you see how much surrendered they are to Krishna in that highest form of love, you know. So you know, Swakya Andre, Krishna Mate, Tana Enditandra, why Enditandra, Ganda Endita on the Samanda. So Adre Parai. ಅನ್ನೋದು ಮತ್ತೆ ಇವರು ಲವರ್ ಅಂತೆ ಒಡಿಕೊಳ್ಳವರು
ಪ್ರೇಮಿ ಅಂತ ಪ್ರೇಮಿ ಅಂತೀವಲ್ಲ, ಸೊ ಅದು ಕೃಷ್ಣ ಮತ್ತೆ ಸೊ ರಾಧಾರಾಣಿಯವರ ಒಂದು ಸಂಬಂಧ ಪ್ರೇಮಿಗಳ ಅಂದ್ರೆ ಪ್ರೇಮಿ ನೋಡಿ ಯಾವಾಗ ಬೇಕಾದ್ರೆ ನೀವು ಬಿಟ್ಟೋಗ್ಬೋದು, ಆದ್ರೂ ರಾಧಾರಾಣಿ ಯಾವತ್ತು ಅವ್ರನ್ನ ಕೃಷ್ಣರನ್ನು ಬಿಡಲ್ಲ. ಸೊ ಅದು ಇನ್ನ ಬಹಳ ಉತ್ತಮವಾದದ್ದು ಅಂದ್ರೆ ಆ ಒಂದು ಪ್ರೇಮ ಬಹಳ ಉತ್ತಮವಾದಂತ ಚೈತನ್ಯ ಚರಿತಾಂಶದಲ್ಲಿ ಹೇಳಲಾಗುತ್ತೆ. Yes, so you read this chapter, you can read. From first sloka, bro. Yeah, read from first sloka, you all can read, then they understand. Can translate, huh? You got translation, huh? Yes, bro. Read the whole thing in Kannada. Ask everyone, take turn to read also. ಚೈತನ್ಯ ಚರಿತಾಮೃತ ಆದಿಲೀಲಾ ನಾಲ್ಕನೇ ಅಧ್ಯಾಯ ಶ್ಲೋಕ ಒಂದು. ಶ್ರೀ ಚೈತನ್ಯ ಮಹಾಪ್ರಭುಗಳ ಅನುಗ್ರಹವು ಕಾರಣವಾಗಿ ಒಂದು ಮೂರ್ಖ ಮಗುವು ಕೂಡ ವಿಜಭೂಮಿಯಲ್ಲಿ ಲೀಲಾ ಮಗ್ನನಾಗಿರುವ ಭಗವಾನ್ ಕೃಷ್ಣನ ನಿಜ ಸ್ವಭಾವವನ್ನು ವರ್ಣಿಸಿ ಹೇಳಬಲ್ಲದು. ಅಂತಹ ವರ್ಣೆಯು ಧರ್ಮ ಗ್ರಂಥಗಳಲ್ಲಿನ ವರ್ಣನೆಯಂತೆಯೇ ಇರುತ್ತದೆ. ಭಾವಾರ್ಥ: ಭಗವಾನ್ ಚೈತನ್ಯರ ಅವಾಚ್ಯ ಅನುಗ್ರಹಕ್ಕೆ ಪಾತ್ರನಾಗಿರುವ ವ್ಯಕ್ತಿಯು ಮಾತ್ರ ಈ ಶ್ಲೋಕದ ಅರ್ಥವನ್ನು ಸ್ಪಷ್ಟಪಡಿಸಿಕೊಳ್ಳಬಹುದು. ಭಗವಾನ್ ಕೃಷ್ಣನು ಪರಮ ಪುರುಷನಾಗಿರುವ ಕಾರಣ ಅವನನ್ನು ನಾವು ಲೌಕಿಕರ ದೃಷ್ಟಿಕೋನದಿಂದ ಅಳೆಯುವ ಕಾರ್ಯಕ್ಕೆ ಒಳಪಡಿಸುವಂತಿಲ್ಲ. ಭಕ್ತರಲ್ಲದವರು ಭೌತಿಕ ಕಸರತ್ತುಗಳನ್ನು ಮಾಡಿ ಅವನನ್ನು ನೋಡದಂತೆ ತಡೆಯುವ ಹಕ್ಕನ್ನು ಅವನು ಕಾಯ್ದಿರಿಸಿಕೊಂಡಿದ್ದಾನೆ. ಈ ಮಾತು ಅಕ್ಷರಾಂಶ ನಿಜ. ಆದರೂ ಭಗವಾನ್ ಚೈತನ್ಯ ಮಹಾಪ್ರಭುಗಳ ಅನುಗ್ರಹದಿಂದ ಒಂದು ಪುಟ್ಟ ಮಗುವು ಕೂಡ ಪರಮಪ್ರಭು ಕೃಷ್ಣನ ವೃಂದಾವನದ ಲೀಲೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಉಳ್ಳವದಾಗಿರುತ್ತದೆ. ಶ್ಲೋಕ ಎರಡು: ಭಗವಾನ್ ಚೈತನ್ಯರ ಕೀರ್ತಿ ಚಿರಾಯುವಾಗಲಿ, ಭಗವಾನ್ ನಿತ್ಯಾನಂದರ ಕೀರ್ತಿ ವರ್ಧಿಸಲಿ, ಶ್ರೀ ಅದ್ವೈತ ಆಚಾರ್ಯರ ವೈಭವ ಮೆರೆಯಲಿ, ಭಗವಾನ್ ಚೈತನ್ಯರ ಸಮಸ್ತ ಭಕ್ತರಿಗೂ ಮಂಗಳವಾಗಲಿ. ಶ್ಲೋಕ ಮೂರು: ನಾಲ್ಕನೆಯ ಶ್ಲೋಕದ ಅರ್ಥವನ್ನು ವಿವರಿಸಿದ್ದಾಯಿತು ಹೇ ಭಕ್ತ ಜನರೇ. ಈಗ ಐದನೆಯ ಶ್ಲೋಕದ ಅರ್ಥವನ್ನು ದಯಮಾಡಿ ಆಲಿಸಿ. ಶ್ಲೋಕ ನಾಲ್ಕು: ಮೂಲ ಶ್ಲೋಕವನ್ನು ನಿಮಗೆ ವಿವರಿಸುವ ಸಲುವಾಗಿ ಮೊದಲು ಅದರ ಅರ್ಥವನ್ನು ಪ್ರಸ್ತಾಪಿಸುತ್ತೇನೆ. ಶ್ಲೋಕ ಐದು: ನಾಲ್ಕನೆಯ ಶ್ಲೋಕದ ಅರ್ಥಸಾರವನ್ನು ತಿಳಿಸಿದ್ದಾಗಿದೆ. ಭಗವಂತನ ಪವಿತ್ರ ನಾಮ ಸಂಕೀರ್ತನೆಯನ್ನು ಪ್ರಚಾರ ಮಾಡಲು ಹಾಗೂ ದೈವ ಪ್ರೇಮವನ್ನು ಎಲ್ಲೆಲ್ಲೂ ಬಿತ್ತಲು ಶ್ರೀ ಚೈತನ್ಯ ಮಹಾಪ್ರಭುಗಳು ಈ ಭೂಮಿಯಲ್ಲಿ ಅವತರಿಸುತ್ತಾರೆ. ಆರನೇ ಶ್ಲೋಕ: ಮೇಲೆ ಹೇಳಲಾಗಿರುವ ಮಾತು ನಿಜ, ಆದರೂ ಇದು ಪ್ರಭುವಿನ ಅವತಾರಕ್ಕಿರುವ ಬಹಿರಂಗ ಕಾರಣ. ಪ್ರಭುವಿನ ಅವತಾರಕ್ಕೆ ಅಂತರಂಗ ಕಾರಣವೊಂದಿದೆ. ಇದನ್ನು ದಯವಿಟ್ಟು ಆಲಿಸಿ. ಅವರ್ಥ: ನಾಮವನ್ನು ಹಂಚಲು ಹಾಗೂ ಅವನ ದಿವ್ಯ ಪುಣ್ಯನಾಮದ ಹರೇ ಕೃಷ್ಣ ನಾಮದ ಸಂಕೀರ್ತನ ಪದ್ಧತಿಯನ್ನು ಪ್ರಾರಂಭಿಸಲು ಭಗವಾನ್ ಚೈತನ್ಯರು ಅವತರಿಸಿದ್ದಾರೆಂದು ಮೂರನೇ ಅಧ್ಯಾಯದ ನಾಲ್ಕನೆಯ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಅದೇನಿದ್ದರೂ ಭಗವಾನ್ ಚೈತನ್ಯರ ಹವಿಭಾರ್ವಕ್ಕೆ ಅನುಷಂಗಿಕ ಕಾರಣವಷ್ಟೇ. ನಿಜವಾದ ಕಾರಣ ಬೇರೊಂದಿದೆ, ಅದನ್ನು ಈ ನಾಲ್ಕನೆಯ ಅಧ್ಯಯನದಲ್ಲಿ ನೋಡುವೆವು. ಏಳನೇ ಶ್ಲೋಕ: ಭೂಭಾರವನ್ನು ಇಳಿಸಲು ಈ ಮೊದಲು ಭಗವಾನ್ ಕೃಷ್ಣನು ಅವತರಿಸಿದ್ದಾನೆಂದು ಧರ್ಮ ಗ್ರಂಥಗಳು ಘೋಷಿಸುತ್ತವೆ. ಎಂಟನೇ ಶ್ಲೋಕ: ಭೂಭಾರವನ್ನು ಕಡಿಮೆ ಮಾಡುವುದು ಏನೇ ಆದರೂ ಪರಮ ಪುರುಷನ ಕಾರ್ಯವಲ್ಲ. ಈ ಬ್ರಹ್ಮಾಂಡವನ್ನು ರಕ್ಷಿಸುವ ಕಾರ್ಯವು ಜಗತ್ಪಾಲಕನಾದ ಭಗವಾನ್ ವಿಷ್ಣುವಿಗೆ ಸೇರಿತು. ಒಂಬತ್ತನೇ ಶ್ಲೋಕ: ಈ ವೃತ್ತ ಜಗತ್ತಿನ ಭೂಭಾರವನ್ನು ಇಳುವ ಕಾಲವು ಕೃಷ್ಣನ ಅವತಾರದ ಕಾಲದ ಜೊತೆ ಬೆರೆತು ಒಂದಾಯಿತು. ಕಾಲಹತವಾದ ಆಧ್ಯಾತ್ಮಿಕ ಸಂಸ್ಕೃತಿಯನ್ನು ನೇರ್ಪುಗೊಳಿಸಲು ಪ್ರಭುವು ನಿರ್ದಿಷ್ಟ ಸಮಯಾಂತರದಲ್ಲಿ ಅವತರಿಸಿದ್ದಾನೆಂಬ ವಿವರವು ನಮಗೆ ಭಗವದ್ಗೀತೆಯಲ್ಲಿ ಸಿಗುತ್ತದೆ. ಮನುಕುಲದ ಆಧ್ಯಾತ್ಮಿಕ ಸಂಸ್ಕೃತಿಯ ಪುನರ್ಜೀವನಕ್ಕಾಗಿ ಹಾಗೂ ತನ್ನ ದಿವ್ಯ ಲೀಲೆಗಳನ್ನು ತೋರಲು ಭಗವಾನ್ ಶ್ರೀ ಕೃಷ್ಣನು ದ್ವಾಪರ ಯುಗದ ಕೊನೆಯಲ್ಲಿ ಅವತರಿಸಿದ್ದನು. ಸ್ಪಷ್ಟ ಜಗತ್ತನ್ನು ಪಾಲನೆ ಮಾಡುವ ಅಧಿಕಾರವು ಭಗವಾನ್ ವಿಷ್ಣುವಿಗೆ ದತ್ತವಾಗಿದೆ. ಹಾಗೆ
ಸ್ಪಷ್ಟ ಜಗತ್ತಿನ ಪಾಲನೆಯಲ್ಲಿ ಏರುಪೇರಾಳಾಗದಾಗ ಅಂತಹ ನ್ಯೂನತೆಗಳನ್ನು ಸರಿಪಡಿಸುವ ಪ್ರಮುಖ ದೈವವು ವಿಷ್ಣುವೇ ಆಗಿದ್ದಾನೆ. ಆದರೆ ಶ್ರೀಕೃಷ್ಣನು ಆದಿಪುರುಷನಾಗಿರುವುದರಿಂದ ಇಂತಹ ಸರಿದೂಗಿಸುವಿಕೆಯ ಕಾರ್ಯಕ್ಕಾಗಿ ಅವತರಿಸುವುದಿಲ್ಲ. ಕೃಷ್ಣನ ಅವತಾರವೇನಿದ್ದರೂ ದಿವ್ಯ ಲೀಲೆಗಳನ್ನು ತೋರ್ಪಡಿಸಿ ತನ್ಮೂಲಕ ಪತಿತ ಜೀವಿಗಳನ್ನು ಭಗವದ್ಧಾಮಕ್ಕೆ ಹಿಂದಕ್ಕೆ ಕರೆಸಿಕೊಳ್ಳುವ ಉದ್ದೇಶದಿಂದ ಆಗುತ್ತದೆ. ಈಗಿರುತ್ತ ದ್ವಾಪರ ಯುಗದ ಕೊನೆಯಲ್ಲಿ ಜಗತ್ ಪಾಲನೆಯಲ್ಲಾಗಿದ್ದ ಏರುಪೇರುಗಳನ್ನು ಸರಿಪಡಿಸುವ ಒತ್ತು ಸನ್ನಿಹಿತವಾದದ್ದು. ಭಗವಾನ್ ಕೃಷ್ಣನು ಅವತರಿಸಿದ್ದು ಏಕೀಭವಿಸಿತು. ಆದ್ದರಿಂದ ಭಗವಾನ್ ಕೃಷ್ಣನು ಅವತರಿಸಿದಾಗ ಜಗತ್ ಪಾಲನೆಯ ಕಾರ್ಯ ಮಾಡುತ್ತಿದ್ದ ವಿಷ್ಣುವು ಕೃಷ್ಣನಲ್ಲಿ ವಿಲೀನಗೊಂಡ. ಏಕೆಂದರೆ ಪರತರ ಪರಮ ಪುರುಷನ ಎಲ್ಲಾ ಸ್ವಾಂಶ ಭಾಗಗಳು ಹಾಗೂ ಭಾಗಗಳು ಕೃಷ್ಣನು ಅವತರಿಸಿದಾಗ ಅವನಲ್ಲಿ ವಿಲೀನಗೊಳ್ಳುತ್ತವೆ. ಶ್ಲೋಕ 10. ಪರಿಪೂರ್ಣ ಪರಮ ಪುರುಷನು ಅವತರಿಸಿದ ಕಾಲದಲ್ಲಿ ಭಗವಂತನ ಉಳಿದ ಎಲ್ಲಾ ಅವತಾರಗಳು ಪರಮ ಪುರುಷನಲ್ಲಿ ಒಂದಾಗುತ್ತವೆ. ಶ್ಲೋಕ 11-12. ಭಗವಾನ್ ನಾರಾಯಣ ನಾಲ್ಕು ಪ್ರಾಥಮಿಕ ವಿಸ್ತರಣೆಗಳು ವಾಸುದೇವ, ಸಂಕರ್ಷಣ, ಪ್ರತ್ಯುಮ್ನ ಹಾಗೂ ಅನಿರುದ್ಧ, ಮತ್ಸ್ಯ ಮತ್ತು ಇತರ ಲೀಲಾವತಾರಗಳು, ಯುಗಾವತಾರಗಳು, ಮನ್ವಂತರಾವತಾರಗಳು ಮತ್ತು ಇರುವ ಉಳಿದೆಲ್ಲ ಅವತಾರಗಳು ಇದೆಲ್ಲವೂ ಆದಿಪುರುಷ ಕೃಷ್ಣನಲ್ಲಿ ಸೇರಿಕೊಳ್ಳುತ್ತವೆ. ಈ ಪರಿಯಲ್ಲಿ ಕೃಷ್ಣಾವತಾರಿ ಕೃಷ್ಣನ ಅವತರಿಸುತ್ತಾನೆ. 13ನೇ ಶ್ಲೋಕ. ಆದ್ದರಿಂದ ಈ ಹೊತ್ತಿನಲ್ಲಿ ವಿಷ್ಣುವು ಭಗವಾನ್ ಕೃಷ್ಣನ ಶರೀರದಲ್ಲಿರುತ್ತಾನೆ ಮತ್ತು ಪ್ರಭು ಕೃಷ್ಣನು ವಿಷ್ಣುವಿನ ಮೂಲಕ ಅಸುರರನ್ನು ಸಂಹರಿಸುತ್ತಾನೆ. 14ನೇ ಶ್ಲೋಕ. ಹೀಗೆ ಭಗವಂತನ ಅವತಾರಕ್ಕೆ ಅಸುರ ಸಂಹಾರವೇನಿದ್ದರೂ ಎರಡನೆಯ ಕಾರಣ. ಭಗವಂತನ ಅವತಾರಕ್ಕೆ ಇದ್ದ ಮುಖ್ಯ ಕಾರಣವನ್ನು ನಾನೀಗ ಹೇಳುತ್ತೇನೆ. ಭಗವಂತನು ಅವತರಿಸಲು ಅಪೇಕ್ಷೆಪಟ್ಟಿದ್ದಕ್ಕೆ ಎರಡು ಕಾರಣಗಳುಂಟು. ದೈವ ಪ್ರೇಮದ ಮಾಧುರ್ಯವನ್ನು ಸವಿಯಲು ಪ್ರಭುವು ಅಪೇಕ್ಷೆ ಪಟ್ಟನು ಎಂಬುದು ಮೊದಲನೆಯ ಕಾರಣ. ಲೋಕದ ಜನರು ಸ್ವಯಂ ಪ್ರೇರಣೆಯಿಂದ ಉದಿಸಿದ ಆಕರ್ಷಣೆಯ ವೇದಿಕೆಯ ಮೇಲಿನಿಂದ ಮಾಡುವ ಭಕ್ತಿ ಸೇವಾ ಕ್ರಮವನ್ನು ಪ್ರಚಾರ ಮಾಡಲು ಪ್ರಭುವು ಬಯಸಿದನು ಎನ್ನುವುದನ್ನು ಎರಡನೆಯ ಕಾರಣ. ಆದ್ದರಿಂದ ಪ್ರಭು ಕೃಷ್ಣನು ಪರಮ ಹರ್ಷಚಿತ್ತನೆಂದು ಎಲ್ಲರಿಗೂ ಮೇಲಾದ ದಯಾಮಯನೆಂದು ಖ್ಯಾತಿವಂತಿದ್ದಾನೆ. ಭಗವಾನ್ ಕೃಷ್ಣನು ಅವತರಿಸಿದ ಕಾಲದಲ್ಲಿ ಭಕ್ತಿ ಶೂನ್ಯರಾದ ಕಂಸ ಹಾಗೂ ಜರಾಸಂಧನಂತ ಅಸುರರನ್ನು ಸಂಹರಿಸುವ ಕೆಲಸವನ್ನು ಕೃಷ್ಣನ ಶರೀರದಲ್ಲಿದ್ದ ವಿಷ್ಣುವು ಮಾಡುತ್ತಿದ್ದನು. ಈ ತೆರನ ಸುವ್ಯಕ್ತ ಸಂಹಾರ ಕಾರ್ಯವು ನಿತ್ಯವಿದೆ ಎಂಬಂತೆ ನಡೆಯಿತು. ಅಷ್ಟೇ ಅಲ್ಲ, ಈ ಕಾರ್ಯವು ಕೃಷ್ಣನಿಗೆ ಅಮುಖ್ಯವಾದದ್ದು ಆಗಿತ್ತು. ವಿಷಭೂಮಿಯಲ್ಲಿ ತಾನು ತೋರುತ್ತಿದ್ದ ಲೀಲೆಗಳನ್ನು ನಾಟಕೀಯವಾಗಿ ಬಿತ್ತರಿಸುವುದು ಮತ್ತು ಹಾಗೂ ಪರಮ ಪ್ರಭುವಿನ ನಡುವಣ ಪ್ರೇಮ ವಿನಿಮಯದ ದಿವ್ಯ ಆಸಾನುಭವವನ್ನು ಅದರ ಪರಮಾವಧಿಗೆ ವೈದು ತೋರಿಸುವುದು ಇವು ಪ್ರಭುವಿನ ಅವತಾರದ ಹಿಂದಿದ್ದ ನಿಜವಾದ ಉದ್ದೇಶ. ಈ ಪರಸ್ಪರ ರಸ ವಿನಿಮಯ ಪ್ರಕ್ರಿಯೆಯನ್ನು ಅಥವಾ ದಿವ್ಯ ನೆಲೆಯಲ್ಲಿ ನಿಂತು ಭಾವಾವೇಶದಿಂದ ಮಾಡುವ ಭಕ್ತಿ ಸೇವೆಯನ್ನು ರಾಗಭಕ್ತಿ ಎಂದು ಕರೆಯುತ್ತಾರೆ. ವಿಧಿಭಕ್ತಿ ಅಥವಾ ನಿಶ್ಚಿತ ನಿಯಮಗಳಿಗೊಳಪಟ್ಟು ಮಾಡುವ ಭಕ್ತಿ ಸೇವೆಗಿಂತ ರಾಗಭಕ್ತಿಯು ತನಗೆ ಇಷ್ಟವಾದದ್ದೆಂದು ಬದ್ಧ ಜೀವಿಗಳಿಗೆ ತಿಳಿಸಲು ಭಗವಾನ್ ಶ್ರೀಕೃಷ್ಣನು ಬಯಸುತ್ತಾನೆ. ರಾಸೋ ವೈಶ್ಯ ಪರಮ ಸತ್ಯ ಎಲ್ಲಾ ಪ್ರೇಮ ಭಾವಗಳ ಕೋಶ ಎನ್ನುವ ಮಾತು ವೇದಗಳಲ್ಲಿ ಕೇರಿಯ ಉಪನಿಷತ್ 2:7 ಬರುತ್ತದೆ. ಅಷ್ಟೇ ಅಲ್ಲ, ಪರಮ ಸತ್ಯನು ಕಾರಣಾರಹಿತವಾಗಿಯೇ ದಯಾಪೂರ್ಣನಾಗಿದ್ದಾನೆ ಮತ್ತು ರಾಗಭಕ್ತಿಯ ಬಗ್ಗೆ ವಿಶೇಷವನ್ನು ನಮಗೆ ಅನುಗ್ರಹಿಸಲು ಬಯಸುತ್ತಾನೆ. ಹೀಗೆ ಕೃಷ್ಣನು ತನ್ನದೇ ಅಂತರಂಗ ಶಕ್ತಿಯಿಂದ ಉದಿಸಿದನು. ಅವನು ಅವತರಿಸುವುದಕ್ಕೆ ಬೇರೆ ಯಾವುದೇ ಹೊರಗಿನ ಶಕ್ತಿಯು ಒತ್ತಾಯವಿರಲಿಲ್ಲ. ಭಗವಾನ್ ಕೃಷ್ಣನು ಹೀಗೆಂದು ಆಲೋಚಿಸಿದನು, ಇಡೀ ಬ್ರಹ್ಮಾಂಡವು ನನ್ನ ಬಾಹ್ಯತೆಯ ಕಲ್ಪನೆಯಿಂದ ತುಂಬಿ ಹೋಗಿದೆ. ಆದರೆ ಈ ಬಾಹ್ಯತೆಯಿಂದ ಸಮರ್ಥವಾದ ಪ್ರೇಮಗೊಳಿಸುತ್ತಿಲ್ಲ. ನಾನು ಪರಮ ಪ್ರಭುವೆಂದು ನಾನು ತನ್ನ ದೀನವರ್ತಿ ಎಂದು ಒಬ್ಬ ವ್ಯಕ್ತಿಯು ಭಾವಿಸಿದರೆ ಆ ವ್ಯಕ್ತಿಯ ಪ್ರೇಮಕ್ಕೆ ನಾನು ಉಪಕಾರಣವಾಗುವುದಿಲ್ಲ.
ಅಂತಹ ಪ್ರೇಮವು ನನ್ನನ್ನು ನಿಯಂತ್ರಿಸಲಾರದು. ನನ್ನ ಭಕ್ತನು ನನ್ನನ್ನು ಯಾವುದೇ ದಿವ್ಯ ರಸದಲ್ಲಿ ಪೂಜಿಸಿದರೂ ಅಂತಹ ಪೂಜೆಗೆ ನಾನು ಹೋಗಿಡುತ್ತೇನೆ. ಅದು ನನ್ನ ಸ್ವಭಾವ. ಸೇವೆ ಮಾಡುವಾಗ ಜನರು ತಮ್ಮ ಅಂತಗರ್ತ ಸ್ವಭಾವವನ್ನು ರಿಸಿ ಭಗವಂತನು ಅದೇ ಅಂತಗರ್ತ ಸ್ವಭಾವದಿಂದ ನನ್ನನ್ನು ಭಕ್ತರಿಗೆ ಪ್ರಕಟಿಸಿಕೊಳ್ಳುತ್ತಾನೆ. ಜನರು ಸಾಮಾನ್ಯವಾಗಿ ಭಗವಂತನನ್ನು ಪೂಜ್ಯ ಬುದ್ಧಿಯಿಂದ ಕಾಣುತ್ತಾರೆ. ಆದರೂ ಭಕ್ತರು ತನ್ನನ್ನು ತಮ್ಮ ಪ್ರೀತಿಯ ಮಗನೊಂದೇ ಆಪ್ತ ಗೆಳೆಯನೆಂದೋ ಅಥವಾ ಸಹಜ ಪ್ರೀತಿ ಇರುವ ಮಧು ವರ್ಣೀಯಗನೆಂದೋ ಪರಿಗಣಿಸಿ ಸೇವೆ ಮಾಡಿದರೆ ಭಗವಂತನಿಗೆ ಹೆಚ್ಚು ಸಂತೋಷವಾಗುತ್ತದೆ ಎಂಬುದನ್ನು ಪ್ರಭುವಿನ ವೃಂದಾವನ ಲೀಲೆಗಳು ತೋರಿಸಿಕೊಟ್ಟವು. ಇಂತಹ ದಿವ್ಯ ಸಂಬಂಧಗಳಲ್ಲಿ ಭಗವಂತನು ಪ್ರೇಮದ ಅಧೀನ ಧ್ಯೇಯವಾಗಿರುತ್ತಾನೆ. ಇಂತಹ ಪರಿಶುದ್ಧ ದೈವ ಪ್ರೇಮಕ್ಕೆ ಮೇಲಿನ ಭಕ್ತಿಗೊಗ್ಗಾದ ಅಪೇಕ್ಷೆಗಳ ಬಣ್ಣ ಬೆರೆಯುತ್ತಿರುವುದಿಲ್ಲ. ಹಾಗೆಯೇ ಯಾವ ತೆರನ ಕಾಮ್ಯ ಕಾರ್ಯ ಅಥವಾ ಪ್ರಯೋಗಾಧಾರಿತ ತತ್ವಶಾಸ್ತ್ರೀಯ ಊಹಾಪೋಹಗಳ ಲೋಪನವು ಭಕ್ತಿಗೆ ಅಂಟಿಕೊಂಡಿರುವುದಿಲ್ಲ. ಇದು ಪರಿಶುದ್ಧ ಹಾಗೂ ಸ್ವಾಭಾವಿಕ ದೈವ ಪ್ರೇಮವಾಗಿದ್ದು ಭಕ್ತನು ದಿವ್ಯ ನೆಲೆಯಲ್ಲಿರುವ ಹೊತ್ತಿನಲ್ಲಿ ಸ್ವಯಂ ಪ್ರೇರಣೆಯಿಂದ ಉದಿಸಿದ್ದನಾಗಿರುತ್ತದೆ. ಲೌಕಿಕ ವಾತ್ಸಲ್ಯದಿಂದ ಮುಕ್ತವಾದ ಅನುಕೂಲಕರ ಪರಿಸರದಲ್ಲಿ ಈ ಬಗೆಯ ಭಕ್ತಿ ಸೇವೆಯನ್ನು ಮಾಡಲಾಗುತ್ತದೆ. ಇಪ್ಪತ್ತನೇ ಶ್ಲೋಕ. ಸಮ್ವನ್ ಟು ರೀಡ್ ಆಲ್ಸೋ ಗೆಟ್ ಅದರ್ಸ್ ಅ ಚಾನ್ಸ್. ಎನಿವನ್ ವಾಲಂಟಿಯರ್ ಟು ರೀಡ್? ಓಕೆ ಪ್ರಭು, ಮೇ ಐ ರೀಡ್? ಯಾ ಪ್ಲೀಸ್. The shloka also? No, just read the translation. ನನ್ನ ಭಕ್ತನು ನನಗೆ ಯಾವ ಯಾವ ವಿಧದಲ್ಲಿ ಶರಣಾಗತನಾಗುತ್ತಾನೋ ಅದನ್ನನುಸರಿಸಿ ನಾನು ಅವರಿಗೆ ಪ್ರತಿಫಲ ನೀಡುತ್ತೇನೆ. ಹೇ ಪೃಥಾ ಪುತ್ರನೇ, ಪ್ರತಿಯೊಬ್ಬರೂ ಎಲ್ಲಾ ರೀತಿಗಳಲ್ಲೂ ನನ್ನ ಹಾದಿಯನ್ನು ಅನುಸರಿಸಿ ನಡೆಯುವರು. ಭಾವಾರ್ಥ: ಪೂರ್ವದಲ್ಲಿ ಎಂದರೆ ಕುರುಕ್ಷೇತ್ರ ಯುದ್ಧಕ್ಕಿಂತ ಸುಮಾರು 120 ದಶವರ್ಷಗಳ ಹಿಂದೆ ಗೀತಾ ರಹಸ್ಯವನ್ನು ತಾನು ಸೂರ್ಯ ಭಗವಾನಿಗೆ ಬೋಧಿಸಿದ್ದಾಗಿ ಕೃಷ್ಣನು ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ ದೃಢಪಡಿಸುತ್ತಾನೆ. ಈ ಗೀತೋಪದೇಶದ ಸಂದೇಶವನ್ನು ಗುರು ಶಿಷ್ಯ ಪರಂಪರೆಯ ಮೂಲಕ ಗ್ರಹಿಸಲಾಯಿತು. ಆದರೆ ಕಾಲಕ್ರಮೇಣ ಈ ಜ್ಞಾನವಾಹಿನಿಯ ತಂತುವನ್ನು ಹೇಗೋ ಕಡಿದು ಹಾಕಲಾಯಿತು. ಹೀಗಾಗಿ ಭಗವಾನ್ ಕೃಷ್ಣನು ಮತ್ತೊಮ್ಮೆ ಆವಿರ್ಭವಿಸಿ ತನ್ನ ಶಿಷ್ಯ ತನ್ನ ಶಿಷ್ಯ ಅರ್ಜುನನಿಗೆ ಗೀತಾ ರಹಸ್ಯವನ್ನು ಬೋಧಿಸಿದ್ದನು. ಪ್ರಸ್ತುತ ಶ್ಲೋಕವನ್ನು ಭಗವದ್ಗೀತೆ 4:11 ಭಗವಂತನು ನುಡಿದದ್ದು ತನ್ನ ಈ ಅವತಾರದಲ್ಲೇ. ಪ್ರಭು ಡನ್. ಹಲೋ, ಹರೇ ಕೃಷ್ಣ. ಬೇರೆ ಯಾರು ಓದ್ತೀರಾ? ಶ್ಲೋಕ 20-22. ಒಬ್ಬ ವ್ಯಕ್ತಿಯು ಪರಿಶುದ್ಧ ಪ್ರೇಮಪೂರ್ವಕ ಭಕ್ತಿಯನ್ನು ಅನುಸರಿಸಿಕೊಂಡು ನಾನು ಅವನ ಸ್ನೇಹಿತನು ಎಂದು ಬಗೆದು ನಾನು ಅವನಿಗೆ ಸಮನು ಕೆಳಗಿನವನು ಎಂದೆಣಿಸಿದರೆ ಅಂತಹ ವ್ಯಕ್ತಿಗೆ ನಾನು ಅಧೀನ ವರ್ತಿಯಾಗುತ್ತೇನೆ. ಭಾವಾರ್ಥ: ಚೈತನ್ಯ ಚರಿತಾಮೃತದ 3 ಬಗೆಯ ಭಕ್ತಿ ಸೇವೆಯನ್ನು ವರ್ಣಿಸಲಾಗಿದ್ದು ಅವು ಹೀಗಿವೆ. ಭಕ್ತಿ, ಸಾಮಾನ್ಯ ಭಕ್ತಿ ಸೇವೆ, ಶುದ್ಧ ಭಕ್ತಿ, ಪರಿಶುದ್ಧ ಭಕ್ತಿ ಸೇವೆ ಹಾಗೂ ವಿಧಿ ಭಕ್ತಿ, ಮಿಶ್ರ ಭಕ್ತಿ ಸೇವೆ. ಫಲಾಪೇಕ್ಷೆಯಿಂದ ಮಾಡುವ ಕರ್ಮಗಳು, ಮನೋಗಳು ಅಥವಾ ಹಠಯೋಗ, ಇವುಗಳನ್ನು ಹಿನ್ನೆಲೆ ಗಿರಿಸಿಕೊಂಡು ಲೌಕಿಕ ಉದ್ದೇಶದಿಂದ ಭಕ್ತಿ ಮಾಡಿದಾಗ ಅದನ್ನು ಮಿಶ್ರ ಭಕ್ತಿ ಸೇವೆ ಎನ್ನುತ್ತಾರೆ. ಭಕ್ತಿಯೋಗ ಒಂದನ್ನೇ ಅಲ್ಲದೆ ಭಗವದ್ಗೀತೆಯು ಕರ್ಮಯೋಗ, ಜ್ಞಾನಯೋಗ ಹಾಗೂ ಧ್ಯಾನ ಯೋಗಗಳನ್ನು ಪ್ರತಿಪಾದಿಸುತ್ತದೆ. ಯೋಗ ಎಂದರೆ ಪರಮ ಪ್ರಭುತ್ವಕ್ಕೆ ಸಂಪರ್ಕ ಸಾಧಿಸುವುದು. ಇದು ಭಕ್ತಿಯಿಂದ ಮಾತ್ರ ಸಾಧ್ಯ. ಭಕ್ತಿ ಸೇವೆಯಲ್ಲಿ ಕಾರ್ಯಗಳು ಭಕ್ತಿ ಸೇವೆಯಲ್ಲಿ
ಪರ್ಯವಸನ ವಾಗುವ ಭಕ್ತಿ ಸೇವೆಯಲ್ಲಿ ಕೊನೆ ಕಾಣುವ ಇವುಗಳನ್ನು ಕ್ರಮವಾಗಿ ಕರ್ಮಯೋಗ ಜ್ಞಾನ ಯೋಗ ಎಂದು ಕರೆಯಲಾಗಿದೆ. ಇಂತಹ ಭಕ್ತಿ ಸೇವೆಯು ತ್ರಿವಿಧ ಲೌಕಿಕ ಕರ್ಮಗಳೊಂದಿಗೆ ಬೆರೆತುಕೊಂಡಿರುತ್ತದೆ. ಆತ್ಮವೆಂದರೆ ದೇಹ ಸ್ಥೂಲವಾಗಿ ಆಲೋಚಿಸುವ ಜನರು ಪುಣ್ಯ ಕಾರ್ಯ ಅಥವಾ ಕರ್ಮಯೋಗದಲ್ಲಿ ತೊಡಗಬಹುದೆಂದು ಪಾದಿಸಲಾಗಿದೆ. ಸ್ಕ್ರೋಲ್ ಅಪ್ ಪ್ರಭು. ಸಮೀಕರಿಸುವ ಜನರಿಗೆ ತಾತ್ವಿಕ ಮನೋಕಲ್ಪನೆ ಅಥವಾ ಜ್ಞಾನ ಯೋಗವನ್ನು ಹೇಳಲಾಗಿದೆ. ಆದರೆ ಆಧ್ಯಾತ್ಮಿಕ ನೆಲೆಯಲ್ಲಿರುವ ಭಕ್ತರಿಗೆ ಮಿಶ್ರ ಭಕ್ತಿಯ ಪ್ರಾಪಂಚಿಕ ಗ್ರಹಿಕೆಗಳು ಬೇಕಾಗುವು. ಮಿಶ್ರಭಕ್ತಿ ಸೇವೆಯು ಪರಮ ದೇವತಾ ಪುರುಷನನ್ನು ಪ್ರತ್ಯಕ್ಷವಾಗಿ ಪ್ರೇಮಿಸುವ ಗುರಿ ಹೊಂದಿರುವುದಿಲ್ಲ. ಆದ್ದರಿಂದ ಅಪೌರುಷ ಧರ್ಮ ಗ್ರಂಥಗಳ ಅಣತಿಗಳನ್ನು ಸಾರ ನಿಷ್ಠೂರವಾಗಿ ಮಾಡುವ ವಿಧಭಕ್ತಿಯು ಮಿಶ್ರಭಕ್ತಿ ಸೇವೆಗಿಂತ ಮೇಲು. ಏಕೆಂದರೆ ಇಂತಹ ಭಕ್ತಿಯು ಎಲ್ಲ ಬಗೆಯ ಲೌಕಿಕ ಕಲ್ಮುಷಗಳಿಂದ ಮುಕ್ತವಾಗಿರುತ್ತದೆ. ಅಲ್ಲದೆ ಇಂತಹ ಭಕ್ತಿಯನ್ನು ಕೃಷ್ಣ ಪ್ರಜ್ಞೆಯಲ್ಲಿದ್ದು ಮಾಡಲಾಗುತ್ತದೆ ಹಾಗೂ ಪರಮ ದೇವತೆಯ ಪುರುಷನನ್ನು ತೃಪ್ತಿಗೊಳಿಸುವುದು ಇದರ ಏಕೈಕ ಉದ್ದೇಶವಾಗಿರುತ್ತದೆ. ಯಾರು ಸ್ವಯಂ ಪ್ರೇರಣೆಯಿಂದ ಭಗವಂತನಲ್ಲಿ ಭಕ್ತಿ ಇರಿಸಿಕೊಂಡಿರುತ್ತಾರೋ ಮತ್ತು ಯಾರಿಗೆ ಲೌಕಿಕ ಲಾಭದ ಅಪೇಕ್ಷೆ ಇರುವುದಿಲ್ಲವೋ ಅಂತಹವರನ್ನು ಆಕರ್ಷಿತ ಭಕ್ತರೆಂದು ಕರೆಯಲಾಗಿದೆ. ಇಂತಹ ಜನ ಪ್ರಭು ಸೇವೆಗೆ ಸ್ವಯಂ ಸ್ಫೂರ್ತಿಯಿಂದ ಆಕರ್ಷಿತರಾಗಿರುತ್ತಾರೆ ಮತ್ತು ಈ ಬಗೆಯವರು ಆತ್ಮಸಾಕ್ಷಾತ್ಕೃತರ ಹೆಜ್ಜೆ ಜಾಡಿನಲ್ಲಿ ನಡೆಯುತ್ತಾರೆ. ಅಪ್ಪಟ ದಿವ್ಯ ಪ್ರೇಮದ ದ್ವಾರ ಅಭಿವ್ಯಕ್ತವಾಗುವ ಅವರ ಶುದ್ಧ ಭಕ್ತಿಯು ಪ್ರಮಾಣಭೂತ ಗ್ರಂಥಗಳಲ್ಲಿ ಕಾಣುವ ನಿಯಂತ್ರಕ ತತ್ವಗಳನ್ನು ಮೀರಿ ಮುಂದೆ ಹೋಗುತ್ತಾರೆ. ಕೆಲವೊಮ್ಮೆ ಪ್ರೇಮದ ಅಶ್ರೋನ್ಮಾದವು ನಿಯಂತ್ರಕ ತತ್ವಗಳಿಗೆ ಅತೀತವಾಗಿರುತ್ತದೆ. ಆದರೆ ಇಂತಹ ರಾಗ ಪರವಶತೆಯು ಶುದ್ಧಾಂಗವಾಗಿ ಆಧ್ಯಾತ್ಮಿಕ ನೆಲೆಯಲ್ಲಿರುತ್ತದೆ. ಅನುಕರಿಸಲಾಗದಂತಹದು ಆಗಿರುತ್ತದೆ. ಸಾಮಾನ್ಯ ಪ್ರತಿಯ ಭಕ್ತರು ದಿವ್ಯ ಪ್ರೇಮದ ಮಟ್ಟಕ್ಕೇರಲು ನಿಯಂತ್ರಕ ತತ್ವಗಳು ನೆರವಾಗುತ್ತವೆ. ಕೃಷ್ಣನಲ್ಲಿ ಪರಿಶುದ್ಧ ಪ್ರೇಮ ತೋರುವುದೇ ಭಕ್ತಿಯ ಪರಿಪೂರ್ಣತೆ. ಪರಿಶುದ್ಧ ಭಕ್ತಿ ಸೇವೆಯು ಸ್ವಯಂ ಸ್ಫೂರ್ತ ಭಕ್ತಿ ಸೇವೆಗೆ ಸಮನಾದದ್ದು. ತಪ್ಪಿಲ್ಲದೆ ಅನುಷ್ಠಾನ ಮಾಡಲಾಗುವ ನಿಯಂತ್ರಕ ತತ್ವಗಳು ವೈಕುಂಠವೆಂಬ ಗ್ರಹ ಲೋಕಗಳಲ್ಲಿ ಪ್ರದರ್ಶಿತವಾಗುತ್ತವೆ. ಈ ತತ್ವಗಳನ್ನು ನಿಷ್ಠೂರವಾಗಿ ಅನುಷ್ಠಾನ ಮಾಡುವುದರಿಂದ ವ್ಯಕ್ತಿಯು ವೈಕುಂಠ ಗ್ರಹ ಲೋಕಗಳಿಗೆ ಉನ್ನತಿ ಪಡೆಯಬಹುದು. ಆದರೆ ಸ್ವಯಂ ಸ್ಫೂರ್ತ ಪರಿಶುದ್ಧ ಪ್ರೇಮವು ಕೃಷ್ಣ ಲೋಕದಲ್ಲಿ ಮಾತ್ರ ಕಂಡು ಬರುತ್ತದೆ. ನಿಷ್ಪ್ರಭು. ವಾಟ್ ವರ್ಸ್ ಇಸ್ ದಿಸ್? 23rd, 22rd, 22. ನನಗೆ ಸಲ್ಲಿಸುವ ಭಕ್ತಿ ಸೇವೆಯು ಅವರ ನಿರಂತರ ಬದುಕನ್ನು ಪುನರ್ಜೀವಿಸುತ್ತದೆ. ಏ ನನ್ನ ಪ್ರಿಯ ರಜದ ಅಪ್ಸರೆಯರೇ, ನೀವು ನನ್ನಲ್ಲಿ ತೋರುತ್ತಿರುವ ವಾತ್ಸಲ್ಯವು ನಿಮ್ಮ ಸದೈವವೆನ್ನಬೇಕು. ಏಕೆಂದರೆ ನನ್ನ ಅನುಗ್ರಹವನ್ನು ನೀವು ಗಳಿಸಿರುವುದಕ್ಕೆ ಈ ವಾತ್ಸಲ್ಯವೇ ಮುಖ್ಯ ಕಾರಣ. ಭಾವಾರ್ಥ ವ್ರಜವಾಸಿಗಳ ವೃಂದಾವನ ಪರಿಜನರ ಕಾರ್ಯ ಚಟುವಟಿಕೆಗಳಲ್ಲಿ ಪರಿಶುದ್ಧ ಭಕ್ತಿ ಸೇವೆಯು ಪ್ರತಿಧ್ವನಿತವಾಗುತ್ತದೆ. ಒಂದು ಸಲ ಸೂರ್ಯಗ್ರಹಣದ ಸಮಯದಲ್ಲಿ ಪರಮ ಪ್ರಭುವು ದ್ವಾರಕೆಯಿಂದ ಬಂದು ವೃಂದಾವನ ವಾಸಿಗಳನ್ನು ಸಮಂತ ಪಂಚಕದಲ್ಲಿ ಸಂಧಿಸಿದನು. ಅಂದಿನ ಮಿಲನವು ರಜಭೂಮಿಯ ಅಪ್ಸರ ಸ್ತ್ರೀಯರ ಪಾಲಿಗೆ ತುಂಬಾ ನೋವಿನ ಸಂದರ್ಭವಾಗಿತ್ತು. ಏಕೆಂದರೆ ದ್ವಾರಕೆಯನ್ನು ತನ್ನ
ವಾಸಸ್ಥಾನವನ್ನಾಗಿ ಮಾಡಿಕೊಳ್ಳಲು ಪ್ರಭುವು ವೃಂದಾವನದ ವ್ರಜಕನ್ಯೆಯರನ್ನು ತೊರೆದು ಹೋಗಿದ್ದುದು ಸ್ಥೌವ್ಯ ಸ್ಥೂಲವಾಗಿತ್ತು. ಆದರೆ ಅಂದು ಪ್ರಭುವು ವ್ರಜದ ಅಪ್ಸರೆಯರ ಭಕ್ತಿ ಸೇವೆಗೆ ಶ್ರೀಮದ್ ಭಾಗವತದಲ್ಲಿ ಬರುವ ಈ ಮಾತುಗಳನ್ನು ನುಡಿದು ಭಾಗವತ 10:82-44 ಮಾರುತ್ತರ ಕೊಟ್ಟನು. ಹೌದಾ? ನೆಕ್ಸ್ಟ್ ವರ್ಸ್. ಓಕೆ, ನೆಕ್ಸ್ಟ್ ವರ್ಸ್ ಸ್ಕ್ರೋಲ್ ಅಪ್. ತನ್ನ ಮಗುವೆಂಬ ಸಲಿಗೆ ಹಿಡಿದು ತನ್ನ ತಾಯಿಯು ನನ್ನನ್ನು ಕೆಲವು ಸಲ ಕಟ್ಟಿ ಹಾಕುತ್ತಾಳೆ. ಆಕೆ ನನ್ನನ್ನು ಪೋಷಿಸುತ್ತಾಳೆ, ರಕ್ಷಿಸುತ್ತಾಳೆ. ನಾನು ತುಂಬಾ ನಿಸ್ಸಹಾಯಕ ಎಂದು ಅವಳು ಭಾವಿಸುತ್ತಾಳೆ. ಅನುವಾದ: ಶುದ್ಧ ಸ್ನೇಹ ಭಾವದಿಂದ ನನ್ನ ಮಿತ್ರರು ನನ್ನ ಭುಜಗಳ ಮೇಲೆ ಕೂರುತ್ತಾರೆ. ನೀನೆಂಥ ದೊಡ್ಡ ಮನುಷ್ಯ ಕಣಯ್ಯ, ನಾನು ನೀನು ಈಗ ಒಂದೇ ಎಂದು ಹಾಸ್ಯ ನುಡಿ ಆಡುತ್ತಾರೆ. ಶ್ಲೋಕ 22-26. ನನ್ನ ಪ್ರಿಯ ಸಖಿಯು ಮುನಿಸಿಕೊಂಡ ಭಾವದಲ್ಲಿ ನನ್ನನ್ನು ನಿಂದಿಸಿದಾಗ ಈ ಸಂದರ್ಭವು ನನ್ನ ಮನಸ್ಸನ್ನು ಪೂಜ್ಯನಾದ ವೈದಿಕ ಸ್ತೋತ್ರಗಳಿಂದ ಹೊರಗೆ ಸೆಳೆದು ಬಿಡುತ್ತದೆ. ಭಾವಾರ್ಥ: ಉಪನಿಷತ್ತುಗಳ ಪ್ರಕಾರ ಸಕಲ ಜೀವಿಗಳು ಪರಮೋನ್ನತ ಜೀವಿಯಾದ ಪರಮ ಪುರುಷನನ್ನು ಅವಲಂಬಿಸಿಕೊಂಡಿವೆ. ಯೋ ನಿತ್ಯಾನಾಂ ಚೇತಸ ನಾನಾಂ ಏಕೋ ಬಹುನಾಂ ಯೋ ವಿದಧಾತಿ ಕಾಮಾನ್. ಒಬ್ಬ ನಿರಂತರ ಜೀವಿಯು ಉಳಿದೆಲ್ಲ ನಿರಂತರ ಜೀವಿಗಳನ್ನು ಪೋಷಿಸುತ್ತಾನೆಂದು ಕಠೋಪನಿಷತ್ತಲ್ಲಿ 5:3 ಹೇಳಲಾಗಿದೆ. ಪರಮ ಪುರುಷನು ಉಳಿದೆಲ್ಲ ಜೀವಿಗಳನ್ನು ಪೋಷಿಸುತ್ತಾನಾದುದರಿಂದ ಈ ಜೀವಿಗಳು ಪ್ರಭುವಿಗೆ ಅಧೀನವಾಗಿ ಉಳಿಯುತ್ತವೆ. ಪ್ರೇಮ ಪ್ರಕರಣಗಳ ವಿನಿಮಯದಲ್ಲಿ ಭಾಗಿಗಳಾದಾಗ ಕೂಡ ಉಳಿದ ಜೀವಿಗಳ ಅಧೀನತೆ ಹಾಗೆಯೇ ಇರುತ್ತದೆ. ಆದರೆ ಪರಮ ಪರಿಶುದ್ಧವಾದ ದಿವ್ಯ ಪ್ರೇಮವನ್ನು ವಿನಿಮಯ ಮಾಡಿಕೊಳ್ಳುವ ಕಾಲದಲ್ಲಿ ಅಧೀನ ಸ್ಥಾನದಲ್ಲಿರುವ ಭಕ್ತನು ಕೆಲವು ಸಲ ಅಧಿಕಾರ ನಡೆಸಲು ಪ್ರಭುವಿನ ಮೇಲೆಯೇ ಅಧಿಕಾರ ನಡೆಸ ಹೋಗಲು ಪ್ರಯತ್ನಿಸುತ್ತಾನೆ. ಪರಮಪ್ರಭು ತನ್ನ ತಾಯಿ ಅಥವಾ ತಾಯಿ ತಂದೆ ಎಂದು ಭಾವಿಸಿ ಅವನ ಜೊತೆ ಪ್ರೇಮದಿಂದ ವ್ಯವಹರಿಸುವ ವ್ಯಕ್ತಿಯು ಕೆಲವು ಸಲ ಪ್ರಭುವಿನ ಸ್ಥಾನವನ್ನು ಹಿಂದಕ್ಕೆ ಹಾಕಿ ತಾನು ಮುಂದೆ ಹೋಗುತ್ತಾನೆ. ಇದೇ ರೀತಿ ಪರಮಪ್ರಭುವಿನಲ್ಲೇ ಅಥವಾ ಪ್ರಿಯೆಯು ಕೂಡ ಅವನ ಸ್ಥಾನವನ್ನು ಹಿಂದಕ್ಕೆ ಹಾಕಿ ತಾನು ಮುಂದೆ ಹೋಗುವುದಿದೆ. ಆದರೆ ಇಂತಹ ಪ್ರಯತ್ನಗಳನ್ನೇನಿದ್ದರೂ ಪರಿಶುದ್ಧ ಪ್ರೇಮದ ಪ್ರದರ್ಶನವಷ್ಟೇ. ಶುದ್ಧ ಭಕ್ತಿಯಿಂದ ಮಾತ್ರ ಪರಮ ಪುರುಷನ ಅಧೀನನಾದ ಪ್ರೇಮಿಯು ಪರಮೋನ್ನತನನ್ನು ಛೇಡಿಸುತ್ತಾನೆ. ಪ್ರಭುವು ಈ ಬಯಗಳನ್ನು ಆಸ್ವಾದಿಸುತ್ತ ಅದನ್ನು ಸಂತೋಷದಿಂದ ಗ್ರಹಿಸುತ್ತಾನೆ. ಸ್ವಾಭಾವಿಕವಾದ ಪ್ರೇಮದ ಪ್ರದರ್ಶನವು ಇಂತಹ ಚಟುವಟಿಕೆಗಳನ್ನು ರಸವತ್ತಾಗಿರುವಂತೆ ಮಾಡುತ್ತದೆ. ಪೂಜ್ಯ ಭಾವದಿಂದ ಮಾಡಲಾಗುವ ಪ್ರಭು ಪೂಜೆಯಲ್ಲಿ ಇಂತಹ ಸಹಜ ಪ್ರೇಮವು ಅಭಿವ್ಯಕ್ತವಾಗುವುದಿಲ್ಲ. ಏಕೆಂದರೆ ಪ್ರಭು ತನಗಿಂತ ಮೇಲಾದವನೆಂದು ಭಕ್ತನು ಪರಿಗಣಿಸುತ್ತಾನೆ. ಸ್ಕ್ರೋಲ ಪ್ರಭು: ಯಾರೂ ಭಗವಂತನಲ್ಲಿ ನೈಜ ಪ್ರೇಮವನ್ನು ಅವಹಿಸಿಕೊಂಡಿಲ್ಲವೋ ಅಂಥವರಿಗೆ ಭಕ್ತಿ ಸೇವಾ ಕಾರ್ಯದಲ್ಲಿನ ನಿಯಂತ್ರಕ ತತ್ವಗಳು ಉದ್ದಿಷ್ಟವಾಗಿವೆ. ಸ್ವಾಭಾವಿಕ ಪ್ರೇಮವು ಪುಟಿದೆದಾಗ ಎಲ್ಲಾ ನಿಯಂತ್ರಕ ತತ್ವಗಳು ಹಿಂದಕ್ಕೆ ಬೀಳುತ್ತವೆ. ಪ್ರಭು ಹಾಗೂ ಭಕ್ತನಲ್ಲಿ ಇರುವ ಪರಿಶುದ್ಧ ಪ್ರೇಮ ಪ್ರದರ್ಶಿತವಾಗುತ್ತದೆ. ಇಂತಹ ಪ್ರೇಮದ ನೆಲೆಯಲ್ಲಿ ಕೆಲವೊಮ್ಮೆ ಭಕ್ತನು ಪ್ರಭುವಿಂತ ಪ್ರಧಾನವಾಗಿ ಕಂಡರು ಅಥವಾ ನಿಯಂತ್ರಕ ತತ್ವಗಳನ್ನು ಅತಿಕ್ರಮಿಸಿದಂತೆ ಕಂಡರು ಇಂತಹ ವ್ಯವಹಾರಗಳು ಆಧಾರಪೂರ್ವಕ ಭಯ ಹಾಗೂ ಪೂಜ್ಯ ಬುದ್ಧಿಗಳ ಹಿನ್ನೆಲೆಯ ನಿಯಂತ್ರಕ ತತ್ವಗಳ ಮೂಲಕ ಮಾಡುವ ಸಾಮಾನ್ಯ ವ್ಯವಹಾರಗಳಿಗಿಂತ ತುಂಬಾ ಮುಂದುವರಿದವರಾಗಿರುತ್ತವೆ. ಪರಮ ಪ್ರಭುವಿನಲ್ಲಿ ಪ್ರೇಮ ತೋರುವಾಗ ಎಲ್ಲ ಉಪಾಧಿಗಳಿಂದ ಮುಕ್ತನಾಗಿರುವ ಭಕ್ತನು ವಾಸ್ತವವಾಗಿ ಸ್ವಯಂ ಸ್ಫೂರ್ತ ದಿವ್ಯ ಪ್ರೇಮವನ್ನು ಪ್ರದರ್ಶಿಸುತ್ತಾನೆ. ಈ ಸ್ವಯಂ ಪ್ರೇರಿತ ಪ್ರೇಮವು ನಿಯಂತ್ರಕ ತತ್ವಗಳನ್ನನುಸಾರ ತೋರಿದ ಪ್ರೇಮಕ್ಕಿಂತ ಸದಾ ಮೇಲ್ಥರದ್ದೇ.
ಆಗಿರುತ್ತದೆ. ಪ್ರಿಯಕರ ಹಾಗೂ ಪ್ರಿಯೆಯ ನಡುವೆ ಬಳಕೆಯಾಗುವ ಸಾಂಪ್ರದಾಯಿಕವಲ್ಲದ ಭಾಷೆಯು ಪರಿಶುದ್ಧ ವಾತ್ಸಲ್ಯವನ್ನು ಸೂಚಿಸುತ್ತದೆ. ಭಕ್ತರು ತಮಗೆ ಬಹು ಪ್ರಿಯ ನಾದವನನ್ನು ಒಂದು ಪೂಜಾರ್ಹ ವಸ್ತುವೆಂದು ಆಧರಿಸುವಾಗ ಸ್ವಯಂ ಸ್ಫೂರ್ತ ಪ್ರೇಮ ಭಾವನೆಗಳು ಸಾಲದೆಂಬಂತೆ ತೋರುವುದನ್ನು ಗಮನಿಸಬಹುದು. ಪರಿಶುದ್ಧ ದಿವ್ಯ ಪ್ರೇಮ ಸಾಕಷ್ಟಿಲ್ಲದವರನ್ನು ನಿಯಂತ್ರಿಸುವ ವೇದಗಳ ಅಣತಿಗಳನ್ನು ಅನುಸರಣೆ ಮಾಡುವ ಪ್ರಾರಂಭಿಕ ಭಕ್ತನು ಸ್ವಯಂ ಪ್ರೇರಿತ ದಿವ್ಯ ಪ್ರೇಮವನ್ನು ವ್ಯಕ್ತಪಡಿಸುವ ಭಕ್ತನಿಗಿಂತ ಘನತರೆನ್ನುವಂತೆ ಮೇಲ್ನೋಟಕ್ಕೆ ತೋರಬಹುದು. ಆದರೆ ದಿಟ್ಟದಲ್ಲಿ ಇಂತಹ ಸ್ವಪ್ರೇರಿತ ದಿವ್ಯ ಪ್ರೇಮವು ನಿಯಂತ್ರಕ ತತ್ವಗಳ ರೀತ್ಯ ಮಾಡಿದ ಭಕ್ತಿ ಸೇವೆಗಿಂತ ಎಷ್ಟೋ ಉತ್ತಮತ್ತರದ್ದು. ಇಂತಹ ಶುದ್ಧ ದಿವ್ಯ ಪ್ರೇಮವು ಸದಾ ಎಲ್ಲ ದೃಷ್ಟಿಯಿಂದಲೂ ವೈಭವ ಪೂರ್ಣವಾದದ್ದೇ ಆಗಿರುತ್ತದೆ. ಇದು ಕಡಿಮೆ ವಾತ್ಸಲ್ಯವುಳ್ಳ ಭಕ್ತನು ಪೂಜ್ಯ ಭಾವದಿಂದ ಸಲ್ಲಿಸುವ ಭಕ್ತಿ ಸೇವೆಗಿಂತ ಹೆಚ್ಚಿನದೇ ಆಗಿರುತ್ತದೆ. ಸ್ಕೂಲ ಪ್ರಭು ಶ್ಲೋಕ 27-28. ಈ ಪರಿಶುದ್ಧ ಭಕ್ತರನ್ನು ನನ್ನೊಂದಿಗೊಯ್ಯುತ್ತ ವೈಕುಂಠ ಲೋಕವು ಕಂಡರಿಯದಂಥ ವಿವಿಧ ಅದ್ಭುತ ರೀತಿಗಳಲ್ಲಿ ನಾನು ಅವತರಿಸಿ ಬರುತ್ತೇನೆ. ಇಂತಹ ನನ್ನ ನೀಲೆಗಳನ್ನು ನನಗೆ ಆಶ್ಚರ್ಯವಾಗುವ ಬಗೆಯಲ್ಲಿ ಪ್ರಸಾರ ಮಾಡುತ್ತೇನೆ. ಭಾವಾರ್ಥ: ಭಗವಾನ್ ಚೈತನ್ಯರ ರೂಪದಲ್ಲಿ ಭಗವಾನ್ ಕೃಷ್ಣನು ತನ್ನ ಭಕ್ತರು ಪರಿಶುದ್ಧ ಭಕ್ತಿ ಸೇವೆಯ ನೆಲೆಗೆ ಸಲ್ಲುವಂತೆ ಶಿಕ್ಷಣ ನೀಡುತ್ತಾನೆ. ಹೀಗೆ ತನ್ನ ಉದ್ದಾತ ತತ್ವ ಹಾಗೂ ಬೋಧನೆಗಳಲ್ಲಿ ಕಂಡುಬರುವ ಅದ್ಭುತ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಕಾಲಕಾಲಕ್ಕೆ ಭಕ್ತನಾಗಿ ಜನಿಸುತ್ತಾನೆ. ಆಧ್ಯಾತ್ಮಿಕ ವ್ಯೂಮದಲ್ಲಿ ಅಸಂಖ್ಯ ವೈಕುಂಠ ಲೋಕಗಳಿವೆ. ಅವುಗಳೆಲ್ಲದರಲ್ಲೂ ಪ್ರಭುವು ತನ್ನ ನಿರಂತರ ಭಕ್ತರು ಪೂಜ್ಯ ಭಾವದಿಂದ ಮಾಡುವ ಸೇವೆಯನ್ನು ಸ್ವೀಕರಿಸುತ್ತಾನೆ. ಆದ್ದರಿಂದ ಭಗವಾನ್ ಶ್ರೀಕೃಷ್ಣನು ತನ್ನ ತೀವ್ರ ಅಂತರಂಗದ ಲೀಲೆಗಳನ್ನು ಅವನ ದಿವ್ಯ ಸಾಮ್ರಾಜ್ಯದಲ್ಲಿ ಬಹು ಸಂತೋಷದಿಂದ ತೋರ್ಪಡುತ್ತಾನೆ. ಇಂತಹ ಲೀಲೆಗಳು ಎಷ್ಟು ಆಕರ್ಷಕವಾಗಿರುವುದೆಂದರೆ ಅವು ಪ್ರಭುವನ್ನು ಕೂಡ ಆಕರ್ಷಿಸುತ್ತವೆ ಹಾಗೂ ಅವುಗಳನ್ನು ಪ್ರಭು ಭಗವಾನ್ ಚೈತನ್ಯರಾಗಿ ಆಸ್ವಾದಿಸುತ್ತಾನೆ. ಶ್ಲೋಕ 29. ನಾನು ಗೋಪಿಕೆಯರ ಉಪಪತಿ ಎಂಬ ಭಾವವನ್ನು ಯೋಗ ಮಾಯೆಯು ಅವರಲ್ಲಿ ಬಿಂಬಿಸುತ್ತದೆ. ಭಾವಾರ್ಥ: ಯಾವ ಶಕ್ತಿಯಿಂದ ಪ್ರಭು ತನ್ನನ್ನು ತಾನೇ ಮರೆತು ತನ್ನ ಪರಿಶುದ್ಧ ಭಕ್ತನು ವಿವಿಧ ದಿವ್ಯ ರಸಗಳಲ್ಲಿ ತೋರುವ ಪ್ರೇಮಕ್ಕೆ ಕೇಂದ್ರ ಬಿಂದುವಾಗುತ್ತಾನೋ ಅವನ ಆ ಅಂತ ರಂಗಶಕ್ತಿಗೆ ಯೋಗ ಮಾಯಾ ಎಂದು ಹೆಸರು. ಈ ಯೋಗ ಮಾಯಾ ಶಕ್ತಿಯು ವ್ರಜಭೂಮಿಯ ಅಪ್ಸರೆಯರ ಮನಸ್ಸುಗಳಲ್ಲಿ ಆಧ್ಯಾತ್ಮಿಕ ಭಾವ ಲಹರಿಯನ್ನು ಉದ್ದೀಪಿಸುತ್ತದೆ. ಈ ಭಾವವನ್ನು ಇಹಲೋಕದ ಲೈಂಗಿಕ ಭಾವಗಳಿಗೆ ಎಂದಿಗೂ ಹೋಲಿಸಬಾರದು. ಈ ಆಧ್ಯಾತ್ಮಿಕ ಭಾವಕ್ಕೂ ಲೈಂಗಿಕ ಮನಃಶಾಸ್ತ್ರಕ್ಕೂ ಎಂತಹ ಬಗೆಯ ಸಂಬಂಧವೂ ಇಲ್ಲ. ಇಂತಹ ಭಕ್ತರ ಪರಿಶುದ್ಧ ಪ್ರೇಮದಲ್ಲಿ ಕಾಮವಾಸನೆ ಇರುವಂತೆ ತೋರುತ್ತದಾದರೂ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರತಿರೂಪ ಇಂತಹ ಇರದಂತಹ ಒಂದು ಐಹಿಕ ಜಗತ್ತಿನಲ್ಲಿರಲು ಸಾಧ್ಯವಿಲ್ಲ ಎಂಬುದನ್ನು ವ್ಯಕ್ತಿಯು ನಿಶ್ಚಿತವಾಗಿ ತಿಳಿದಿರಬೇಕು. ಈ ಎಲ್ಲ ಲೌಕಿಕ ಅನುಭೂತಿಗಳು ದಿವ್ಯ ಲೋಕದಿಂದ ಹುಟ್ಟಿ ಬಂದಂತವೇ ಆಗಿವೆ. ಇಹ ಲೋಕದ ಮಿಶ್ರ ಬಗೆಯ ಮೌಲ್ಯಗಳಲ್ಲಿ ಕಾಣಸಿಗುವ ಶೃಂಗಾರ ಚೇಷ್ಟೆಗಳೇನಿದ್ದರೂ ಆಧ್ಯಾತ್ಮವೆಂಬ ನೈಜ ತತ್ವದ ವಿಕೃತ ಪ್ರತಿಬಿಂಬಗಳೇ ಆಗಿವೆ. ಆದರೆ ಆಧ್ಯಾತ್ಮ ವಿಜ್ಞಾನದಲ್ಲಿ ಸಾಕಷ್ಟು ಶಿಕ್ಷಣ ಪಡೆಯದೆ ವ್ಯಕ್ತಿಯೊಬ್ಬನು ಈ ವಾಸ್ತವತೆಯನ್ನು ಅರ್ಥ ಮಾಡಿಕೊಳ್ಳಲಾರನು. ಶ್ಲೋಕ 30. ನಾನಾಗಲಿ ಗೋಪಿಯರಾಗಲಿ ಯೋಗ ಮಾಯೆಯ ಈ ಕೃತ್ಯವನ್ನು ಗಮನಿಸುವುದಿಲ್ಲ. ಏಕೆಂದರೆ ನಾವು ಪರಸ್ಪರ ಸೌಂದರ್ಯ ಹಾಗೂ ಗುಣಗಳ ಧ್ಯಾನದಲ್ಲಿಯೇ ಮಗ್ನರಾಗಿ ಇಟ್ಟಿರುತ್ತೇವೆ. ಭಾವಾರ್ಥ: ಆಧ್ಯಾತ್ಮಿಕ ವ್ಯೂಮದಲ್ಲಿನ ವೈಕುಂಠ ಲೋಕಗಳಿಗೆ ನಾರಾಯಣನು ಆದಿ ದೈವವಾಗಿದ್ದಾನೆ. ಅವನ ಭಕ್ತರು ಕೂಡ ಅವನದೇ ಲಕ್ಷಣಗಳನ್ನು ಪಡೆದಿರುತ್ತಾರೆ. ನಾರಾಯಣನ ಮತ್ತು ಅವನ ಭಕ್ತರ ನಡುವಣ ಭಕ್ತಿ
ಸಮ್ ಪ್ರಾಬ್ಲಮ್ ಪ್ರಭು. ಓಕೆ, ಭಕ್ತರ ನಡುವಣ ಭಕ್ತಿ ವಿನಿಮಯವು ಪೂಜ್ಯ ಭಾವದ ನೆಲೆಯ ಮೇಲಿರುತ್ತದೆ. ಆದರೆ ಈ ಎಲ್ಲ ವೈಕುಂಠ ಗ್ರಹ ಲೋಕಗಳ ಮೇಲೆ ಗೋಲೋಕ ಅಥವಾ ಕೃಷ್ಣ ಲೋಕವಿದೆ. ಅಲ್ಲಿ ಆದಿಯ ಪರಮ ಪುರುಷನಾದ ಕೃಷ್ಣನನ್ನು ತನ್ನ ಹಾದಿನಿ ಶಕ್ತಿಯನ್ನು ಮುಕ್ತ ಪ್ರಣಯ ಲೀಲೆಗಳ ಮೂಲಕ ಇಡಿಯಾಗಿ ಅಭಿವ್ಯಕ್ತಗೊಳಿಸುತ್ತಾನೆ. ಇಹ ಲೋಕದಲ್ಲಿನ ಭಕ್ತರು ಈ ಲೀಲೆಗಳ ಬಗೆಗೆ ಏನೇನು ಬಲ್ಲವರಲ್ಲವಾದ್ದರಿಂದ ಅವರಿಗೆ ಈ ಲೀಲೆಗಳನ್ನು ತೋರಿಸಲು ಭಗವಂತನು ಅಪೇಕ್ಷಿಸುತ್ತಾನೆ. ಗೋಲೋಕ ಬೃಂದಾವನದಲ್ಲಿ ಪರಕೀಯ ರಸ ಎಂಬ ಒಂದು ಬಗೆಯ ಪ್ರೇಮ ವಿನಿಮಯ ಜೋಡಿಯಲ್ಲಿದೆ. ಇದು ಮದುವೆಯಾದ ಹೆಂಗಸೊಬ್ಬಳು ತನ್ನ ಗಂಡನಲ್ಲದೆ ಬೇರೊಬ್ಬ ಗಂಡಸಿನಲ್ಲಿ ಇಡುವ ಪ್ರೇಮ ತಂದಿರುತ್ತದೆ. ಐಹಿಕ ಜಗತ್ತಿನಲ್ಲಿ ಇಂತಹ ಸಂಬಂಧವು ಅತ್ಯಂತ ಹೇಯವಾದದ್ದು. ಏಕೆಂದರೆ ಇಹದ ಪರಕೀಯ ರಸವು ಆಧ್ಯಾತ್ಮಿಕ ಜಗತ್ತಿನ ಪರಕೀಯ ರಸದ ವಿಕೃತ ಛಾಯೆಯಾಗಿದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಾದರೂ ಇದೇ ಬಹು ಉನ್ನತ ದರ್ಜೆಯ ಪ್ರೇಮ ವ್ಯವಹಾರ. ಭಗವಂತ ಹಾಗೂ ಅವನ ಭಕ್ತರು ನಡುವಿನ ಇಂತಹ ಪ್ರೇಮ ಭಾವನೆಗಳನ್ನು ಪ್ರಭು ಯೋಗ ಮಾಯೆಯ ಪ್ರಭಾವವು ಪ್ರಸ್ತುತ ಪಡಿಸುತ್ತದೆ. ಬಹು ಉನ್ನತ ಸ್ತರದ ಭಕ್ತರು ದೈವ ಮಾಯಾ ಅಥವಾ ಯೋಗ ಮಾಯಾ ಎನ್ನುವುದರ ರಕ್ಷಣೆಯಲ್ಲಿರುತ್ತಾರೆಂದು ಭಗವದ್ಗೀತೆಯು ಹೇಳುತ್ತದೆ. ಮಹಾತ್ಮನಾಮಸ್ತು ಮಾಂ ಪಾರ್ಥ ದೈವೀ ಪ್ರಕೃತಿಂ ಆಶ್ರಿತಃ. ಭಗವದ್ಗೀತೆ 9:13. ನಿಜವಾಗಿಯೂ ಮಹಾತ್ಮರಾದವರು ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ತನ್ಮಯರಾಗಿರುತ್ತಾರೆ. ಸದಾ ಭಕ್ತಿ ಸೇವೆಯಲ್ಲಿ ನಿರತರಾಗಿರುತ್ತಾರೆ. ಇಂತಹವರು ದೈವೀ ಪ್ರಕೃತಿ ಅಥವಾ ಯೋಗ ಮಾಯೆಯ ರಕ್ಷಣೆಯಲ್ಲಿರುತ್ತಾರೆ. ಕೃಷ್ಣನನ್ನು ಪ್ರೇಮಿಸುವ ಒಂದೇ ಗುರಿಯನ್ನಿಟ್ಟುಕೊಂಡು ಭಕ್ತನು ಎಲ್ಲ ನಿಯಂತ್ರಕ ತತ್ವಗಳನ್ನು ಮೀರಿ ನಡೆಯುವ ಸ್ಥಿತಿಯನ್ನು ಯೋಗ ಮಾಯೆಯು ನಿರ್ಮಿಸುತ್ತದೆ. ಹಾಗೆ ನೋಡಿದರೆ ಭಗವಂತನಿಗಾಗಿ ಪೂಜ್ಯ ಭಾವನೆಯ ನಿಯಮಗಳನ್ನು ಉಲ್ಲಂಘಿಸಲು ಭಕ್ತನು ಇಷ್ಟಪಡುವುದಿಲ್ಲ. ಆದರೆ ಪ್ರಭುವನ್ನು ಮನದಣಿಯ ಪ್ರೀತಿಸುವಂತೆ ಯೋಗ ಮಾಯೆಯು ಪ್ರಭಾವ ಬೀರುತ್ತಾಳಾಗಿ ಭಕ್ತನು ಏನು ಮಾಡುವುದಕ್ಕೂ ಸಿದ್ಧವಾಗಿರುತ್ತಾನೆ. ಐಹಿಕ ಶಕ್ತಿಯ ಪ್ರಭಾವದಲ್ಲಿರುವವರು ಏನೇ ಆದರೂ ಯೋಗ ಮಾಯೆಯ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳಲಾರದು. ಏಕೆಂದರೆ ಭಗವಂತನ ಹಾಗೂ ಅವನ ಭಕ್ತರ ಮಧ್ಯೆ ನಡೆಯುವ ವ್ಯವಹಾರಗಳನ್ನು ಅರ್ಥ ಮಾಡಿಕೊಳ್ಳುವುದು ಬದ್ಧ ಜೀವಿಗೆ ಸಾಧ್ಯವಾಗುವುದೇ ಇಲ್ಲ. ಆದರೆ ನಿಯಂತ್ರಕ ತತ್ವಗಳನ್ನನುಸಾರ ಭಕ್ತಿ ಸೇವೆ ಮಾಡಿ ವ್ಯಕ್ತಿಯು ತುಂಬಾ ಹರಿದಾದ ಸ್ಥಾನಕ್ಕೇರಬಹುದು. ಆ ಬಳಿಕ ಯೋಗ ಮಾಯೆಯ ಆಳ್ವಿಕೆಗೆ ಒಳಪಟ್ಟು ಶುದ್ಧ ಪ್ರೇಮವನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಬಹುದು. ಯೋಗ ಮಾಯೆಯಿಂದ ಪ್ರೇರಿತರಾದ ಆಧ್ಯಾತ್ಮಿಕ ಪ್ರೇಮ ಭಾವದಲ್ಲಿ ಪ್ರಭು ಕೃಷ್ಣ ಹಾಗೂ ವ್ರಜಭೂಮಿಯ ಅಪ್ಸರ ಕನ್ಯೆಯರು ಆಧ್ಯಾತ್ಮಿಕ ಹರ್ಷೋನ್ಮದದಲ್ಲಿ ತಮ್ಮನ್ನು ತಾವು ಮರೆಯುತ್ತಾರೆ. ಇಂತಹ ಮರವಿನ ಪ್ರಭಾವದಿಂದಾಗಿ ಗೋಪಿಯರ ಆಕರ್ಷಕ ಸೌಂದರ್ಯವು ಪ್ರಾಪಂಚಿಕ ಲೈಂಗಿಕತೆಯ ಬಗೆಗೆ ಅನಾಸಕ್ತನಾದ ಭಗವಂತನಿಗೆ ದೊರಕುವ ಪರಮಾರ್ಥಿಕ ತೃಪ್ತಿಯಲ್ಲಿ ಪ್ರಧಾನ ಪಾತ್ರ ವಹಿಸುತ್ತದೆ. ಆಧ್ಯಾತ್ಮಿಕ ದಿವ್ಯ ಪ್ರೇಮವು ಪ್ರಾಪಂಚಿಕವಾದ ಎಲ್ಲದಕ್ಕೂ ಮೇಲಾದ್ದರಿಂದ ಗೋಪಿಯರು ಪ್ರಾಪಂಚಿಕ ದೃಷ್ಟಿಯ ನೈತಿಕತೆಯ ನಿಯಮಗಳನ್ನು ಉಲ್ಲಂಘಿಸಿದಂತೆ ತೋರುತ್ತದೆ. ಈ ಅಂಶವು ಪ್ರಾಪಂಚಿಕ ನೀತಿ ನಿಷ್ಠರನ್ನು ಆಗಾಗ ಕಂಗೆಡಿಸುವುದುಂಟು. ಆದ್ದರಿಂದ ಭಗವಂತ ಹಾಗೂ ಅವನ ಲೀಲೆಗಳು ಲೌಕಿಕರ ಕಣ್ಣಿಗೆ ಬೀಳದಂತೆ ಮುಚ್ಚಿಡಲು ಯೋಗ ಮಾಯೆಯು ಕಾರ್ಯೋನ್ಮುಖವಾಗುತ್ತದೆ. ಈ ಅಂಶವನ್ನು ಭಗವದ್ಗೀತೆಯು 7:25 ದೃಢೀಕರಿಸುತ್ತದೆ. ಎಲ್ಲರಿಗೂ ತನ್ನನ್ನು ತೋರಗೊಡದೆ ಇರುವ ಹಕ್ಕನ್ನು ತಾನು ಉಳಿಸಿಕೊಂಡಿರುವುದಾಗಿ ಗೀತೆಯಲ್ಲಿ ಪ್ರಭು ಹೇಳುತ್ತಾನೆ. ಪರಮಪ್ರಭು ಹಾಗೂ ಗೋಪಿಯರು ಕೆಲವು ಸಲ ಒಂದುಗೂಡುವುದನ್ನು ಮತ್ತೆ ಕೆಲವು ಸಲ
ಅಗಲುವುದನ್ನು ಯೋಗ ಮಾಯೆಯ ಕಾರ್ಯ ಚಟುವಟಿಕೆಗಳು ಸಾಧ್ಯವಾಗಿಸುತ್ತವೆ. ಪರಮ ಸತ್ಯದ ನಿರಾಕಾರ ಮುಗ್ಗುಲಿನಲ್ಲಿ ತತ್ಪರರಾಗಿರುವ ಪ್ರಯೋಗವಾದಿಗಳಿಗೆ ಈ ಲೋಕೋತ್ತರ ಪ್ರೇಮ ಲೀಲೆಗಳು ಊಹೆಗೂ ನಿಲುಕದಂತ ಆಗಿವೆ. ಆದ್ದರಿಂದ ಉನ್ನತ ಮಟ್ಟದ ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನು ಪ್ರಾಪಂಚಿಕರಿಗೆ ಅನುಗ್ರಹಿಸಲು ಸ್ವಯಂ ಭಗವಂತನೇ ಪ್ರತ್ಯಕ್ಷವಾಗಿ ಬಂದು ನಿಲ್ಲುತ್ತಾನೆ. ಈ ಸಾಕ್ಷಾತ್ಕಾರದ ಸವಿಯನ್ನು ತಾನು ಆಸ್ವಾದಿಸುವುದು ಕೂಡ ಅವನ ಉದ್ದೇಶವಾಗಿರುತ್ತದೆ. ಭಗವಂತ ಎಷ್ಟು ಕರುಣಾಮಯನೆಂದರೆ ಪತಿತ ಜೀವಿಗಳನ್ನು ಸ್ಕ್ರೋಲ ಪ್ರಭು ಭಗವದ್ ಧಾಮ ಕೊಯ್ಯಲು ಸ್ವತಃ ತಾನೇ ಆಗಮಿಸುತ್ತಾನೆ. ಈ ಧಾಮದಲ್ಲಾದರೂ ಭಗವಂತನ ಶೃಂಗಾರ ಲೀಲೆಗಳನ್ನು ನಿರಂತರವಾಗಿ ಆಸ್ವಾದಿಸಲಾಗುತ್ತದೆ. ಈ ಪ್ರೇಮ ಭಾವವು ರೋಗಗ್ರಸ್ತ ಸ್ಥಿತಿಯಲ್ಲಿರುವ ಪತಿತ ಜೀವಿಗಳು ತಲೆಯ ಮೇಲೆ ಹೊತ್ತು ಮರೆಯುವ ಹಾಗೂ ಸಂತೋಷದಿಂದ ತೊಡಗುವ ಕಾಮ ಕಥೆಯನ್ನು ಆಧರಿಸಿದ ಪ್ರೇಮಕ್ಕಿಂತ ಭಿನ್ನವಾದದ್ದು. ಪತಿತ ಜೀವಿಗಳು ತಮ್ಮ ರೋಗಗ್ರಸ್ತ ನೈತಿಕತೆಗೆ ಹಾಗೂ ಧಾರ್ಮಿಕತೆಗಳನ್ನು ಬಿಟ್ಟು ಕೊಡುವಂತೆ ಪ್ರೇರೇಸುವುದೇ ಭಗವಂತನನ್ನು ರಾಸಲೀಲೆಯನ್ನು ಪ್ರದರ್ಶಿಸುವುದರ ಕಾರಣವಾಗಿವೆ. ಪತಿತ ಜೀವಿಗಳು ವಾಸ್ತವತೆಯನ್ನು ಅರಿಯಲೆಂದು ಅವರನ್ನು ಪುನಃ ಆಧ್ಯಾತ್ಮಿಕ ಲೋಕಕ್ಕೆ ಆಕರ್ಷಿಸುವ ಉದ್ದೇಶವು ಭಗವಂತನದಾಗಿದೆ. ರಾಸಲೀಲೆ ವಾಸ್ತವವಾಗಿಯೂ ಏನೆಂದು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಯು ಪ್ರಾಪಂಚಿಕ ಲೈಂಗಿಕ ಬದುಕಿನಲ್ಲಿ ತೊಡಗುವುದನ್ನು ನಿಶ್ಚಯವಾಗಿಯೂ ದ್ವೇಷಿಸುತ್ತಾನೆ. ಸಾಕ್ಷಾತ್ಕೃತಾತ್ಮನ ಪಾಲಿಗೆ ರಾಸಲೀಲೆಯ ವಿವರಗಳನ್ನು ಕ್ರಮಗತವಾದ ರೀತಿಯಲ್ಲಿ ಶ್ರವಣ ಮಾಡುವ ಕ್ರಿಯೆಯು ಪ್ರಾಪಂಚಿಕ ಲೈಂಗಿಕ ಕ್ರಿಯೆಯಲ್ಲಿ ಮಗ್ನನಾಗುವ ಕ್ರಿಯೆಯಿಂದ ಸಂಪೂರ್ಣವಾಗಿ ದೂರವಿರುವಂತೆ ಮಾಡುವುದರಲ್ಲಿ ಪರ್ಯಾವಸನವಾಗುತ್ತದೆ. ಬೇರೆ ಯಾರಾದರೂ ಓದ್ತಾರೆ ಕೇಳ್ತೀನಿ. ಥ್ಯಾಂಕ್ಸ್ ನೀವು ಓದಿದ್ದಕ್ಕೆ. ಹರೇ ಕೃಷ್ಣ, ಬೇರೆ ಯಾರಾದರೂ ಅನ್ಮ್ಯೂಟ್ ಮಾಡಿ ಓದ್ತೀರಾ? ಹರೇ ಕೃಷ್ಣ ಪ್ರಭು. ನೈತಿಕ ಹಾಗೂ ಧಾರ್ಮಿಕ ಕರ್ತವ್ಯಗಳನ್ನು ಬಿಡಬೇಕಾಗಿ ಬಂದರೂ ಸರಿಯೇ ಪರಿಶುದ್ಧ ಒಲುಮೆಯು ನಮ್ಮನ್ನು ಒಂದುಗೂಡಿಸುತ್ತದೆ. ವಿಧಿಯು ಕೆಲವು ಸಲ ನಮ್ಮನ್ನು ಒಂದುಗೂಡಿಸುತ್ತದೆ ಹಾಗೂ ಕೆಲವು ಸಲ ಬೇರ್ಪಡಿಸುತ್ತದೆ. ಕೃಷ್ಣನ ಕೊಳಲ ನಾದವನ್ನು ಆಲಿಸಿದ ಗೋಪಿಯರು ಅವನನ್ನು ಕಾಣಲು ಅಪರಾತ್ರಿಯಲ್ಲಿ ಧಾವಿಸಿ ಬಂದರು. ಕೃಷ್ಣನೆಂಬ ಸುಂದರ ಯುವಕನು ಬೆಳುದಿಂಗಳ ರಾತ್ರಿಯಲ್ಲಿ ಕೊಳಲನ್ನು ತುಟಿಗಿಟ್ಟುಕೊಂಡು ಯಮುನಾ ನದಿಯ ತಟದಲ್ಲಿ ನಿಂತಿದ್ದಾನೆ ಎಂದು ವರ್ಣಿಸಿ ಶ್ರೀಲ ರೂಪ ಗೋಸ್ವಾಮಿಯವರು ಹಾಡೊಂದನ್ನು ರಚಿಸುವುದು. ಗೋಪಿಯರ ಆ ಕಾರ್ಯವನ್ನನುಸರಿಸಿಯೇ ನೋಡಿ ಚೈತನ್ಯ ಚರಿತಾಮೃತ ಆದಿಲೀಲೆ 5:224. ಪ್ರಾಪಂಚಿಕ ಭೋಗವಾದಿಗಳನ್ನು ಅನುಸರಿಸಿ ಅವರು ತೋರ್ಪಡಿಸುವ ಸ್ನೇಹ ಹಾಗೂ ಪ್ರೇಮಗಳನ್ನು ಆಧರಿಸಿ ಬಾಳ ಬಯಸುವ ಜನ ಗೋವಿಂದನ ಮೂರ್ತಿಯನ್ನು ನೋಡಲು ಯಮುನಾ ತೀರಕ್ಕೆ ಹೋಗಬಾರದು. ಕೃಷ್ಣನ ಕೊಳಲ ದನಿ ಎಷ್ಟು ಮಧುರವಾಗಿದೆ ಎಂದರೆ ಗೋಪಿಯರು ತಮ್ಮ ನೆಂಟರಿಷ್ಟರನ್ನು ಮರೆತು ಅಪರಾತ್ರಿಯಲ್ಲಿ ಅವನ ಬಳಿ ಓಡುವಂತೆ ಮಾಡಿದೆ. ಸ್ಕ್ರೀನ್ ಪ್ರಭು. ಸ್ಕ್ರೀನ್ ಹೀಗೆ ಮನೆಯನ್ನು ತ್ಯಜಿಸಿ ಹೋದ ಗೋಪಿಯರು ವೇದೋಕ್ತ ಗೃಹಿಣಿಯರ ಜೀವನವನ್ನು ಉಲ್ಲಂಘಿಸಿದ್ದಾರೆ. ಈ ಪ್ರಸಂಗದ ಸೂಚನೆ ಹೀಗುಂಟು: ಸಹಜವಾದ ಕೃಷ್ಣ ಪ್ರೇಮದ ಭಾವನೆಗಳು ಪೂರ್ಣವಾಗಿ ಅಭಿವ್ಯಕ್ತವಾದಾಗ ಸಂಪ್ರದಾಯ ಹೇಳುವ ಸಾಮಾಜಿಕ ವಿಧಿ ನಿಷೇಧಗಳನ್ನು ಉಲ್ಲಂಘಿಸಬಹುದು. ಐಹಿಕ ಜಗತ್ತಿನಲ್ಲಿ ನಾವು ಔಪಾಧಿಕ ಸ್ಥಾನಗಳಲ್ಲಿ ಮಾತ್ರ ಸ್ಥಿತರಾಗಿದ್ದೇವೆ. ಆದರೆ ವ್ಯಕ್ತಿಯು ಸಕಲ ಉಪಾಧಿಗಳಿಂದ ಮುಕ್ತನಾದಾಗ ಪರಿಶುದ್ಧ ಭಕ್ತಿ ಸೇವೆಯು ಪ್ರಾರಂಭವಾಗುತ್ತದೆ. ಕೃಷ್ಣ ಪ್ರೇಮವು ಎಚ್ಚರಿಸಲ್ಪಟ್ಟಾಗ ಔಪಾಧಿಕ ಸ್ಥಾನಗಳನ್ನು ಬಿಟ್ಟುಕೊಟ್ಟಂತೆಯೇ. ತನ್ನ ವಿಭಿನ್ನಾಂಶಗಳಲ್ಲಿ ಎಂದರೆ ಜೀವಿಗಳಲ್ಲಿ ಕೃಷ್ಣನಿಗಿರುವ ಸ್ವಯಂ ಸ್ಫೂರ್ತ
ಆಕರ್ಷಣೆಯು ಅವರಲ್ಲಿ ಜೀವನೋತ್ಸಾಹವನ್ನು ಉತ್ಪಾದಿಸುತ್ತದೆ. ಈ ಉತ್ಸಾಹವು ಶ್ರೀಕೃಷ್ಣ ಹಾಗೂ ಗೋಪಿಯರು ಒಂದುಗೂಡುವಂತೆ ಕೃಷ್ಣನನ್ನು ಬಂಧಿಸುತ್ತದೆ. ಈ ದಿವ್ಯೋತ್ಸಾಹವನ್ನು ಆಸ್ವಾದಿಸಲು ನಲ್ಲೆಯರ ನಡುವಣ ವಿರಹ ಭಾವವೊಂದರ ಅಗತ್ಯವಿರುವುದಿಲ್ಲ. ಐಹಿಕ ಯಾತನೆಯ ಸ್ಥಿತಿಯಲ್ಲಿ ವಿರಹದ ಅನುಭವವನ್ನು ಯಾರೂ ಬಯಸುವುದಿಲ್ಲ. ಆದರೆ ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇದೇ ವಿರಹವು ಇದು ದಿವ್ಯ ಸ್ವಭಾವವಾದ್ದರಿಂದ ಪ್ರೇಮದ ಗಂಟುಗಳನ್ನು ಬಿಗಿಗೊಳಿಸುತ್ತದೆ. ಅಷ್ಟೇ ಅಲ್ಲ, ಮಿಲನಗೊಳ್ಳಬೇಕೆನ್ನುವ ನಲ್ಲೆಯರ ಅಪೇಕ್ಷೆಯನ್ನು ವೃದ್ಧಿಪಡಿಸುತ್ತದೆ. ಪಾರಮಾರ್ಥಿಕ ಲೆಕ್ಕಾಚಾರಕ್ಕೊಳಪಡಿಸಿದಾಗ ವಿರಹದ ಕಾಲವು ನಿಜವಾದ ಮಿಲನಕ್ಕಿಂತ ಹೆಚ್ಚು ರುಚಿಕರವಾಗಿರುವುದುಂಟು. ನಲ್ಲೆಯರು ಒಂದು ಕಡೆ ಸೇರಿರೋದ್ರಿಂದ ನೈಜ ಮಿಲನವು ಕಾತರದ ನಿರೀಕ್ಷೆಯ ಭಾವವನ್ನು ಒಳಗೊಂಡಿರುವುದಿಲ್ಲ. ಆಯ್ತು ಪ್ರಭು. ಈ ಎಲ್ಲಾ ರಸಗಳ ಸಾರವನ್ನು ನಾನು ಆಸ್ವಾದಿಸುತ್ತೇನೆ. ಈ ಪರಿಯಲ್ಲಿ ಸಕಲ ಭಕ್ತರಲ್ಲಿ ಅನುಗ್ರಹ ತೋರುತ್ತೇನೆ. ತರುವಾಯ ವ್ರಜ ನಿವಾಸಿಗಳು ನನ್ನಲ್ಲಿಟ್ಟಿರುವ ಪರಿಶುದ್ಧ ಪ್ರೇಮದ ವಿಚಾರವನ್ನು ಕೇಳಿ ಭಕ್ತರು ಸ್ವಪ್ರೇರಿತ ಪ್ರೇಮದಿಂದ ನನ್ನನ್ನು ಪೂಜಿಸುತ್ತಾರೆ. ಇಂತಹ ಪೂಜೆಯಲ್ಲಿ ಎಲ್ಲಾ ಧಾರ್ಮಿಕ ವಿಧಿಗಳನ್ನು ಕಾರ್ಯಕ್ರಮವನ್ನು ತ್ಯಜಿಸಿರುತ್ತಾರೆ. ನೈತಿಕತೆ ಹಾಗೂ ಧಾರ್ಮಿಕತೆಗಳ ಕಟ್ಟುಪಾಡುಗಳನ್ನು ಮೀರಬೇಕಾಗಿ ಬಂದರೂ ಸರಿಯೇ, ವ್ಯಕ್ತಿಯು ಅನೈಚ್ಛಿಕ ದೈವ ಪ್ರೇಮವನ್ನು ಬೆಳೆಸಿಕೊಳ್ಳಬೇಕು ಎನ್ನುವುದನ್ನು ರಘುನಾಥ ದಾಸ ಗೋಸ್ವಾಮಿ ಹಾಗೂ ರಾಜಗುಣಶೇಖರರಂತಹ ಅನೇಕ ಸಾಕ್ಷಾತ್ಕೃತಾತ್ಮರು ಬಲವಾದ ಒತ್ತು ಕೊಟ್ಟು ಪ್ರತಿಪಾದಿಸಿದ್ದಾರೆ. ವ್ಯಕ್ತಿಯು ರಾಧೆ ಹಾಗೂ ಕೃಷ್ಣರನ್ನು ಮನಪೂರ್ವಕವಾಗಿ ಪೂಜಿಸಬೇಕು. ವೈದಿಕ ವಿಧಿಗಳನ್ನು ಆಚರಿಸುವುದರಲ್ಲಿ ವ್ಯಕ್ತಿಯು ಹೆಚ್ಚು ಆಸಕ್ತಿ ತೋರಿಸಬಾರದು. ವಿಧಿ ನಿಷೇಧಗಳ ಪಾಲಿಸುವಷ್ಟರಲ್ಲೇ ಅತ್ಯುತ್ಸಾಹ ಇರಬಾರದು. ಈ ಮಾತುಗಳನ್ನು ವೃಂದಾವನದ 6 ಜನ ಗೋಸ್ವಾಮಿಗಳಲ್ಲೊಬ್ಬರಾದ ಶ್ರೀ ರಘುನಾಥ ದಾಸ ಗೋಸ್ವಾಮಿಯವರು ತಾವು ರಚಿಸಿರುವ ಮನಸಿಕ್ಷ ಎನ್ನುವ ಪ್ರಾರ್ಥನಾ ಪದ್ಯಗಳಲ್ಲಿ ಬರೆದಿದ್ದಾರೆ. ರಾಜಕುಲಶೇಖರರು ತಾವು ರಚಿಸಿರುವ ಮುಕುಂದಮಾಲಾ ಸ್ತೋತ್ರದಲ್ಲಿ ಹೀಗೆಂದು ನುಡಿಯುತ್ತಾರೆ. ಸ್ಕ್ರೀನ್ ಪ್ರಭು. ಭಕ್ತರಲ್ಲಿ ಅನುಗ್ರಹ ತೋರಲಿಕ್ಕಾಗಿ ಕೃಷ್ಣನು ತನ್ನ ನಿರಂತರ ಮಾನುಷ ರೂಪವನ್ನು ತೋರುತ್ತಾನೆ ಹಾಗೂ ಲೀಲಾ ಪ್ರಸಂಗಗಳನ್ನು ಅಭಿವ್ಯಕ್ತಗೊಳಿಸುತ್ತಾನೆ. ಇಂತಹ ಲೀಲಾ ಪ್ರಸಂಗಗಳನ್ನು ಕೇಳಿ ತಿಳಿದ ಮೇಲೆ ವ್ಯಕ್ತಿಯು ಕೃಷ್ಣನ ಸೇವೆಯಲ್ಲಿ ತತ್ಪರನಾಗಬೇಕು. ಭಾವಾರ್ಥ: ಪ್ರಸ್ತುತ ಶ್ಲೋಕವನ್ನು ಶ್ರೀಮದ್ ಭಾಗವತದಿಂದ 10:37 ತೆಗೆದುಕೊಂಡಿದೆ. ಪರಮ ದೇವತಾ ಪುರುಷನ ದಿವ್ಯ ರೂಪಕ್ಕೆ ಅಸಂಖ್ಯ ವಿಸ್ತರಣೆಗಳಿದ್ದು ಅವೆಲ್ಲವೂ ಆಧ್ಯಾತ್ಮಿಕ ಲೋಕದಲ್ಲಿ ನಿರಂತರವಾಗಿ ಅಸ್ತಿತ್ವದಲ್ಲಿವೆ. ಈ ಐಹಿಕ ಜಗತ್ತೇನಿದ್ದರೂ ಆಧ್ಯಾತ್ಮಿಕ ಜಗತ್ತಿನ ವಿಕೃತ ಛಾಯೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಎಲ್ಲವೂ ಮದರಹಿತವಾಗಿ ಅಭಿವ್ಯಕ್ತವಾಗುತ್ತವೆ. ಅಲ್ಲಿನ ಎಲ್ಲವೂ ಮೂಲ ರೂಪದಲ್ಲಿವೆ, ಕಾಲನ ಬಾಧೆಯಿಂದ ಮುಕ್ತವಾಗಿವೆ. ತಮ್ಮ ಸ್ವರೂಪ ಸ್ಥಿತಿಯಿಂದ ಬೇರೆ ಬೇರೆಯಾದ ಜೀವಿಗಳಿಂದ ಪರಮ ದೇವತಾ ಪುರುಷನ ಬೇರೆ ಬೇರೆ ರೂಪಗಳು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪೂಜೆಗೊಳ್ಳುತ್ತವೆ. ಅಲ್ಲಿ ಸ್ಥಿತಿಯನ್ನು ಕಾಲರಾಯನು ಕೆಡಿಸಲಾರನು, ಬದಲಾಯಿಸುವ ಇಚ್ಛೆಯಿಂದ ಮಧ್ಯಪ್ರವೇಶ ಮಾಡಲಾರನು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಎಲ್ಲವೂ ಅಪ್ಪಟ ಸತ್ವಗುಣದಲ್ಲಿ ಸ್ಥಿತವಾಗಿವೆ. ಐಹಿಕ ಜಗತ್ತಿನಲ್ಲಿ ಕಾಣುವ ಸತ್ವಗುಣದ ಜೊತೆ ರಜಸ್ಸು ಹಾಗೂ ತಮೋಗುಣಗಳೆಂಬ ಕಲ್ಮಶಗಳು ಬೆರೆತುಕೊಂಡಿವೆ. ಭಕ್ತಿ ಸೇವೆ ಸಲ್ಲಿಸಲು ಮಾನುಷ ರೂಪವು ಅತ್ಯಂತ ಶ್ರೇಷ್ಠ ಅವಕಾಶವಾಗಿದೆ ಎಂಬ ಮಾತು ವಿಶೇಷವಾಗಿ ಗಮನಾರ್ಹವಾದದ್ದು. ಏಕೆಂದರೆ ಈ ರೂಪದ ಜೀವಿಯು ಪರಮ ದೇವತಾ ಪುರುಷನ ಜೊತೆ ತನಗಿರುವ ಸಂಬಂಧವನ್ನು ಪುನರ್ ಸ್ಥಾಪಿಸಿಕೊಳ್ಳಬಹುದು.
ಜೀವಿಗಳು ಹಾದು ಬರಬೇಕಾದ ಜೀವವರ್ಗಗಳ ಚಕ್ರಾವೃತದಲ್ಲಿ ಮನುಷ್ಯ ಜನ್ಮದ್ದೇ ಅತ್ಯುನ್ನತ ಸ್ಥಾನವೆಂದು ಈ ಲೋಕದಲ್ಲಿ ಪರಿಗಣಿತವಾಗಿದೆ. ಈ ಅತ್ಯುನ್ನತ ಬಗೆಯ ಭೌತಿಕ ರೂಪವನ್ನು ವ್ಯಕ್ತಿಯು ಸದುಪಯೋಗಕ್ಕೆ ಹಚ್ಚಿದರೆ ಪ್ರಭುವಿಗೆ ಭಕ್ತಿ ಸೇವೆ ಸಲ್ಲಿಸುವ ಸ್ಥಾನದಲ್ಲಿ ವ್ಯಕ್ತಿಯು ಪುನಃ ನಿಲ್ಲಬಹುದಾಗಿದೆ. ದೇವೋತ್ತಮ ಪರಮ ಪುರುಷನ ಅವತಾರಗಳು ಸಕಲ ಜೀವ ಜಾತಿಗಳಲ್ಲೂ ಸಂಘಟಿಸುತ್ತವೆ. ಆದರೂ ಈ ಅವತಾರಗಳು ಮನುಷ್ಯನ ಬುದ್ಧಿಯ ಪಾಲಿಗೆ ಅನೂಹ್ಯವಾಗಿಯೇ ಉಳಿದಿವೆ. ಜೀವಿಗಳ ಬೇರೆ ಬೇರೆ ದೇಹಗಳ ಗ್ರಹಣ ಶಕ್ತಿಗನುಗುಣವಾಗಿ ಭಗವಂತನ ಲೀಲೆಗಳನ್ನು ವಿಭಾಗಿಸಲಾಗುತ್ತದೆ. ಪರಮ ಪ್ರಭುವು ಮಾನುಷ ರೂಪದಲ್ಲಿ ಅವತರಿಸಿದಾಗ ತನ್ನ ಅತ್ಯಂತ ದಯಾಪೂರ್ಣ ವರವನ್ನು ಮನುಷ್ಯ ಸಮಾಜಕ್ಕೆ ನೀಡುತ್ತಾನೆ. ಪ್ರಭುವಿಗೆ ಬೇರೆ ಬೇರೆ ಬಗೆಯ ನಿರಂತರ ಸೇವೆ ಸಲ್ಲಿಸುವ ಅವಕಾಶವು ಪ್ರಾಪ್ತವಾಗುವುದು ಭಗವಂತನಿಂದ ಈ ವರ ದತ್ತವಾದಾಗಲೇ ಪ್ರಭುವಿನ ನಿರ್ದಿಷ್ಟ ಲೀಲೆಯೊಂದರ ವಿಶೇಷ ಸ್ವಾಭಾವಿಕ ಅರ್ಥೈಸುವಿಕೆಯು ಜೀವಿಯ ಸ್ವರೂಪ ಸ್ಥಿತಿಯನ್ನು ಸೂಚಿಸುತ್ತದೆ. ಉಪಾಸನೆ, ದಾಸ್ಯ, ಮೈತ್ರಿ, ವಾತ್ಸಲ್ಯ ಹಾಗೂ ದಾಂಪತ್ಯ ಇವು ರಸವಶದಿಂದ ಕೃಷ್ಣನೊಂದಿಗೆ ವ್ಯಕ್ತಿಯು ಹೊಂದಿರಬಹುದಾದ ಪ್ರಾಥಮಿಕ ಸ್ವರೂಪದ ಸಂಬಂಧಗಳು. ಭಗವಂತನೊಂದಿಗೆ ಭಕ್ತನು ಸ್ಥಾಪಿಸಿಕೊಳ್ಳುವ ದಾಂಪತ್ಯ ಭಾವದ ನಂಟು ಅನೇಕ ಚಿತ್ತ ವೃತ್ತಿಗಳಿಂದ ಪರಿಪೋಷಿತವಾಗಿರುತ್ತದೆ. ಈ ಬಗೆಯ ಸಂಬಂಧದ ಪರಮೋನ್ನತ ಸಿದ್ಧಿಯ ಗಂಡವು ಭಕ್ತನಿಗೆ ಗರಿಷ್ಠ ಪ್ರಮಾಣದ ಸಾದಿಷ್ಟ ರಸವನ್ನು ನೀಡುತ್ತದೆ. ಸೃಷ್ಟಿಕ್ರಮದ ವಿವಿಧ ಹಂತಗಳಲ್ಲಿರುವ ಜೀವಿಗಳ ವಿವಿಧ ಗ್ರಹಿಕೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಭಗವಂತನು ಮೀನಾಗಿ, ಆಮೆ ಹಾಗೂ ಹಂದಿಯಾಗಿ, ಪರಶುರಾಮನಾಗಿ, ಭಗವಾನ್ ರಾಮಚಂದ್ರನಾಗಿ, ಬುದ್ಧನಾಗಿ ಇತ್ಯಾದಿ ನಾನಾ ಅವತಾರಗಳಲ್ಲಿ ಆವಿರ್ಭವಿಸುತ್ತಾನೆ. ವಿಲಾಸಿ ಪ್ರೇಮದಿಂದ ಪರಿಪುಷ್ಪವಾದ ದಾಂಪತ್ಯ ಭಾವದ ನಂಟನ್ನು ಪರಕೀಯ ರಸ ಎಂದು ಕರೆಯುತ್ತಾರೆ. ಈ ಪರಕೀಯ ರಸವು ಭಗವಾನ್ ಕೃಷ್ಣ ಹಾಗೂ ಅವನ ಭಕ್ತರು ಪ್ರದರ್ಶಿಸುವ ಅಪೂರ್ವ ಪರಾಕಾಷ್ಠೆಯಾಗಿರುತ್ತದೆ. ತಮ್ಮನ್ನು ಭಕ್ತರೆಂದು ಕರೆದುಕೊಳ್ಳುವ ಜನರ ಒಂದು ವರ್ಗವಿದೆ. ಇವರು ಸಹಜೀಯರೆಂದೇ ಖ್ಯಾತರು. ಕಾದಿನಿ ಶಕ್ತಿಯ ತನ್ನ ವಿಸ್ತರಣೆಗಳಲ್ಲಿ ಪ್ರಭುವು ಮರೆಯುವ ಶೃಂಗಾರ ಲೀಲೆಗಳ ಬಗೆಗೆ ಇವರಿಗೆ ಏನೂ ತಿಳಿಯದು. ಆದರೂ ಈ ಜನ ಭಗವಂತನ ಲೀಲೆಗಳನ್ನು ಅನುಕರಿಸಲು ಯತ್ನಿಸುತ್ತಾರೆ. ಜೊತೆ ವ್ಯಕ್ತಿ ಸ್ಥಾಪಿಸಿಕೊಳ್ಳುವ ನಂಟಿನ ಹಾದಿಯಲ್ಲಿ ಭಾರಿ ಅನಾಹುತವನ್ನೇ ಮಾಡಿಕೊಳ್ಳುವುದು. ಐಹಿಕ ಕಾಮ ಲಾಲಸೆಯನ್ನು ಎಂದಿಗೂ ಆಧ್ಯಾತ್ಮಿಕ ಪ್ರೇಮದ ಜೊತೆ ಸಮೀಕರಿಸಲಾಗದು. ಆಧ್ಯಾತ್ಮಿಕ ಪ್ರೇಮವು ಅಪ್ಪಟ ಸತ್ವಗುಣದಲ್ಲಿ ಸ್ಥಿತವಾದದ್ದು. ಸಹಜೀಯರ ಚಟುವಟಿಕೆಗಳು ಏನಿದ್ದರೂ ವ್ಯಕ್ತಿಯನ್ನು ಇಂದ್ರಿಯಗಳ ಹಾಗೂ ಮನಸ್ಸಿನ ಕಲ್ಮಶಗಳ ಆಳಕ್ಕೆ ತಳ್ಳುತ್ತವೆ ಅಷ್ಟೇ. ಕೃಷ್ಣನ ಲೋಕೋತ್ತರ ಲೀಲೆಗಳು ಪರಮ ಪ್ರಭುವಾದ ಅಧೋಕ್ಷಜನಿಗೆ ಐಹಿಕ ಇಂದ್ರಿಯಗಳಿಂದ ಗ್ರಹಿಸಲಿಕ್ಕಾಗದವರಿಗೆ ನಿರಂತರ ದಾಸ್ಯವನ್ನು ವ್ಯಕ್ತಪಡಿಸುತ್ತವೆ. ಐಹಿಕ ಬದ್ಧ ಜೀವಿಗಳು ಲೋಕೋತ್ತರ ಪ್ರೇಮ ವಿನಿಮಯವನ್ನು ಅರ್ಥ ಮಾಡಿಕೊಳ್ಳಲಾರರು. ಆದರೆ ಇವರು ಭಕ್ತಿ ಸೇವೆಯ ಹೆಸರಿನಲ್ಲಿ ಇಂದ್ರಿಯ ತೃಪ್ತಿಯನ್ನು ಇಷ್ಟಪಡುತ್ತಾರೆ. ರಾಧೆ ಹಾಗೂ ಕೃಷ್ಣನ ಲೀಲೆಗಳು ಸಾಮಾನ್ಯ ಪ್ರತಿಯ ವಿಷಯಗಳು ಎಂದು ಭಾವಿಸುವ ಜವಾಬ್ದಾರಿ ಇಲ್ಲದ ಜನರು ಭಗವಂತನ ಲೀಲೆಗಳನ್ನು ಎಂದಿಗೂ ಅರ್ಥ ಮಾಡಿಕೊಳ್ಳಲಾರರು. ರಾಸ್ ನೃತ್ಯವು ಕೃಷ್ಣನ ಅಂತರಂಗ ಶಕ್ತಿಯಿಂದ, ಯೋಗ ಮಾಯೆಯಿಂದ ಏರ್ಪಾಟಾದದ್ದು. ಅದು ಐಹಿಕ ಸ್ಪರ್ಶದಿಂದ ಬಾಧಿತನಾದ ವ್ಯಕ್ತಿಯ ಗ್ರಹಿಕೆಯನ್ನು ಮೀರಿದ್ದಾಗಿದೆ. ತಮ್ಮ ವಿಕೃತ ಕಲ್ಪನೆಗಳಿಂದ ಲೋಕೋತ್ತರವಾದುದರ ಮುಖಕ್ಕೆ ಕೆಸರೆರಚುವ ಪ್ರಯತ್ನದಲ್ಲಿ ಸಹಜೀಯರು ತತ್ಪರತ್ವೇನ ನಿರ್ಮಲಂ ಮತ್ತು ತತ್ಪರೋ ಭವೇತ್ ಎಂಬ ಭಕ್ತಿ ಮುಕ್ತಿಗಳಿಗೆ ತಪ್ಪರ್ಥ ಹೇಳುತ್ತಾರೆ. ಆದರೆ ತಾದೃಶೀ ಕ್ರೀಡಾಹ ಎನ್ನುವ ಮಾತಿಗೆ
ತತ್ಪರತಾ ಹೇಳುತ್ತಾ ಈ ಜನ ಕೃಷ್ಣ ಪ್ರೇಮಿಗಳಂತೆ ನಟಿಸುತ್ತಾ ಲೈಂಗಿಕ ಬದುಕನ್ನು ಅಪೇಕ್ಷಿಸುತ್ತಾರೆ. ಆದರೆ ವಾಸ್ತವವಾಗಿ ಈ ಶಬ್ದಗಳ ನೈಜಾರ್ಥವನ್ನು ವ್ಯಕ್ತಿಯು ಆಚಾರ್ಯ ಪುರುಷರಾದ ಗೋಸ್ವಾಮಿಗಳ ಬುದ್ಧಿಪಾಕದಿಂದ ತಿಳಿದುಕೊಳ್ಳಬೇಕು. ಗೋಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಶ್ರೀಲ ನರೋತ್ತಮ ದಾಸ ಠಾಕೂರರು ಇಂತಹ ಆಧ್ಯಾತ್ಮಿಕ ವಿಷಯಗಳನ್ನು ತಮಗೆ ಅರಿಯಲು ಸಾಧ್ಯವಿಲ್ಲವೆಂದು ವಿವರಿಸುತ್ತಾರೆ. ಆಯ್ತು ಪ್ರಭು. ಶ್ಲೋಕ 35. ಗೋಸ್ವಾಮಿಗಳು ನಮಗೆ ನೀಡಿರುವ ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳುವ ತವಕ ನಮ್ಮಲ್ಲಿ ಎಂದು ಹುಟ್ಟುತ್ತದೋ ಅಂದು ನಾನು ರಾಧೆ ಹಾಗೂ ಕೃಷ್ಣರ ಲೋಕೋತ್ತರ ಪ್ರೇಮ ಪ್ರಸಂಗಗಳನ್ನು ಅರ್ಥ ಮಾಡಿಕೊಳ್ಳಲು ಸಮರ್ಥನಾಗುತ್ತೇನೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ವ್ಯಕ್ತಿಯು ಗೋಸ್ವಾಮಿಗಳ ಪರಂಪರೆಯಲ್ಲಿ ತರಬೇತಿ ಪಡೆದಿದ್ದ ಹೊರತು ರಾಧಾಕೃಷ್ಣರನ್ನು ಅರ್ಥ ಮಾಡಿಕೊಳ್ಳಲಾರ. ಭಗವಂತನ ಆಧ್ಯಾತ್ಮಿಕ ಅಸ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲು ಬದ್ಧ ಜೀವಿಗಳು ಸ್ವಾಭಾವಿಕವಾಗಿಯೇ ವಲ್ಲರು ಮತ್ತು ಐಹಿಕ ಭೋಗಲಾಲಸೆಯಲ್ಲಿ ಮುಳುಗಿದ್ದು ಭಗವಂತನ ಲೀಲೆಗಳ ದಿವ್ಯ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಿದರೆ ಸಹಜೀಯರಂತೆ ಇವರು ದೊಡ್ಡ ತಪ್ಪನ್ನು ಮಾಡುವುದೇ ನಿಶ್ಚಯ. ಇಲ್ಲಿ ಬಳಸಲಾಗಿರುವ ಭವೇತ್ ಎನ್ನುವ ಕ್ರಿಯಾಪದವು ಅಜ್ಞಾರ್ಥಕ ರೂಪದಲ್ಲಿದೆ. ಇದು ನೀನು ನಿಶ್ಚಯವಾಗಿಯೂ ಮಾಡಲೇಬೇಕಾದ ಕೆಲಸ ಎಂಬುದನ್ನು ಈ ಶಬ್ದವು ಸೂಚಿಸುತ್ತದೆ. ಆ ಕಾರ್ಯವನ್ನು ಮಾಡದೇ ಹೋದಲ್ಲಿ ಕರ್ತವ್ಯಚ್ಯುತಿ ಆಗುತ್ತದೆ. ಭಾವಾರ್ಥ: ಈ ಶ್ಲೋಕದಲ್ಲಿನ ಅಜ್ಞಾರ್ಥಕ ಶಬ್ದವು ಪರಿಶುದ್ಧ ಭಕ್ತರಿಗೆ ಅನ್ವಯವಾಗುತ್ತದೆ. ನಿಪುಣ ಗುರುಗಳೊಬ್ಬರ ಮಾರ್ಗದರ್ಶನದಲ್ಲಿ ನಿಯತವಾಗಿ ಭಕ್ತಿ ಸೇವೆ ಮಾಡಿ ಉನ್ನತಿ ಪಡೆದ ಬಳಿಕ ಆರಂಭಿಕ ಭಕ್ತರು ಈ ವಿನಿಮಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಮರ್ಥರಾಗುತ್ತಾರೆ. ತರುವಾಯ ಈ ಪ್ರಾರಂಭಿಕ ಭಕ್ತರು ಕೂಡ ರಾಧೆ ಹಾಗೂ ಕೃಷ್ಣರ ಪ್ರೇಮ ಲೀಲೆಗಳನ್ನು ಕುರಿತು ಶ್ರವಣ ಮಾಡಲು ಅರ್ಹತೆಯುಳ್ಳವರಾಗುತ್ತಾರೆ. ವ್ಯಕ್ತಿಯೊಬ್ಬನು ಐಹಿಕ ಪ್ರಪಂಚಕ್ಕೆ ಬದ್ಧ ಬದುಕಿನಲ್ಲಿರುವವರೆಗೂ ನೈತಿಕ ಅಥವಾ ಅನೈತಿಕ ಕಾರ್ಯಗಳ ಬಗೆಗೆ ಕಟ್ಟುಶಿಸ್ತಿಗೆ ಒಳಪಟ್ಟಿರಬೇಕಾಗುತ್ತದೆ. ಪರತರ ಪ್ರಪಂಚವು ಲೋಕೋತ್ತರವಾದದ್ದು ಹಾಗೂ ಇಂತಹ ತಾರತಮ್ಯಗಳಿಂದ ಮುಕ್ತವಾದದ್ದು. ಏಕೆಂದರೆ ಅಲ್ಲಿ ಮದ ಎನ್ನುವ ಮಾತೇ ಇರುವುದಿಲ್ಲ. ಆದರೆ ಈ ಐಕಲೋಕದಲ್ಲಿ ಲೈಂಗಿಕ ಹಸಿವು ನೈತಿಕ ಹಾಗೂ ಅನೈತಿಕ ವರ್ತನೆಗಳ ಬಗೆಗೆ ತಾರತಮ್ಯ ಮಾಡುವುದರ ಅಗತ್ಯವನ್ನು ತಂದೊಡ್ಡುತ್ತದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಲೈಂಗಿಕ ಚಟುವಟಿಕೆಗಳೇ ಇಲ್ಲ. ಅಲ್ಲಿ ಪ್ರಿಯಕರ ಹಾಗೂ ಪ್ರಿಯತಮೆಯರ ವ್ಯವಹಾರಗಳು ಶುದ್ಧಾಂಗವಾಗಿ ಪಾರಮಾರ್ಥಿಕ ಪ್ರೇಮ ಉಳ್ಳದ್ದು ಹಾಗೂ ಅಮಿಶ್ರಿತ ಆನಂದವನ್ನು ತರುವಂತವು. ರಸದ ಲೋಕೋತ್ತರ ಸೌಂದರ್ಯದಿಂದ ಆಕರ್ಷಿತನಾಗಿಲ್ಲದ ವ್ಯಕ್ತಿಯು ಲೌಕಿಕ ಆಕರ್ಷಣೆಗೆ ಜಾರುವುದೇ ನಿಶ್ಚಯ. ಹೀಗೆ ಜಾರಿದವನು ಲೌಕಿಕ ಕಲ್ಮಶಗಳ ಮೈಲಿಗೆ ಅಂಟಿಸಿಕೊಂಡು ಕೆಲಸ ಮಾಡಬೇಕಾಗುತ್ತದೆ. ನರಕ ಸದೃಶವಾದ ಬದುಕಿನ ಕರಾಳ ಪ್ರದೇಶಕ್ಕೆ ಅವನು ಮುನ್ನಡೆಯುವಂತಾಗುತ್ತದೆ. ಆದರೆ ರಾಧಾಕೃಷ್ಣರ ದಾಂಪತ್ಯ ಪ್ರೇಮವನ್ನು ಅರ್ಥೈಸಿಕೊಳ್ಳುವ ಮೂಲಕ ವ್ಯಕ್ತಿಯು ಇಹಲೋಕದ ಸ್ತ್ರೀ ಪುರುಷರ ಪ್ರೇಮವೆಂಬ ಆಕರ್ಷಣೆಯಿಂದ ಕರಾಳ ಹಿಡಿತದಿಂದ ಮುಕ್ತರಾಗುತ್ತಾರೆ. ಇದೇ ರೀತಿ ನಂದ ಮತ್ತು ಯಶೋಧೆಯರು ಕೃಷ್ಣನಲ್ಲಿಟ್ಟಿದ್ದ ಪರಿಶುದ್ಧ ವಾತ್ಸಲ್ಯವನ್ನು ಅರ್ಥ ಮಾಡಿಕೊಂಡವರು ಕೊಂಡವನು ಪ್ರಾಪಂಚಿಕ ವಾತ್ಸಲ್ಯ ರಸದ ನಡುವಿಗೆ ಬೀಳುವುದರಿಂದ ರಕ್ಷಿತನಾಗುತ್ತಾನೆ. ಕೃಷ್ಣನನ್ನು ತನ್ನ ಪರಮ ಸ್ನೇಹಿತನೆಂದು ಒಬ್ಬ ವ್ಯಕ್ತಿಯು ಸ್ವೀಕರಿಸಿದರೆ ಇಹದ ಮೈತ್ರಿಯ ಆಕರ್ಷಣೆಗೆ ಅವನಿಗೆ ತಪ್ಪಿತ್ತೆಂದೇ ಅರ್ಥ. ಮತ್ತು ಪ್ರಾಪಂಚಿಕ ಗಣಿತ ಪಂಡಿತರ ಜೊತೆಗಿನ ತಥಾಕಥಿತ ಸ್ನೇಹದಿಂದ ಅವನು ಅಪ್ರತಿಭವನಾಗುವುದಿಲ್ಲ. ವ್ಯಕ್ತಿಯು ದಾಸ್ಯಭಾವದಲ್ಲಿ ಕೃಷ್ಣನಿಂದ ಆಕರ್ಷಿತವಾದರೆ ಹೀನ ದೆಸೆಗೆ ಸಂದಿರುವ ಐಹಿಕ ಬಾಳಿನಲ್ಲಿ ಇದ್ದುಕೊಂಡು ಹಾಗೂ ಮುಂದೊಂದೋ ಪ್ರಭುವಾಗುವ ಹುಸಿ ಆಸೆಯಿಂದ ಭೌತ ಶರೀರದ ಸೇವೆ ಮಾಡುವ ಪ್ರೇಮೇಯ ಮುಂದೆಂದು ಅವನಿಗಿರುವುದಿಲ್ಲ.
ಪ್ರಮೇಯ ಮುಂದೆಂದು ಅವನಿಗಿರುವುದಿಲ್ಲ. ಇದೇ ರೀತಿ ಕೃಷ್ಣನ ಮಹಿಮೆಯನ್ನು ಪ್ರಾಂತರಸ ಭಾವದಲ್ಲಿ ಕಾಣುವ ವ್ಯಕ್ತಿಯು ತಥಾಕಥಿತ ಮಾಯಾವಾದಿ ಅಥವಾ ಶೂನ್ಯವಾದಿ ತತ್ವಗಳಲ್ಲಿ ಪರಿಹಾರ ಕಾಣ ಹೋಗುವುದಿಲ್ಲ. ಒಬ್ಬ ವ್ಯಕ್ತಿಯು ಕೃಷ್ಣನ ದಿವ್ಯ ಸ್ವಭಾವದಿಂದ ಆಕರ್ಷಿತನಾಗದಿದ್ದರೆ ಅಂತಹ ವ್ಯಕ್ತಿಯು ಐಹಿಕ ಸುಖ ಭೋಗಗಳಿಂದ ಆಕರ್ಷಿತನಾಗುವುದು ನಿಶ್ಚಯ. ತನ್ಮೂಲಕ ಪಾಪಕಾರ್ಯ ಹಾಗೂ ಪುಣ್ಯದ ಕೆಲಸಗಳೆಂಬ ಬಲವಾದ ಜಾಲಬಂಧನಕ್ಕೊಳಗಾಗಿ ಒಂದು ಭೌತಿಕ ದೇಹದಿಂದ ಇನ್ನೊಂದಕ್ಕೆ ವರ್ಗಾಂತರಗೊಳ್ಳುತ್ತಾ ತನ್ನ ಐಹಿಕ ಐಹಿಕ ಅಥವಾ ಶೂನ್ಯವಾದಿ ತತ್ವಗಳಲ್ಲಿ ಪರಿಹಾರ ಕಾಣ ಹೋಗುವುದಿಲ್ಲ. ಒಬ್ಬ ವ್ಯಕ್ತಿಯು ಕೃಷ್ಣನ ದಿವ್ಯ ಸ್ವಭಾವದಿಂದ ಆಕರ್ಷಿತನಾಗದಿದ್ದರೆ ಅಂತಹ ವ್ಯಕ್ತಿಯು ಐಹಿಕ ಸುಖಭೋಗಗಳಿಂದ ಆಕರ್ಷಿತನಾಗುವುದು ನಿಶ್ಚಯ. ತನ್ಮೂಲಕ ಪಾಪಕಾರ್ಯ ಹಾಗೂ ಪುಣ್ಯದ ಕೆಲಸಗಳೆಂಬ ಬಲವಾದ ಜಾಲಬಂಧನಕ್ಕೊಳಗಾಗಿ ಒಂದು ಭೌತಿಕ ದೇಹದಿಂದ ಇನ್ನೊಂದಕ್ಕೆ ವರ್ಗಾಂತರಗೊಳ್ಳುತ್ತಾ ತನ್ನ ಐಹಿಕ ಅಸ್ತಿತ್ವವನ್ನು ಮುಂದುವರಿಸುವುದು ನಿಶ್ಚಯವೇ. ಕೃಷ್ಣ ಪ್ರಜ್ಞಾವಂತನಾದಲ್ಲಿ ಮಾತ್ರ ಒಬ್ಬ ವ್ಯಕ್ತಿಯು ಬದುಕಿನ ಪರಮಸಿದ್ಧಿಯನ್ನು ಗಳಿಸಬಹುದು. ಈ ಅಪೇಕ್ಷೆಗಳು ಕೃಷ್ಣನ ಆವಿರ್ಭಾವಕ್ಕೆ ಮೂಲ ಕಾರಣವಾಗಿ ಅಸುರ ಸಂಹಾರವು ಕೇವಲ ಪ್ರಾಸಂಗಿಕ ಅಗತ್ಯವಾಯಿತು. ಇದೇ ರೀತಿ ಪರಮ ದೇವೋತ್ತಮ ಪುರುಷ ಶ್ರೀಕೃಷ್ಣ ಚೈತನ್ಯರಿಗೆ ಯುಗಧರ್ಮವನ್ನು ಸ್ಥಾಪಿಸುವುದು ಪ್ರಾಸಂಗಿಕ ಕಾರಣವಷ್ಟೇ ಆಗಿದೆ. ಬೇರೆಯೇ ಒಂದು ಕಾರಣಕ್ಕಾಗಿ ಭಗವಂತನು ಅವತರಿಸಿ ಬರಲು ಅಪೇಕ್ಷೆ ಪಟ್ಟಾಗ ಯುಗಧರ್ಮವನ್ನು ಸ್ಥಾಪಿಸುವುದರ ಅಗತ್ಯವು ಕಾಣಿಸಿಕೊಂಡಿತು. ಹೀಗೆ ಎರಡೂ ಕಾರಣಗಳನ್ನು ಮುಂದಿಟ್ಟುಕೊಂಡು ಪ್ರಭುವು ತನ್ನ ಭಕ್ತರ ಜೊತೆ ಅವತರಿಸಿ ಬಂದು ದೈವ ಪ್ರೇಮವೆಂಬ ಅಮೃತವನ್ನು ಪಾನ ಮಾಡಿದನು. ಹಾಗೆಯೇ ಪವಿತ್ರ ನಾಮದ ಸಾಮೂಹಿಕ ಸಂಕೀರ್ತನೆಯನ್ನು ಆಸ್ವಾದಿಸಿದನು. What number is it? Now reading 41. Okay, I think ask them to just read the translation, huh? Yeah. Mataji, illinda bari anuvada matra vadi aita. Because the purport will take time, you know. Hige avanu sankirtana paddhatiyannu aspruśyarallu haradidanu. Avaru bhagavantana pavitra nama hagu daiva prema vimba ondu ಹೂಮಾಲೆಯನ್ನು ನೇಯ್ದು ಅದನ್ನು ಇಡೀ ಜಗತ್ತಿಗೆ ಹಾಕಿದರು. ಹೀಗೆ ಭಕ್ತನೊಬ್ಬನ ಮನೋಭಾವವನ್ನು ಅವಾಹಿಸಿಕೊಂಡು ಅವರು ಚೈತನ್ಯರು ಭಕ್ತಿ ಸೇವೆಯನ್ನು ಬೋಧಿಸಿದರು. ತಾವು ಬೋಧಿಸಿದ್ದನ್ನು ತಾವೇ ಅನುಷ್ಠಾನ ಮಾಡಿದರು. ಭಾವಾರ್ಥ ಓದ್ಬೇಕಾ ಪ್ರಭು? ಭಾರತ ಬೇಡ, ಅನುವಾದ ಮಾತ್ರ. ದಾಸ್ಯ ಸಖ್ಯ ವಾತ್ಸಲ್ಯ ಹಾಗೂ ದಾಂಪತ್ಯ ಈ ನಾಲ್ಕು ದೈವ ಪ್ರೇಮದ ನಾಲ್ಕು ರಸಗಳಾಗಿವೆ. ನಾಲ್ಕು ಬಗೆಯ ಭಕ್ತರು ಈ ರಸಗಳ ಕೋಶಗಳಾಗಿರುತ್ತಾರೆ. ತನ್ನ ಆದರೆ ನಾವು ಈ ರಸಭಾವಗಳನ್ನು ಪಕ್ಷಪಾತ ಮಾಡದೆ ಹೋಲಿಸಿ ನೋಡಿದಾಗ ಮಾಧುರ್ಯ ಭಾವವು ಉಳಿದೆಲ್ಲ ಭಾವಗಳಿಗಿಂತಲೂ ಸವಿಯಾದದ್ದೆಂಬುದು ನಮಗೆ ಕಾಣುತ್ತದೆ. ವಿವಿಧ ಬಗೆಯ ಅಭಿರುಚಿಗಳಲ್ಲಿ ಪ್ರೇಮವು ಹೆಚ್ಚುತ್ತಾ ಹೋಗುವುದು ಅನುಭವಕ್ಕೆ ಬರುತ್ತದೆ. ಆದರೆ ಯಾವ ಪ್ರೇಮವು ಕ್ರಮಾಗತವಾಗಿ ಅಪೇಕ್ಷೆಯನ್ನು ಬೆಳೆಯಗೊಡುವ ನಿಟ್ಟಿನಲ್ಲಿ ಅತ್ಯುನ್ನತ ಮಟ್ಟದ ಸವಿಯುಳ್ಳದ್ದೋ ಅದು ಮಧುರ ಪ್ರೇಮವಾಗಿ ಅಭಿವ್ಯಕ್ತಗೊಳ್ಳುತ್ತದೆ. ಆದ್ದರಿಂದ ನಾನು ಅದನ್ನು ಮಧುರ ರಸ ಎಂದು
ಕರೆಯುತ್ತೇನೆ. ಅದರಲ್ಲಿ ವೈವಾಹಿಕ ಪ್ರೇಮ ಮತ್ತು ಮದುವೆಯ ಆಚೆಗಿನ ಪ್ರೇಮ ಎಂದು ಎರಡು ಉಪವಿಭಾಗಗಳಿವೆ. ಅವಿವಾಹೇತರ ದಾಂಪತ್ಯದ ಭಾವದಲ್ಲಿ ರಸವು ಅಧಿಕವಾಗಿರುತ್ತದೆ. ಇಂತಹ ಪ್ರೇಮವನ್ನು ವ್ರಜದ ವಿನ ಬೇರೆಲ್ಲೂ ಕಾಣಲಾಗದು. ಆಕೆಯ ರಾಧೆಯ ಪರಿಶುದ್ಧ ಹಾಗೂ ಪರಿಪಕ್ವವಾದ ಈ ಬಗೆಯ ಭಾವ ಭಾವವು ವ್ರಜದ ಅಪ್ಸರೆಯರಲ್ಲಿ ಮೇರೆಯರಿಯದ ಪ್ರಮಾಣದಲ್ಲಿದೆ. ಆದರೆ ಈ ತರುಣಿಯರ ಪೈಕಿ ರಾಧೆಯಲ್ಲಿ ಈ ಭಾವವು ಸಿದ್ಧಿ ಪಡೆಯುತ್ತದೆ. ಆಕೆಯ ರಾಧೆಯ ಪರಿಶುದ್ಧ ಹಾಗೂ ಪರಿಪಕ್ವವಾದ ಪ್ರೇಮವು ಉಳಿದ ಎಲ್ಲರ ಪ್ರೇಮವನ್ನು ಮೀರಿ ನಿಲ್ಲುತ್ತದೆ. ಮಾಧುರ್ಯ ಭಾವದ ನಂಟನ್ನು ಕೃಷ್ಣನು ಸವಿಯಲಿಕ್ಕೆ ರಾಧೆಯ ಪ್ರೇಮವೇ ಕಾರಣ. ಆದ್ದರಿಂದ ಸ್ವಯಂ ಶ್ರೀಹರಿ ಆದ ಭಗವಾನ್ ಗೌರಾಂಗರು ರಾಧೆಯ ಮನೋಭೂಮಿಕೆಯನ್ನು ಸ್ವೀಕರಿಸಿದರು. ಆ ಮೂಲಕ ತಮ್ಮದೇ ಅಪೇಕ್ಷೆಗಳನ್ನು ಈಡೇರಿಸಿಕೊಂಡರು. ಭಗವಾನ್ ಚೈತನ್ಯರು ದೇವತೆಗಳ ಆಶ್ರಯ ಸ್ಥಾನ, ಉಪನಿಷತ್ತುಗಳ ಗಮ್ಯಸ್ಥಾನ, ಮಹಾನ್ ಮುನಿಗಳ ಸರ್ವಸ್ವ, ತಮ್ಮ ಭಕ್ತರ ಸುಂದರ ಆಶ್ರಯ ತಾಣ ಹಾಗೂ ಕಮಲನೇತ್ರೆಯರಾದ ಗೋಪಿಯರ ಪ್ರೇಮದ ಸಾರ ಅವರು ಮತ್ತೊಮ್ಮೆ ನನ್ನ ದೃಷ್ಟಿಗೆ ವಸ್ತುವಾದರೆ ತನ್ನಲ್ಲಿ ಪ್ರೇಮ ವಿಟ್ಟಿದ್ದ ಬಹುಸಂಖ್ಯೆಯ ಅಪ್ಸರೆಯರಲ್ಲಿ ಒಬ್ಬಳ ರಾಧೆಯ ಅಮಿತ ಅಮೃತ ಸದೃಶ ಪ್ರೇಮದ ರಸಗಳನ್ನು ಸವಿಯಲು ಭಗವಾನ್ ಕೃಷ್ಣನು ಅಪೇಕ್ಷಿಸಿದನು. ಆದ್ದರಿಂದ ಅವನು ಭಗವಾನ್ ಚೈತನ್ಯರ ರೂಪವನ್ನು ಧರಿಸಿದ್ದಾನೆ. ತನ್ನ ಶ್ಯಾಮಲ ವರ್ಣವನ್ನು ಮುಚ್ಚಿಟ್ಟು ರಾಧೆಯ ಕಂಗೊಳಿಸುವ ಹಳದಿ ಮೈಬಣ್ಣದ ಪ್ರವೆಯಲ್ಲಿ ಅವನು ಆ ಪ್ರೇಮವನ್ನು ಸವಿದು ನೋಡಿದ್ದಾನೆ. ಆ ಪೂಜ್ಯ ಭಗವಾನ್ ಚೈತನ್ಯರು ನಮ್ಮಲ್ಲಿ ಅನುಗ್ರಹ ತೋರಲಿ. ದೇವೋನ್ಮಾದವನ್ನು ಆಧರಿಸಿದ ಪ್ರೇಮವನ್ನು ಸ್ವೀಕರಿಸುವುದು ಅವರು ಅವತರಿಸಿದ್ದಕ್ಕೆ ಮುಖ್ಯ ಕಾರಣ. ಅಲ್ಲದೆ ಈ ಯುಗದ ಜನರಿಗಾಗಿ ಧಾರ್ಮಿಕ ಪದ್ಧತಿಯನ್ನು ಪುನರ್ ಸ್ಥಾಪಿಸಿದರು. ಆ ಕಾರಣ ಯಾವುದೆಂಬುದನ್ನು ಈಗ ವಿವರಿಸುತ್ತೇನೆ. ಎಲ್ಲರೂ ದಯೆಯಿಟ್ಟು ಆಲಿಸಿ. ಭಗವಂತನು ಅವತರಿಸಿ ಬರಲು ಇದ್ದ ಪ್ರಮುಖ ಕಾರಣವನ್ನು ವಿವರಿಸುವ ಶ್ಲೋಕದ ಬಗೆಗೆ ಈ ಮೊದಲು ಕೆಲವು ಸೂಚನೆಗಳನ್ನು ನೀಡಿದ್ದೆನು. ಈಗ ನಾನು ಆ ಶ್ಲೋಕದ ಪೂರ್ಣಾರ್ಥವನ್ನು ಪ್ರಕಟಿಸುತ್ತೇನೆ. ರಾಧೆ ಹಾಗೂ ಕೃಷ್ಣ ಇವರ ಪ್ರೇಮದ ವಿವರಗಳು ಭಗವಂತನ ಅಂತರಂಗದ ಪ್ಲಾದಿನಿ ಶಕ್ತಿಯ ಲೋಕೋತ್ತರ ಅಭಿವ್ಯಕ್ತಿಗಳಾಗಿವೆ. ವ್ಯಕ್ತಿತ್ವದ ಮಟ್ಟಿಗೆ ರಾಧೆ ಹಾಗೂ ಕೃಷ್ಣ ಇಬ್ಬರೂ ಒಂದೇ, ಆದರೂ ಅವರು ಎಂದೆಂದಿಗೂ ಬೇರೆ ಬೇರೆಯಾದರು. ಈ ಎರಡು ಲೋಕೋತ್ತರ ವ್ಯಕ್ತಿಗಳು ಶ್ರೀಕೃಷ್ಣ ಚೈತನ್ಯರ ರೂಪದಲ್ಲಿ ಪುನಃ ಒಂದಾಗಿವೆ. ತಾವು ಸ್ವಯಂ ಕೃಷ್ಣನೇ ಆದರೂ ಶ್ರೀಮತಿ ರಾಧಾರಾಣಿಯ ಮನೋಭೂಮಿಕೆ ಹಾಗೂ ಮೈಬಣ್ಣ ಎರಡನ್ನೂ ಒಳಗೊಂಡು ಪ್ರಕಟ ರೂಪಕ್ಕೆ ಬಂದಿರುವ ಆ ಕೃಷ್ಣ ಚೈತನ್ಯರಿಗೆ ನಾನು ತಲೆಬಾಗಿ ನಮಸ್ಕರಿಸುತ್ತೇನೆ. ರಾಧೆ ಹಾಗೂ ಕೃಷ್ಣ ಈ ಇಬ್ಬರೂ ಒಂದೇ, ಆದರೆ ಎರಡು ದೇಹಗಳನ್ನು ಧರಿಸಿದ್ದಾರೆ. ಹೀಗೆ ಅವರಿಬ್ಬರೂ ಪ್ರೇಮರಸವನ್ನು ಸವಿಯುತ್ತಾ ಪರಸ್ಪರರು ಸುಖಿಸುತ್ತಾರೆ. ಇದೀಗ ರಸದ್ವಾರದ ರಸಾಸ್ವಾದದ ಮಾಡಲು ಅವರು ಭಗವಾನ್ ಚೈತನ್ಯ ಮಹಾಪ್ರಭುಗಳಾಗಿ ಒಂದು ದೇಹದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದ್ದರಿಂದ ನಾನು ರಾಧಾ ಹಾಗೂ ಕೃಷ್ಣರ ಸ್ಥಾನವನ್ನು ಮೊದಲು ಚಿತ್ರಿಸಿ ಹೇಳುತ್ತೇನೆ.
ಆ ವರ್ಣನೆಯಿಂದ ಭಗವಾನ್ ಚೈತನ್ಯರ ಮಹಿಮೆಯು ತಿಳಿಯುತ್ತದೆ. ಶ್ರೀಮತಿ ರಾಧಿಕಾ ಕೃಷ್ಣನ ಪ್ರೇಮದ ಪರಿವರ್ತಿತ ರೂಪ, ಆಕೆಯು ಅವನ ಅಂತರಂಗ ಶಕ್ತಿಯಾದ ನಾದಿನಿ. ಲ್ಯಾದಿನಿ ಶಕ್ತಿಯು ಕೃಷ್ಣನಿಗೆ ಸಂತೋಷ ನೀಡುತ್ತದೆ ಹಾಗೂ ಅವನ ಭಕ್ತರನ್ನು ಪೋಷಿಸುತ್ತದೆ. ಪಾರಮಾರ್ಥಿಕ ಭಗವಾನ್ ಕೃಷ್ಣನ ದೇಹವು ನಿರಂತರವಾದುದು, ಸತ್ ಜ್ಞಾನಪೂರ್ಣವಾದದ್ದು ಚಿತ್ ಹಾಗೂ ಆನಂದಪೂರ್ಣವಾದದ್ದು ಆನಂದ. ಅವನ ಒಂದು ಆಧ್ಯಾತ್ಮಿಕ ಶಕ್ತಿಯು ಮೂರು ರೂಪಗಳನ್ನು ಅಭಿವ್ಯಕ್ತಗೊಳಿಸುತ್ತದೆ. ಲ್ಯಾದಿನಿ ಶಕ್ತಿಯು ಕೃಷ್ಣನ ಆನಂದದ ಮಗ್ಗುಲು, ಸಂದಿನಿ ಶಕ್ತಿಯು ಅವನ ನಿರಂತರ ಅಸ್ತಿತ್ವದ ಮಗ್ಗುಲು, ಮತ್ತು ಸಂವಿತ್ ಶಕ್ತಿಯು ಅವಲೋಕನದ ಮಗ್ಗುಲು. ಅವಲೋಕನದ ಮಗ್ಗುಲು ಕೂಡ ಜ್ಞಾನವೆಂದೇ ತಿಳಿಯಲಾಗಿದೆ. ಹೇ ಪ್ರಭುವೇ, ನೀನೇ ಎಲ್ಲದರ ಆಧಾರಭೂತನು. ಲ್ಯಾದಿನಿ, ಸಂದಿನಿ ಹಾಗೂ ಸಂವಿತ್ ಎಂಬ ಮೂರು ಗುಣಧರ್ಮಗಳು ಸೇರಿ ಒಂದು ಆಧ್ಯಾತ್ಮಿಕ ಶಕ್ತಿಯಾಗಿ ನಿನ್ನಲ್ಲಿದೆ. ಆದರೆ ಸುಖವನ್ನು ದುಃಖವನ್ನು ಹಾಗೂ ಇವೆರಡರ ಮಿಶ್ರ ರೂಪದ ಅನುಭವಗಳನ್ನು ತಂದುಕೊಡುವ ಐಹಿಕ ಪ್ರಕೃತಿ ಗುಣಗಳು ನಿನ್ನಲ್ಲಿಲ್ಲ, ಏಕೆಂದರೆ ಲೌಕಿಕ ಗುಣಗಳೇ ನಿನ್ನಲ್ಲಿಲ್ಲ. ಪ್ರಸ್ತುತ ಶ್ಲೋಕ ಸಂದಿನಿ ಶಕ್ತಿಯ ಸಾರಭಾಗವೇ ಶುದ್ಧ ತತ್ವ. ಭಗವಾನ್ ಕೃಷ್ಣನ ಅಸ್ತಿತ್ವವು ಈ ಶುದ್ಧ ಸತ್ವದಲ್ಲಿ ಆಶ್ರಯ ಪಡೆದಿದೆ. ಕೃಷ್ಣನ ತಾಯಿ, ತಂದೆ, ಧಾಮ, ಮನೆ, ಹಾಸಿಗೆ, ಆಸನಗಳು ಇತ್ಯಾದಿ ಎಲ್ಲವೂ ಶುದ್ಧ ಸತ್ವದ ಪರಿವರ್ತಿತ ರೂಪಗಳಾಗಿವೆ. ಈ ಶ್ಲೋಕವನ್ನು ಶ್ರೀಮದ್ ಭಾಗವತದಿಂದ ಆಯ್ದುಕೊಳ್ಳಲಾಗಿದೆ. ಯಾವ ಶುದ್ಧ ಸತ್ವದಲ್ಲಿ ಪರಮ ದೇವೋತ್ತಮ ಪುರುಷನು ಯಾವುದೇ ಆವರಣವಿಲ್ಲದೆ ಪ್ರಕಟಗೊಳ್ಳುತ್ತಾನೋ ಆ ಪರಿಶುದ್ಧ ಸತ್ವವನ್ನು ವಾಸುದೇವ ಎಂದು ಕರೆಯಲಾಗಿದೆ. ಆ ಪರಿಶುದ್ಧ ಸ್ಥಿತಿಯಲ್ಲಿ ಐಹಿಕ ಇಂದ್ರಿಯಾತೀತನಾದ ಹಾಗೂ ವಾಸುದೇವ ಎಂದು ಕರೆಯಲಾದ ಪರಮ ದೇವೋತ್ತಮನನ್ನು ನನ್ನ ಮನಸ್ಸು ಗ್ರಹಿಸುತ್ತದೆ. ಓಕೆ ಮಾತಾಜಿ, ಬೇರೆ ಯಾರಿಗಾರು ಅವಕಾಶ ಕೊಡ್ತೀರಾ? ಸೊ ಹರೇ ಕೃಷ್ಣ. ಆಮೇಲೆ ಯಾರಾದ್ರೂ ಬೇರೆ ಯಾರು ಓದ್ತೀರಾ? ಹರೇ ಕೃಷ್ಣ. ನಿಮ್ಮಲ್ಲಿ ಯಾರಾದ್ರು ಬೇರೆ ಯಾರಾದ್ರೂ ಅನ್ಮ್ಯೂಟ್ ಮಾಡಿಬಿಟ್ಟು ಓದ್ತೀರಾ? ಹರೇ ಕೃಷ್ಣ ಪ್ರಭುಜಿ. ಹಾ ಮಾತಾಜಿ, ಹರೇ ಕೃಷ್ಣ. ಹಾ, ಕಂಟಿನ್ಯೂ ಮಾಡಿ. ಕೃಷ್ಣನು ಪರಮ ದೇವೋತ್ತಮ ಪುರುಷ ಎಂಬ ತಿಳಿವು ಸಂವಿತ್ ಶಕ್ತಿಯ ಸಾರ. ಬ್ರಹ್ಮನನ್ನು ಕುರಿತು ಜ್ಞಾನದಂತಹ ಇತರ ಎಲ್ಲಾ ಬಗೆಯ ತಿಳಿವು ಆ ಶಕ್ತಿಯ ಉಪಾಂಗಗಳು. ದೈವ ಪ್ರೇಮವು ಲಾದೀನ ಶಕ್ತಿಯ ಸಾರ. ಭಾವವು ದೈವ ಪ್ರೇಮದ ಸಾರ ಹಾಗೂ ಭಾವದ ಅಂತಿಮ ಬೆಳವಣಿಗೆಯು ಮಹಾಭಾವ. ಶ್ರೀ ರಾಧಾ ಠಾಕುರಾಣಿಯು ಮಹಾಭಾವದ ಸಾಕಾರ ಮೂರ್ತಿ. ಆಕೆಯು ಸರ್ವ ಸದ್ಗುಣಗಳ ಗಣಿ ಹಾಗೂ ಕೃಷ್ಣನ ಮನೋಹರ ಸಂಗಾತಿಗಳಲ್ಲಿ ಮುಕುಟ ಪ್ರಾಯಳು. ಈ ಇಬ್ಬರು ಗೋಪಿಯರಲ್ಲಿ ರಾಧಾರಾಣಿ ಹಾಗೂ ಚಂದ್ರಾವಳಿ ಶ್ರೀಮತಿ ರಾಧಾರಾಣಿಯು ಎಲ್ಲಾ ವಿವರಗಳಲ್ಲೂ ಉತ್ತಮವಾದಳು. ಆಕೆಯು ಮಹಾಭಾವದ ಸಕಾರ ಮೂರ್ತಿ ಮತ್ತು ಸದ್ಗುಣಗಳನ್ನು ಹೊಂದಿರುವುದರಲ್ಲಿ ಆಕೆಯು ಎಲ್ಲರನ್ನು ಮೀರಿಸುತ್ತಾಳೆ.
ಆಕೆಯ ಮನಸ್ಸು, ಇಂದ್ರಿಯಗಳು ಹಾಗೂ ಶರೀರವು ಕೃಷ್ಣ ಪ್ರೇಮದಲ್ಲಿ ಮುಳುಗಿವೆ. ಆಕೆಯು ಕೃಷ್ಣನ ಶಕ್ತಿಯೇ ಸರಿ ಅಲ್ಲದೆ ಅವನು ಲೀಲೆಗಳನ್ನು ಮರೆಯಲು ಆಕೆ ನೆರವಾಗುತ್ತಾಳೆ. ಆದಿಪುರುಷನು ತನ್ನ ಸ್ವಂತ ಲೋಕವಾದ ಗೋಲೋಕ ವೃಂದಾವನದಲ್ಲಿ ಅವನು ಆಧ್ಯಾತ್ಮಿಕ ರೂಪವನ್ನು ಹೋಲುವ ಹಾಗೂ ಅವನ ಲಾದೀನ ಶಕ್ತಿಯನ್ನು ಧರಿಸಿರುವವಳು ಆದ ರಾಧೆಯು ರಾಧೆಯ ಜೊತೆ ವಾಸಿಸುವವನು ಆದ ಗೋವಿಂದನನ್ನು ನಾನು ಪೂಜಿಸುತ್ತೇನೆ. ರಾಧಾ ಗೋವಿಂದರ ಸಂಗಾತಿಗಳು ರಾಧೆಯ ಗೆಳತಿಯರು ಆಕೆಯ ರೂಪದ ವಿಸ್ತರಣೆಗಳೂ ಆಗಿದ್ದಾರೆ. ಅಷ್ಟೇ ಅಲ್ಲ, ಈ ಎಲ್ಲಾ ಸಂಗಾತಿಗಳು ಎಂದೆಂದಿಗೂ ಆನಂದಪೂರ್ಣವಾದ ಆಧ್ಯಾತ್ಮಿಕ ರಸದಿಂದ ವ್ಯಾಪ್ತರಾದವರು ಪ್ರೇರಿತರೂ ಆಗಿದ್ದಾರೆ. ರಸಸ್ವಾದನೆಯಲ್ಲಿ ಹಾಗೂ ಲೀಲೆಗಳನ್ನು ತೋರುವುದರಲ್ಲಿ ಕೃಷ್ಣನಿಗೆ ಅವನ ಸಂಗಾತಿಗಳು ಹೇಗೆ ನೆರವಾಗುತ್ತಾರೆ ಎಂಬುದನ್ನು ಈಗ ದಯವಿಟ್ಟು ಆಲಿಸಿ. ಕೃಷ್ಣನ ಪ್ರಿಯ ಮಡದಿಯರಲ್ಲಿ ಮೂರು ವಿಧ: ಐಶ್ವರ್ಯ ದೇವತೆಯು, ರಾಣಿಯರು ಹಾಗೂ ವ್ರಜದ ಗೊಲ್ಲತಿಯರು. ಹಂಗಂದ್ರೆ ಏನ್ ಪ್ರಭುಜಿ? ಅಂದ್ರೆ ಅವರು ಇಲ್ಲ ಮದ್ವೆ ಆಗಿರ್ತಾರಲ್ಲ ಇಲ್ಲಿ ಇದು ದ್ವಾರಕದಲ್ಲಿ, ಅವನ್ ಮತ್ತೆ ಅದರಲ್ಲಿ ಮೂರು ವಿಧ ಅಂತ ಅಲ್ಲಿ ಹೇಳಲಾಗಿದೆ. ಅಂದ್ರೆ ಕೃಷ್ಣರಿಗೆ ಅಂದ್ರೆ ಅವರು ಪ್ರೇಮಿ ಅಂದ್ರೆ ಇವರು ಯಾರು ಅವರಿಗೆ ರಾಧಾರಾಣಿ ಮತ್ತೆ ಇವರು ಮದ್ವೆ ಆದ್ಮೇಲೆ ಮತ್ತೆ ಇನ್ನೊಂದು ಎಕ್ಸ್ಪ್ಲೈನ್ ಮಾಡಿದೆ ನೋಡಿ. ನದಿಗೆ ಒಂದು ಮೂಲವಿರುವಂತೆ ಕೃಷ್ಣನು ಸಮಸ್ತ ಅವತಾರಗಳಲ್ಲಿಗೂ ಮೂಲ ಕಾರಣನು. ಇದೇ ರೀತಿ ರಾಧೆಯು ಈ ಎಲ್ಲಾ ಮಡದಿಯರ ಮೂಲ. ಐಶ್ವರ್ಯ ದೇವತೆಯರು ಶ್ರೀಮತಿ ರಾಧಾರಾಣಿಯ ಆಂಶಿಕ ಅಭಿವ್ಯಕ್ತಿಗಳು ಹಾಗೂ ರಾಣಿಯರ ಆಕೆಯ ಬಿಂಬದ ಪ್ರತಿಬಿಂಬಗಳು. ಐಶ್ವರ್ಯ ದೇವತೆಯರು ರಾಧೆಯ ಸ್ವಾಂಶ ಭಾಗಗಳು. ಇವರು ವೈಭವ ವಿಲಾಸದ ರೂಪಗಳನ್ನು ಮೆರೆಸುತ್ತಾರೆ. ರಾಣಿಯರು ಆಕೆಯ ವೈಭವ ಪ್ರಕಾಶದ ರೂಪವುಳ್ಳವರು. ವ್ರಜದೇವಿಯರು ವಿವಿಧ ದೇಹ ಲಕ್ಷಣಗಳನ್ನು ಪಡೆದಿದ್ದಾರೆ. ಈ ದೇವಿಯರು ರಾಧೆಯ ವಿಸ್ತರಣೆಗಳು ಹಾಗೂ ರಸ್ತ ವಿಸ್ತರಣೆಯ ಉಪಕರಣಗಳು. ಬಹುಸಂಖ್ಯೆಯ ಪ್ರಣಯಿಗಳಿಲ್ಲದ ರಸವು ಅಷ್ಟೇನು ಉಲ್ಲಾಸದಾಯಕವಲ್ಲ. ಆದ್ದರಿಂದ ಪ್ರಭು ಲೀಲೆಗಳನ್ನು ತೋರಲು ನೆರವು ನೀಡಲಿಕ್ಕಾಗಿ ಶ್ರೀಮತಿ ರಾಧಾರಾಣಿಯ ಅನೇಕ ಪ್ರಕಟಣ ರೂಪಗಳು ಇದ್ದೀವೆ. ಅವರಲ್ಲಿ ವ್ರಜದ ರಾಣಿಯರು ಬೇರೆ ಬೇರೆ ಗುಂಪುಗಳಿವೆ. ಈ ರಾಣಿಯರು ಬಹುವಿಧದ ರಸ ಹಾಗೂ ಭಾವನೆಗಳನ್ನು ಹೊಂದಿದ್ದಾರೆ. ಕೃಷ್ಣನ ರಾಸ ನೃತ್ಯ ಹಾಗೂ ಇತರ ಲೀಲೆಗಳನ್ನು ಮಾಧುರ್ಯವನ್ನು ಸವಿಯಲು ಈ ರಾಣಿಯರು ನೆರವಾಗುತ್ತಾರೆ. ರಾಧೆಯು ಗೋವಿಂದನಿಗೆ ಆನಂದವನ್ನು ನೀಡುವವಳು. ಆಕೆ ಗೋವಿಂದನಿಗೆ ಮಂಕು ಕವಿಯುವಂತೆಯೂ ಮಾಡುವವಳು ಮತ್ತು ಅವನ ರಾಣಿಯರಲ್ಲೇ ಶಿರೋಭೂಷಣವಾದವಳು. ಲೋಕೋತ್ತರ ದೇವತೆಯಾದ ಶ್ರೀಮತಿ ರಾಧಾರಾಣಿಯು ಭಗವಾನ್ ಶ್ರೀಕೃಷ್ಣನ ಪ್ರತ್ಯಕ್ಷ ಪ್ರತಿರೂಪ. ಎಲ್ಲಾ ಐಶ್ವರ್ಯ ದೇವತೆಯರಿಗೆ ಆಕೆ ಅಧ್ಯಕ್ಷ ಸ್ಥಾನದಲ್ಲಿರುವವಳು. ಸರ್ವಾರ್ಷಕನಾದ ಪರಮ ಪ್ರಭುವನ್ನೇ ಆಕರ್ಷಿಸುವ ಶಕ್ತಿ ಉಳ್ಳವಳು. ಆಕೆಯು ಪರಮ ಪುರುಷನ ಆದಿಮ ಅಂತರಂಗ ಶಕ್ತಿ. ದೇವಿ ಎನ್ನುವ ಪದಕ್ಕೆ ತೇಜಸ್ವಿಯಾದ ಹಾಗೂ ಉತ್ತಮೋತ್ತಮ ಚಲುವೆಯಾದ ಎಂದು ಅರ್ಥ. ಆಗಲ್ಲದಿದ್ದರೆ ಭಗವಾನ್ ಕೃಷ್ಣನ ಪೂಜೆ ಹಾಗೂ ಶೃಂಗಾರ ಕ್ರೀಡೆಗಳು ನಡೆಯುವ ಧಾಮ ಎಂದು ಅರ್ಥ ಹೇಳಬಹುದು. ಕೃಷ್ಣಮಯಿ ಎಂದರೆ ಯಾರ ಒಳಗೂ ಹೊರಗೂ ಕೃಷ್ಣನೇ ಇದ್ದಾನೋ ಆ ಸ್ತ್ರೀ ವ್ಯಕ್ತಿ. ಆಕೆಯ ದೃಷ್ಟಿ ಆಯಿಸಿದಡೆಯೆಲ್ಲ ಪ್ರಭುವೇ ಕೃಷ್ಣನನ್ನೇ ಕಾಣುತ್ತಾಳೆ. ಅಥವಾ ಕೃಷ್ಣಮಯಿ ಎಂದರೆ ಆಕೆಯು ಕೃಷ್ಣನು ಒಂದೇ ಎಂದ ಅರ್ಥ. ಏಕೆಂದರೆ ಆಕೆಯು ಪ್ರೇಮ ಭಾವ ಪ್ರೇರಕ ಗುಣಗಳನ್ನು ಧರಿಸಿದ್ದಾಳೆ. ಭಗವಾನ್ ಕೃಷ್ಣ ಹಾಗೂ ಅವನ ಶಕ್ತಿ ಎರಡೂ ಒಂದೇ.
ಆಕೆಯ ಪೂಜೆಯು ಭಗವಾನ್ ಕೃಷ್ಣನ ಅಪೇಕ್ಷೆಗಳನ್ನು ಪೂರೈಕೆಯನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ಪುರಾಣಗಳು ಆಕೆಯನ್ನು ರಾಧಿಕಾ ಎಂದು ಕರೆದಿವೆ. ನಿಶ್ಚಯವಾಗಿಯೂ ದೇವೋತ್ತಮ ಪುರುಷನು ಆಕೆಯಿಂದ ಪೂಜಿಸಲ್ಪಟ್ಟಿದ್ದಾನೆ. ಆದ್ದರಿಂದ ಪ್ರಭು ಗೋವಿಂದನು ಸಂತುಷ್ಟವಾಗಿ ನಮ್ಮನ್ನೆಲ್ಲ ಹಿಂದೆ ಬಿಟ್ಟು ಆಕೆಯನ್ನು ಒಂದು ಏಕಾಂತ ಸ್ಥಳಕ್ಕೆ ಕರೆತಂದಿದ್ದಾನೆ. ಆದ್ದರಿಂದ ರಾಧೆಯು ಪರಮ ದೇವತೆ, ಆಕೆ ಎಲ್ಲರಿಗೂ ಪೂಜಾರ್ಹಳು, ರಕ್ಷಿಸುವವಳು ಅವಳೇ. ಅಷ್ಟೇ ಅಲ್ಲ, ಆಕೆ ಇಡೀ ಬ್ರಹ್ಮಾಂಡದ ಮಾತೆ. ಇವ್ರು ಪ್ರಭುಜಿ ಕ್ವಶನ್ ಸ್ವಲ್ಪ ಡೌಟ್ ಇದೆ ಪ್ರಭುಜಿ. ಸೊ ರಾಧಾ ಲಕ್ಷ್ಮಿ ಆಗಿದ್ರು ಒಂದೇ ಅಂತ ಪ್ರಭುಜಿ? ಸುಂದರ ಪ್ರಭು ಹರೀಶ್, ಶ್ರೀ ಮಾತಾಜಿ ಇಸ್ ಆಸ್ಕಿಂಗ್ ಇಸ್ ರಾಧಾರಾಣಿ ಅಂಡ್ ಶ್ರೀ ಲಕ್ಷ್ಮಿ ದೇವಿ ಇಸ್ ದ ಸೇಮ್? Lakshmi is an expansion of Radha. Just like Krishna is the Supreme Personality of Godhead, from him all the avatars come, correct? Yeah, Prabhuji. Same way, from Radharani all the Lakshmis come. Okay. Read on. ಇಲ್ಲಿ ನೋಡಿ ಮಾತಾಜಿ ಒಂದು ಕ್ವಶನ್ ಕೇಳಿದ್ರು ಅಂದ್ರೆ ಇಲ್ಲಿ ಮಧ್ಯದಲ್ಲಿ, ಸೊ ಇವಾಗ ಕೃಷ್ಣರಿಂದ ಎಲ್ಲಾ ಅವತಾರಗಳು ಬರುತ್ತೆ ತಾನೆ, ಅದೇ ತರ ಶ್ರೀಮತಿ ರಾಧಾರಾಣಿಯವರಿಂದ ಸೊ ಎಲ್ಲಾ ಅವತಾರಗಳು ಅಂದ್ರೆ ಎಲ್ಲಾ ಅವತಾರಗಳು ಅವರಿಂದ ಎಕ್ಸ್ಪ್ಯಾಂಡ್ ಆಗುತ್ತೆ. ಈ ತರ ಲಕ್ಷ್ಮಿ ಇಲ್ಲಂದ್ರೆ ದೇವಿ, ಸೊ ಇದೇ ತರ ಅವರಿಂದ ಎಕ್ಸ್ಪ್ಯಾಂಡ್ ಆಗಿರುವಂತ ರಾಧಾರಾಣಿಯವರಿಂದ ಎಕ್ಸ್ಪ್ಯಾಂಡ್ ಆಗುತ್ತೆ. ಕಂಟಿನ್ಯೂ ಮಾಡಿ. ಸರ್ವಲಕ್ಷ್ಮಿ ಎನ್ನುವ ಶಬ್ದದ ಅರ್ಥವನ್ನು ನಾನು ಈಗಾಗಲೇ ವಿವರಿಸಿದ್ದೇನೆ. ಎಲ್ಲಾ ಐಶ್ವರ್ಯ ಲಕ್ಷ್ಮಿಯರ ಮೂಲ ಸ್ಥಾನ. ದಿಸ್ ಇಸ್ ಅ ಪಾಯಿಂಟ್ ಫ್ರಮ್ ಆಲ್ ಲಕ್ಷ್ಮಿ, ಶಿ ಇಸ್ ದ ಮೂಲ ಸ್ಥಾನ. ಅಥವಾ ಸರ್ವಲಕ್ಷ್ಮಿ ಎನ್ನುವ ಹೆಸರು ಕೃಷ್ಣನ ಷಡೈಶ್ವರ್ಯಗಳನ್ನು ಪ್ರತಿನಿಧಿಸುತ್ತದೆ ಎಂಬುದರ ಸೂಚನೆಯಾಗಿದೆ. ಆದ್ದರಿಂದ ಆಕೆಯು ಭಗವಾನ್ ಕೃಷ್ಣನ ಪರಮಶಕ್ತಿ. ಸಮಸ್ತ ಸೌಂದರ್ಯ ಹಾಗೂ ಕಾಂತಿಯು ಸರ್ವಲಕ್ಷ್ಮಿಯಲ್ಲಿ ಮೇಳವಿಸಿದೆ ಎಂಬುದನ್ನು ಸರ್ವಕಾಂತಿ ಎನ್ನುವ ಶಬ್ದ ಸೂಚಿಸುತ್ತದೆ. ಎಲ್ಲಾ ಲಕ್ಷ್ಮಿಯರು ತಮ್ಮ ಸೌಂದರ್ಯವನ್ನು ಆಕೆಯಿಂದಲೇ ಪಡೆಯುತ್ತಾರೆ. ಕಾಂತಿ ಎನ್ನುವ ಶಬ್ದಕ್ಕೆ ಕೃಷ್ಣನ ಎಲ್ಲ ಅಪೇಕ್ಷೆಗಳು ಎಂದು ಅರ್ಥ ಹೇಳಬಹುದು. ಕೃಷ್ಣನ ಎಲ್ಲ ಅಪೇಕ್ಷೆಗಳು ರಾಧಾರಾಣಿಯರಲ್ಲಿ ವಿರಮಿಸಿದೆ. ಶ್ರೀಮತಿ ರಾಧಾರಾಣಿಯು ಭಗವಾನ್ ಕೃಷ್ಣನ ಸಕಲ ಅಪೇಕ್ಷೆಗಳನ್ನು ಪೂರೈಸುತ್ತಾಳೆ. ಸರ್ವಕಾಂತಿ ಎನ್ನುವ ಶಬ್ದದ ಅರ್ಥ ಇದೆ. ಭಗವಾನ್ ಕೃಷ್ಣನು ಜಗತ್ತನ್ನು ಮರುಳುಗೊಳಿಸುತ್ತಾನೆ, ಆದರೆ ರಾಧೆಯು ಅವನನ್ನು ಕೂಡ ಮರುಳುಗೊಳಿಸುತ್ತಾಳೆ. ಆಕೆಯು ಎಲ್ಲಾ ದೇವತೆಗಳಿಗೆ ಪರಮ ದೇವತೆ. ಶ್ರೀಮತಿ ರಾಧೆಯ ಪೂರ್ಣ ಶಕ್ತಿ. ಕೃಷ್ಣನಾದರೂ ಪೂರ್ಣ ಶಕ್ತಿಯನ್ನು ಹೊಂದಿದ್ದವನೇ. ಆದ್ದರಿಂದ ಇವರಿಬ್ಬರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಈ ಮಾತನ್ನು ಶಾಸ್ತ್ರ ಗ್ರಂಥವು ಹೇಳುತ್ತದೆ. ಕಸ್ತೂರಿಯನ್ನು ಅದರ ಪರಿಮಳದಿಂದ ಹೇಗೆ ಬೇರ್ಪಡಿಸಲಾಗದು ಅಥವಾ ಬೆಂಕಿ ಹಾಗೂ ಅದರ ಶಾಖ ಹೇಗೆ ಒಂದು ಹಾಗೆ ರಾಧಾ ಮತ್ತು ಕೃಷ್ಣರು ವಸ್ತುಶಃ ಒಂದೇ. ಹೀಗೆ ರಾಧೆ ಹಾಗೂ ಕೃಷ್ಣ ಇಬ್ಬರು ಒಂದೇ, ಆದರೆ ಲೀಲೆಗಳು ಮಾಧುರ್ಯವನ್ನು ಸವಿಯಲು ಅವರು ಬೇರೆ ಬೇರೆ ದೇಹಗಳನ್ನು ಧರಿಸಿದ್ದಾರೆ. ಪ್ರೇಮ ಭಕ್ತಿಯನ್ನು ದೈವ ಪ್ರೇಮ ತುಂಬಿದ ಭಕ್ತಿ ಸೇವೆ ಪ್ರಚಾರ ಮಾಡಲು ಕೃಷ್ಣನು ಶ್ರೀಕೃಷ್ಣ ಚೈತನ್ಯರಾಗಿ ಅವತಾರವತ್ತಿದ್ದರು. ಅದನ್ನು ತನ್ನ ಈ ಅವತಾರದಲ್ಲಿ ರಾಧೆಯ ಮನೋಧರ್ಮ ಹಾಗೂ ಮೈ ಬಣ್ಣವನ್ನು ಅಂಗೀಕರಿಸಿದನು. ಈ ಪರಿಯಲ್ಲಿ ನಾನು 5ನೇ ಶ್ಲೋಕಕ್ಕೆ ಅರ್ಥ ಹೇಳಿ ಮುಗಿಸಿದ್ದೇನೆ. ಆರ
ಆರನೇ ಶ್ಲೋಕಕ್ಕೆ ವಿವರಣೆ ನೀಡುವ ಸಲುವಾಗಿ ಮೊದಲು ಅದರ ಅರ್ಥವನ್ನು ಸೂಕ್ಷ್ಮವಾಗಿ ಹೇಳುತ್ತೇನೆ. ನಾಮ ಸಂಕೀರ್ತನ ಪದ್ಧತಿಯನ್ನು ಪ್ರಸಾರ ಮಾಡಲು ಪ್ರಭುವು ಅವತರಿಸಿದನು. ಇದೇನಿದ್ದರೂ ನಾನು ಈಗಾಗಲೇ ಹೇಳಿರುವಂತೆ ಬಾಹ್ಯ ಉದ್ದೇಶ ಅಷ್ಟೇ. ಆಯ್ತು ಪ್ರಭುಜಿ. ಕೃಷ್ಣನ ಅವತಾರವಾದದ್ದಕ್ಕೆ ಒಂದು ಪ್ರಮುಖ ಕಾರಣವಿದೆ. ಪ್ರೇಮ ವಿನಿಮಯದ ಪರಮ ಭೋಕ್ಷವಾಗಿ ಅವನು ನಿರ್ವಹಿಸಬೇಕಾದ ಸ್ವಂತದ ಕಾರ್ಯಗಳಿಂದ ಅವನ ಅವತಾರದ ಕಾರಣವು ಬೆಳೆಯುತ್ತದೆ. ಕೃಷ್ಣನ ಅವತಾರವಾದದ್ದಕ್ಕಿರುವ ಬಹು ಆಂತರಂಗಿಕ ಕಾರಣವು ಮೂರು ಬಗೆಯಾಗಿವೆ. ಸ್ವರೂಪ ದಾಮೋದರರು ಅದನ್ನು ಬಹಿರಂಗಗೊಳಿಸಿದ್ದಾರೆ. ಸ್ವರೂಪ ಗೋಸಾನಿಯವರು ಚೈತನ್ಯರ ಅಂತರಂಗಕ್ಕೆ ತುಂಬಾ ಹತ್ತಿರದ ಸಂಗಾತಿ. ಆದ್ದರಿಂದ ಅವರಿಗೆ ಈ ಸಂಗತಿಗಳೆಲ್ಲವೂ ಬಹಳ ಚೆನ್ನಾಗಿ ತಿಳಿದಿವೆ. ಭಗವಾನ್ ಚೈತನ್ಯರ ಹೃದಯವು ಶ್ರೀಮತಿ ರಾಧಾರಾಣಿಯ ಮನಸ್ಸಿನ ಭಾವನೆಗಳ ಪ್ರತಿರೂಪ. ಆದ್ದರಿಂದ ಚೈತನ್ಯರ ಹೃದಯದಲ್ಲಿ ನಲಿವು ನೋವುಗಳು ಭಾವನೆಗಳು ಒಂದೇ ಸಮನೆ ಉದ್ಭವಿಸುತ್ತಿರುತ್ತವೆ. ಭಗವಾನ್ ಚೈತನ್ಯರು ತೋರಿದ ತಮ್ಮ ಲೀಲೆಗಳು ಅಂತಿಮ ಭಾಗದಲ್ಲಿ ಕೃಷ್ಣನನ್ನು ಅಗಲಿದ್ದುದರ ವಿರಹದ ಉನ್ಮಾದ ಅವರನ್ನು ಕಾಡಿಸುತ್ತಿತ್ತು. ಅವರ ದೈನಂದಿನ ಕೆಲಸ ಕಾರ್ಯಗಳು ಅವ್ಯವಸ್ಥಿತವಾಗಿರುತ್ತಿತ್ತವು ಮತ್ತು ಅವರು ಮಾತು ಸನ್ನಿ ಹಿಡಿದವರ ಮಾತಿನಂತಿರುತ್ತಿತ್ತು. ಉದ್ದವನ್ನು ನೋಡಿದೆ ಕೂಡಲೇ ರಾಧಿಕಾಗೆ ಹುಚ್ಚಿಡಿದಂತಾಯಿತು. ಅದೇ ರೀತಿ ಶ್ರೀ ಚೈತನ್ಯ ಮಹಾಪ್ರಭುಗಳು ವಿರಹದ ಹುಚ್ಚಿನಿಂದ ಅಗಲು ರಾತ್ರಿ ಬರಳಿದರು. ರಾತ್ರಿಯ ಹೊತ್ತು ಚೈತನ್ಯರು ತಮ್ಮ ಕೈಗಳಿಂದ ಸ್ವರೂಪ ದಾಮೋದರ ಕೊರಳನ್ನು ಬಳಸಿ ಅಸಂಬದ್ಧವಾಗಿ ಪ್ರಲಾಪಿಸುತ್ತಿದ್ದರು. ದೈವೋನ್ನಾದರಿಂದ ಮುಕ್ತರಾಗಿ ತಮ್ಮ ಹೃದಯದ ಹಳಲನ್ನು ತೋಡಿಕೊಳ್ಳುತ್ತಿದ್ದರು. ಚೈತನ್ಯರ ಮನಸ್ಸಿನಲ್ಲಿ ಒಂದು ನಿರ್ದಿಷ್ಟ ಭಾವಲಹರಿಯ ಉದಯಿಸಿದಾಗ ಒಂದು ಹಾಡನ್ನು ಆಡಿಯೋ ಇಲ್ಲವೇ ಭಗವಂತ ಸಂಬಿ ಬಂದಿ ಶೋಕವನ್ನು ಹೇಳಿಯೋ ಸ್ವರೂಪ ದಾಮೋದರರು ಅವರನ್ನು ಸಮಾಧಾನ ಪಡಿಸುತ್ತಿದ್ದರು. ಈ ಎಲ್ಲಾ ಲೀಲೆಗಳ ವಿಶ್ಲೇಷಣೆಯನ್ನು ಈಗ ಮಾಡುವುದರ ಅಗತ್ಯವಿಲ್ಲ. ಮುಂದೆ ನಾನು ಅವುಗಳ ಸವಿಸ್ತಾರವಾಗಿ ವಿವರಿಸುತ್ತೇನೆ. ಹಿಂದೆ ವಜ್ರಭೂಮಿಯಲ್ಲಿ ಪ್ರಭು ಕೃಷ್ಣನ ಶೈಶವ್ಯ ಬಾಲ್ಯ ಹಾಗೂ ಯೌವನಗಳೆಂಬ ಮೂರು ಬಗೆಯ ವಯೋಮಾನಗಳನ್ನು ದಾಟಿ ಬಂದನು. ಅವನು ಯೌವನದ ಕಾಲದ ವಿಶೇಷ ಮಹತ್ವವುಳ್ಳವಾಗಿದೆ. ಮಾತಾ ಪಿತೃಗಳ ಪ್ರೇಮವು ಅವನ ಶೈಶವನ್ನು ತುಂಬಿತು. ಅವನ ಬಾಲ್ಯವು ಸ್ನೇಹಿತರೊಂದಿಗಿನ ಒಡನಾಟದಿಂದ ಪೂರ್ಣವಾಯಿತು. ಯೌವನದಲ್ಲಿ ಕೃಷ್ಣನು ಶ್ರೀಮತಿ ರಾಧಾರಾಣಿ ಮತ್ತಿತರ ಗೋಪಿಯರ ಜೊತೆ ರಾಸಾನೃತ್ಯದಂತಹ ಕ್ರೀಡೆಗಳನ್ನು ಆಡುವುದರ ಮೂಲಕ ತನ್ನ ಅಪೇಕ್ಷೆಗಳನ್ನು ಪೂರೈಸಿಕೊಳ್ಳುವ ರಸಸಾರವನ್ನು ಆಸ್ವಾದಿಸಿದನು. ಯೌವನದಲ್ಲಿ ಕೃಷ್ಣನು ರಾಸಾನೃತದಂತಹ ಶೃಂಗಾರಮಯ ಪ್ರೇಮಲೀಲೆಗಳಿಂದ ಮೂರು ಹಂತದ ತನ್ನ ವಯೋಮಾನಗಳನ್ನು ಇಡೀ ಬ್ರಹ್ಮಾಂಡವನ್ನು ಜಯಪ್ರದವಾಗಿ ಬೆಳಗಿದನು. ಶರತ್ಕಾಲದ ರಾತ್ರಿಗಳಲ್ಲಿ ಸ್ತ್ರೀರತ್ನಗಳು ಎನ್ನುವಂತಹ ಗೋವಳ ಹೆಂಗಸ ಜೊತೆ ರಮಿಸಿ ಸಂತೋಷ ಪಡುತ್ತಾ ಮಧುಸೂದನನು ಯೌವನವನ್ನು ಕಳೆದನು. ಈ ಕ್ರೀಡೆಯ ಮೂಲಕ ಅವನು ಜಗತ್ತಿನೆಲ್ಲ ಅರಿಷ್ಟಗಳನ್ನು ನಾಶ ಮಾಡಿಸಿದನು. ಬೇರೆ ಯಾರಾದ್ರೂ ಓದ್ತಾರೆ ಪ್ರಭುಜಿ? ಹರೇ ಕೃಷ್ಣ. ನಿಮ್ಮಲ್ಲಿ ಬೇರೆ ಯಾರಾದ್ರೂ ಓದ್ತೀರಾ? ಹರೇ ಕೃಷ್ಣ, ನಿಮ್ಮಲ್ಲಿ ಯಾರು ಅನ್ಮ್ಯೂಟ್ ಮಾಡಿ ಓದ್ತೀರಾ? ಮತ್ತೆ ಕಂಟಿನ್ಯೂ ಮಾಡಿ. ಅವ್ರು ಓದ್ತಾ ಇದ್ರು. ನಂದ ಕಿಶೋರ್ ಕ್ಯಾನ್ ರೀಡ್ ಆಲ್ಸೋ. ಹರೇ ಕೃಷ್ಣ, ಕ್ಯಾನ್ ಕಂಟಿನ್ಯೂ.
ಪ್ರಭು ಶ್ಲೋಕ ಆದ್ಮೇಲೆ ಕಂಟಿನ್ಯೂ ಮಾಡಿ ಮತ್ತೆ. ಹಿಂದಿನ ರಾತ್ರಿ ತಾವು ಆಡಿದ ಪ್ರಣಯ ಕ್ರೀಡೆಗಳನ್ನು ಹೇಳುವುದರ ಮೂಲಕ ರಾಧಾರಾಣಿಯು ತನ್ನ ಗೆಳತಿಯರೆದುರು ನಾಚಿಕೆಯಿಂದ ಕಣ್ಣುಗಳನ್ನು ಮುಚ್ಚಿಕೊಳ್ಳುವಂತೆ ಕೃಷ್ಣನು ಮಾಡಿದನು. ಬಳಿಕ ಕ್ರೀಡಿಸುವ ಹಂದಿ ಮೀನುಗಳ ನಾನಾ ಭಂಗಿಯ ಚಿತ್ರಗಳನ್ನು ರಾಧೆಯ ಸ್ತನಗಳ ಮೇಲೆ ಬರೆದು ಕೃಷ್ಣನು ತನ್ನ ಪಾಂಡಿತ್ಯವನ್ನು ಮೆರೆದನು. ಹೀಗೆ ಹರಿಯು ರಾಧೆ ಹಾಗೂ ಅವಳ ಗೆಳತಿಯರೊಡನೆ ಪೊದೆಗಳಲ್ಲಿ ಪ್ರೇಮ ಕ್ರೀಡೆಗಳನ್ನಾಡುತ್ತಾ ತನ್ನ ಯೌವನವನ್ನು ಯಶಸ್ವಿಯಾಗಿ ಕಳೆದನು. ಓ ಪೂರ್ಣಮಾಸಿ, ಹರಿಯು ಶ್ರೀಮತಿ ರಾಧಾರಾಣಿಯೊಡನೆ ಮಥುರೆಯಲ್ಲಿ ಅವತರಿಸದೆ ಹೋಗಿದ್ದಲ್ಲಿ ಈ ಇಡೀ ಸೃಷ್ಟಿಯು ಏತಕ್ಕೂ ಕೆಲಸಕ್ಕೆ ಬಾರದಂತಾಗುತ್ತಿತ್ತು. ಮನ್ಮಥನು ಕೂಡ ನಿಷ್ಯೋಜಕನಾಗುತ್ತಿದ್ದ. ಭಗವಾನ್ ಕೃಷ್ಣನು ಸಮಸ್ತ ರಸಗಳ ಕೋಶವೇ ಆದರೂ ಶೃಂಗಾರ ರಸದ ಸ್ಥಾನವನ್ನು ಈ ಹಿಂದೆ ಹೀಗೆ ಸವಿದಿದ್ದನು. ಆದರೂ ಅವನ ಮೂರು ಅಪೇಕ್ಷೆಗಳ ಪೂರೈಕೆಯಾಗದೆಯೇ ಉಳಿದಿದ್ದವು. ಈ ರಸಗಳನ್ನು ಸವಿಯಲು ಅವನು ಪ್ರಯತ್ನಿಸುತ್ತಿದ್ದನೂ ಹೌದು. ಅವನ ಮೊದಲ ಅಪೇಕ್ಷೆ ಯಾವುದೆಂದರೆ ಈಗ ವಿವರಿಸುತ್ತೇನೆ. ಎಲ್ಲಾ ರಸಗಳ ಮೂಲ ಕಾರಣ ನಾನೇ ಎಂದು ಕೃಷ್ಣನು ಹೇಳುತ್ತಾನೆ. ನಾನು ಪೂರ್ಣ ಆಧ್ಯಾತ್ಮಿಕ ಸತ್ಯ ಹಾಗೂ ಆನಂದದಿಂದ ತುಂಬಿದವನು. ಆದರೂ ಶ್ರೀಮತಿ ರಾಧಾರಾಣಿಯ ಪ್ರೇಮವು ನನಗೆ ಹುಚ್ಚು ಹಿಡಿಸುತ್ತದೆ. ರಾಧೆಯು ಯಾವ ತನ್ನ ಪ್ರೇಮದಿಂದ ನನ್ನನ್ನು ಸದಾ ಹುಚ್ಚನನ್ನಾಗಿ ಮಾಡುತ್ತಾಳೋ ಆ ಪ್ರೇಮದ ಸಾಮರ್ಥ್ಯವನ್ನು ನಾನರಿಯೆನು. ರಾಧೆಯ ಪ್ರೇಮವು ನನ್ನ ಗುರು. ನಾನು ಆಕೆ ಹೇಳಿದಂತೆ ನರ್ತಿಸುವ ನಟ. ಆಕೆಯ ಪ್ರೇಮವು ನಾನು ಚಿತ್ರ ವಿಚಿತ್ರ ಭಂಗಿಗಳಲ್ಲಿ ನರ್ತಿಸುವಂತೆ ಮಾಡುತ್ತದೆ. ಓ ನನ್ನ ಪ್ರಿಯ ಗೆಳತಿ ವೃಂದೆಯೇ, ನೀನು ಎಲ್ಲಿಂದ ಬರುತ್ತಿರುವೆ? ನಾನು ಶ್ರೀಹರಿಯ ಪಾದಗಳಿಂದ ಬರುತ್ತಿದ್ದೇನೆ. ಆ ಶ್ರೀಹರಿ ಎಲ್ಲಿದ್ದಾನೆ? ಕಾಡಿನಲ್ಲಿ ರಾಧಾಕುಂಡದ ತಡಿಯಲ್ಲಿದ್ದಾನೆ. ಅವನು ಅಲ್ಲಿ ಏನು ಮಾಡುತ್ತಿದ್ದಾನೆ? ನಾಟ್ಯ ಶಾಸ್ತ್ರಗಳನ್ನು ಕಲಿಯುತ್ತಿದ್ದಾನೆ. ಅವನ ಗುರು ಯಾರು? ರಾಧೆ, ನಿನ್ನ ಮೂರ್ತಿಯೇ ಅವನ ಗುರು. ನಿನ್ನ ಮೂರ್ತಿಯು ಸಕಲ ದಿಕ್ಕುಗಳ ಪ್ರತಿ ತರುವರಂತೆಯಲ್ಲಿಯೂ ನನ್ನನ್ನು ತೋರುಗೊಡುತ್ತಾ ಕುಶಲಿಯಾದ ನಾಟ್ಯಪಟುವಿನಂತೆ ಅಲೆದಾಡುತ್ತಿದೆ. ಆ ಹರಿಯು ನರ್ತಿಸುತ್ತಾ ನಿನ್ನ ಹಿಂದೆಯೇ ಬರುವಂತೆ ಮಾಡುತ್ತಿದೆ. ನನಗೆ ಶ್ರೀಮತಿ ರಾಧಾರಾಣಿಯಲ್ಲಿರುವ ಪ್ರೇಮವನ್ನು ಆಸ್ವಾದಿಸಿ ನಾನು ಎಷ್ಟು ಸಂತೋಷ ಪಡುತ್ತೇನೋ ಅದಕ್ಕೆ ಕೋಟಿ ಪಟ್ಟು ಹೆಚ್ಚಾದ ಸಂತೋಷವನ್ನು ಆಕೆಯು ನನ್ನ ಮೇಲಿನ ತನ್ನ ಪ್ರೇಮದಿಂದ ಪಡೆಯುತ್ತಾಳೆ. ಸಕಲ ವಿರೋಧಾತ್ಮಕ ಲಕ್ಷಣಗಳ ದಾಮ ನಾನು ಹೇಗೋ ಹಾಗೆ, ರಾಧೆಯ ಪ್ರೇಮವು ಕೂಡ ಇದೇ ರೀತಿ ಸದಾ ವೈರುಧ್ಯಗಳಿಂದ ಕೂಡಿರುತ್ತದೆ. ರಾಧೆಯ ಪ್ರೇಮವು ಸರ್ವವ್ಯಾಪ್ತಿಯಾದದ್ದು. ವಿಸ್ತರಿಸಿಕೊಳ್ಳುವ ಅವಕಾಶವೇ ಅದಕ್ಕಿಲ್ಲ. ಆದರೂ ಅದು ನಿರಂತರವಾಗಿ ವಿಸ್ತರಿಸಿಕೊಳ್ಳುತ್ತಲೇ ಇದೆ. ಆಕೆಯ ಪ್ರೇಮಕ್ಕಿಂತ ಹಿರಿದಾದದ್ದು ನಿಶ್ಚಯವಾಗಿಯೂ ಯಾವುದೂ ಇಲ್ಲ. ಆದರೆ ಆಕೆಯ ಪ್ರೇಮವು ಜಂಬವಿಲ್ಲದ್ದು. ಹಮ್ಮಿಲ್ಲದಿರುವಿಕೆಯೇ ಆ ಪ್ರೇಮದ ಗರಿಮೆ. ಆಕೆಯ ಪ್ರೇಮಕ್ಕಿಂತ ಪರಿಶುದ್ಧವಾದದ್ದು ಬೇರೊಂದಿಲ್ಲ. ಆದರೆ ಈ ಪ್ರೇಮವು ವ್ಯಕ್ತವಾಗುವ ಬಗೆಯು ಸದಾ ವಿಲಕ್ಷಣವು ವಕೃತ ತುಂಬಿದ್ದು ಆಗಿರುತ್ತದೆ. ಮುರವೈರಿಯಾದ ಕೃಷ್ಣನಲ್ಲಿ ರಾಧೆಯು ಇರಿಸಿರುವ ಪ್ರೇಮಕ್ಕೆ ಜಯವಾಗಲಿ. ಆಕೆಯ ಪ್ರೇಮವು ಸರ್ವ ವ್ಯಾಪ್ತಿಯಾದರೂ ಪ್ರತಿ ಕ್ಷಣವು ಹೆಚ್ಚುತ್ತಾ ಹೋಗುವ ಪ್ರವೃತ್ತಿ ಅದಕ್ಕಿದೆ. ರಾಧೆಯ ಪ್ರೇಮವು ಕೃಷ್ಣನಿಗೆ ಬಹುಮುಖ್ಯವಾಗಿ ಬೇಕಾದದ್ದಾದರೂ ಅದು ಹಮ್ಮಿಲ್ಲದ್ದು. ಹಾಗೆಯೇ ಆ ಪ್ರೇಮವು ಪರಿಶುದ್ಧವಾದದ್ದಾದರೂ ಅದರಲ್ಲಿ ಸದಾ ಕಪಟದ ಅಂಶ ಇದ್ದೇ ಇರುತ್ತದೆ. ಶ್ರೀಮತಿ ರಾಧೆಯು ಈ ಪ್ರೇಮದ ಪರಮಧಾಮ. ನಾನೇನಿದ್ದರೂ ಆ ಪ್ರೇಮದ ವಸ್ತು ಅಷ್ಟೇ. ಪ್ರೇಮ ಪಾತ್ರವಾದ ವಸ್ತುವಿಗೆ ಬಾಹ್ಯವಿರುವ ಈ ಆನಂದವನ್ನು ನಾನೇನೋ ಸವಿಯುತ್ತೇನೆ. ಆದರೆ ಆ ಪ್ರೇಮದ ಧಾಮವಾದ ರಾಧೆಯ ಹರ್ಷವು ನನ್ನದಕ್ಕಿಂತ 10 ಕೋಟಿ ಹೆಚ್ಚಿನದ್ದು. ಆ ಪ್ರೇಮಧಾಮವು ಅನುಭವಿಸುವ ಆನಂದವನ್ನು ಆಸ್ವಾದಿಸಲು ನನ್ನ ಮನಸ್ಸೇನೋ ಧಾವಿಸುತ್ತದೆ. ಆದರೆ ನಾನೆಷ್ಟು ಯತ್ನಿಸಿದರೂ ಆ ಸಂತೋಷವನ್ನು ಸವಿಯಲು ಅಸಮರ್ಥನಾಗಿದ್ದೇನೆ. ಅದನ್ನು ನಾನು ಸವಿಯುವುದಂತೆ ಯಾವಾಗಲೂ ಒಮ್ಮೆ ನಾನು ಆ ಪ್ರೇಮದ ಧಾಮವಾಗಬಲ್ಲನಾದರೂ ಆಗ ಮಾತ್ರ ನಾನು ಅದರ ಹರ್ಷವನ್ನು ಸವೆದನು. ಹೀಗೆ ಆಲೋಚಿಸುತ್ತಾ ಆ ಪ್ರೇಮವನ್ನು ಸವಿಯಲು ಕೃಷ್ಣನು ಕುತೂಹಲ ಇಷ್ಟನಾದನು. ಆ ಪ್ರೇಮವನ್ನು ಸವಿದು ನೋಡಬೇಕೆಂಬ ಅವನ ಕಾತರ ತುಂಬಿದ ಅಪೇಕ್ಷೆಯ ವರ್ಧಿಸುತ್ತಾ ಹೋಗಿ ಅವನ ಹೃದಯವನ್ನು ದಹಿಸಿತು. ಅದು ಒಂದು ಅಪೇಕ್ಷೆ. ಇನ್ನೊಂದು ಅಪೇಕ್ಷೆಯ ಬಗೆಗೆ ಈಗ ಕೇಳಿ. ತನ್ನದೇ ಸೌಂದರ್ಯವನ್ನು ನೋಡಿ ಕೃಷ್ಣನು ಪರಾಲೋಚಿತ್ತಿಸಿಕೊಂಡಿದ್ದನು.
ನನ್ನ ಮಧುರತೆಯು ಅದ್ಭುತವಾದದ್ದು, ಮೇರೆಯಿಲ್ಲದ್ದು ಹಾಗೂ ಪೂರ್ಣವಾದದ್ದು. ಮೂರು ಲೋಕಗಳಲ್ಲಿನ ಯಾರೂ ಅದರ ಮೇಲೆ ಮೆರೆಯನ್ನು ಕಂಡು ಹಿಡಿಯಲಾರರು. ತನ್ನ ಪ್ರೇಮದ ಬಲದಿಂದಾಗಿ ರಾಧೆಯು ಮಾತ್ರ ನನ್ನ ಮಧುರತೆಯ ಮಕರಂದವನ್ನು ಆಸ್ವಾದಿಸುತ್ತಾಳೆ. ರಾಧೆಯ ಪ್ರೇಮವು ಕನ್ನಡಿಯಂತೆ ಪರಿಶುದ್ಧವಾದದ್ದಾದರೂ ಅದರ ಸ್ವಚ್ಛತೆಯು ಪ್ರತಿ ನಿಮಿಷವೂ ಹೆಚ್ಚುತ್ತಲೇ ಹೋಗುತ್ತದೆ. ನನ್ನ ಮಧುರತೆಯು ಕೂಡ ವಿಸ್ತಾರಗೊಳ್ಳುವ ಅವಕಾಶವಿಲ್ಲ, ಆದರೂ ಅದು ಆ ಕನ್ನಡಿಯ ಮುಂದೆ ಹೊಸ ಹೊಸ ಸೌಂದರ್ಯದಿಂದ ಪ್ರಕಾಶಿಸುತ್ತದೆ. ನನ್ನ ಮಧುರತೆಯು ರಾಧಾರಾಣಿಯು ಪ್ರೇಮವೆಂಬ ಕನ್ನಡಿಗೂ ಅವಿರತವಾದ ಸ್ಪರ್ಧೆ ಏರ್ಪಟ್ಟಿದೆ. ಎರಡರ ಶಕ್ತಿಯು ವರ್ಧಿಸುತ್ತಲೇ ಇದೆಯಾದದ್ದರೂ ಯಾವುದೊಂದು ಪರಾಜಯವನ್ನು ಕಂಡಿಲ್ಲ. ನನ್ನ ಮಧುರತೆಯು ಸದಾ ಹೊಸ ಹೊಸ ರೂಪವನ್ನು ತಾಳುತ್ತದೆ. ನಾವು ತೋರುವ ಪ್ರೇಮದ ಆಳಕ್ಕನುಗುಣವಾಗಿ ಭಕ್ತರು ನನ್ನನ್ನು ಆಸ್ವಾದಿಸುತ್ತಾರೆ. ನನ್ನ ಮಧುರತೆಯನ್ನು ನಾನೇ ಕನ್ನಡಿಯಲ್ಲಿ ನೋಡಿಕೊಂಡರೆ ಅದನ್ನು ಸವಿಯಬೇಕೆಂಬ ಸೆಳೆತ ನನ್ನಲ್ಲಿದಿಸುತ್ತದೆ. ಏನೇ ಆದರೂ ನಾನು ಅದನ್ನು ಸವಿಯುವುದು ಸಾಧ್ಯವಿಲ್ಲ. ಈ ಮೋಹಕತೆಯನ್ನು ಸವಿಯುವ ಮಾರ್ಗವನ್ನು ನಾನು ಆಲೋಚಿಸಿದರೆ ನಾನು ರಾಧೆಯ ಸ್ಥಾನಕ್ಕಾಗಿ ಆತೊರೆಯುವುದು ಕಂಡುಬರುತ್ತದೆ. ಈ ಮೊದಲು ಯಾರೂ ಅನುಭವಿಸದಂತಹ ಮತ್ತು ಎಲ್ಲವನ್ನೂ ಬೆರಗುಗೊಳಿಸುವ ಮೋಹಕತೆಯನ್ನು ನನ್ನ ಹಾಗೆ ವಿಪುಲವಾಗಿ ಯಾರೂ ಅಭಿವ್ಯಕ್ತಗೊಳಿಸಿದ್ದಾರೆ? ಆ, ನಾನೇ ಹಾಗೆ ಮಾಡಿದ್ದೆ. ನನ್ನ ಮೋಹಕತೆಗೆ ನಾನೇ ಮರುಳಾಗಿ ಈ ಸೌಂದರ್ಯವನ್ನು ಶ್ರೀಮತಿ ರಾಧಾರಾಣಿಯಂತೆ ಆಸ್ವಾದಿಸಲು ನಾನು ಅವಸರ ಪಡುತ್ತೇನೆ. ಕೃಷ್ಣನ ಸೌಂದರ್ಯಕ್ಕೆ ಒಂದು ಸಹಜ ಗುಣವಿದೆ. ಸ್ವಯಂ ಶ್ರೀ ಕೃಷ್ಣನನ್ನೇ ಒಳಗೊಂಡಂತೆ ಆ ಸೌಂದರ್ಯವು ಎಲ್ಲಾ ಶ್ರೀ ಪುರುಷರ ಹೃದಯಗಳನ್ನು ಪುಳಗಿಸುತ್ತದೆ. ಕೃಷ್ಣನ ಮಧುರ ಕಂಠಕ್ಕೆ ಹಾಗೂ ಅವನ ಕೊಳಲುಗಿಗೆ ಎಲ್ಲರ ಮನಸ್ಸು ಸೆಳೆಯಲ್ಪಡುತ್ತದೆ. ಅವನ ಸೌಂದರ್ಯವನ್ನು ನೋಡುವುದರಿಂದಲೇ ಅಷ್ಟೇ ಆ ಮಾಧುರ್ಯವನ್ನು ಆಸ್ವಾದಿಸಲು ಸ್ವಯಂ ಪ್ರಭು ಕೃಷ್ಣನೇ ಪ್ರಯತ್ನಿಸುತ್ತಾನೆ. ಆ ಮೋಹಕತೆಯ ಮಕರಂದವನ್ನು ಸದಾ ಪಾನ ಮಾಡುವವನ ಬಾಯರಿಕೆಯು ಎಂದೆಂದಿಗೂ ತಣಿಯುವುದಿಲ್ಲ. ಪ್ರತಿಯಾಗಿ ಆ ಬಾಯರಿಕೆಯು ಸದಾ ವರ್ಧಿಸುತ್ತಲೇ ಹೋಗುತ್ತದೆ. ಅಂತಹ ಅತೃಪ್ತ ವ್ಯಕ್ತಿಯು ಬ್ರಹ್ಮನನ್ನು ದೂಷಿಸಲು ಪ್ರಾರಂಭಿಸುತ್ತಾನೆ. ಆತನಿಗೆ ಸೃಷ್ಟಿ ಕಾರ್ಯ ಮಾಡಲು ಬರದು. ಅವನು ಶುದ್ಧ ಅನಾನುಭವಿ ಎಂಬಂತಹ ದೂಷಣೆಯ ಮಾತುಗಳು ಅವನ ಬಾಯಿಯಿಂದ ಹೊರಡುತ್ತವೆ. ಕೃಷ್ಣನ ಸೌಂದರ್ಯವನ್ನು ನೋಡಲು ಅವನು ನನಗೆ ಕೋಟಿಗಟ್ಟಲೆ ಕಣ್ಣುಗಳನ್ನು ಕೊಟ್ಟಿಲ್ಲ. ಅವನು ಕೊಟ್ಟಿರುವುದೆಲ್ಲ ಎರಡು ಕಣ್ಣುಗಳು ಮಾತ್ರ. ಅವು ಕೂಡ ಆಗಾಗ ಮುಚ್ಚಿ ತೆರೆದುಕೊಳ್ಳುತ್ತವೆ. ಹೀಗಿರುತ್ತಾ ನಾನು ಕೃಷ್ಣನ ಚೆಲುವಾದ ಮುಖವನ್ನು ಹೇಗೆ ತಾನೇ ನೋಡಲಿ? ಗೋಪಿಯರು ನುಡಿದರು, ಹೇ ಕೃಷ್ಣ, ಹಗಲು ಹೊತ್ತಿನಲ್ಲಿ ನೀನು ಅರಣ್ಯಕ್ಕೆ ಹೋಗಿಬಿಡುವೆ. ಹೀಗಾಗಿ ಗುಂಗುರು ಕೂದಲಿನಿಂದ ಶೋಭಿತವಾದ ನಿನ್ನ ಮುಖವನ್ನು ನಾನು ನೋಡಲಾಗುವುದಿಲ್ಲ. ನಿನ್ನನ್ನು ನೋಡಲಾಗದ ಅರೇ ಕ್ಷಣವು ನನ್ನ ಪಾಲಿಗೆ ಒಂದು ಯುಗವೇ ಆಗುತ್ತದೆ. ನಿನ್ನನ್ನು ನೋಡಲಿಕ್ಕೆ ನಾವು ಬಳಸುವ ಕಣ್ಣುಗಳ ಮೇಲೆ ಕ್ಷಣಕ್ಷಣವು ಅಡ್ಡ ಬರುವ ರೆಪ್ಪೆಗಳನ್ನು ಮಾಡಿರುವ ಆ ಸೃಷ್ಟಿಕರ್ತನನ್ನು ನಿಜವಾಗಿಯೂ ಮೂರ್ಖನೆಂದು ನನ್ನ ಎಣಿಕೆ. ಬಹುಕಾಲದ ವಿರಹದ ಬಳಿಕ ಗೋಪಿಯರು ತಮ್ಮ ಪ್ರಿಯನಾದ ಕೃಷ್ಣನನ್ನು ಕುರುಕ್ಷೇತ್ರದಲ್ಲಿ ಕಂಡರು. ತಮ್ಮ ಕಣ್ಣುಗಳಿಂದ ಅವನನ್ನು ಎತ್ತಿಕೊಂಡು ಹೃದಯಗಳಲ್ಲಿ ಸ್ಥಾಪಿಸಿಕೊಂಡು ಅಂಗಾಲಿಸಿದರು. ಆ ಹೊತ್ತಿನಲ್ಲಿ ಗೋಪಿಯರು ಅನುಭವಿಸಿದ ಆನಂದವನ್ನು ಸಿದ್ಧ ಪುರುಷನಾದ ಯೋಗಿಗಳು ಕೂಡ ಪಡುವುದು ಕಷ್ಟ. ಅವರ ದೃಷ್ಟಿಗೆ ಆಗಾಗ ಅಡ್ಡ ಆಯುತ್ತಿದ್ದ ರೆಪ್ಪೆಗಳನ್ನು ಸೃಷ್ಟಿಸಿದ ಬ್ರಹ್ಮನನ್ನು ಗೋಪಿಯರು ಶಪಿಸಿದರು. ಕೃಷ್ಣನನ್ನು ನೋಡುವುದಕ್ಕಿಂತ ಹೆಚ್ಚಿನ ಸಾರ್ಥಕತೆ ಕಣ್ಣುಗಳಿಗೆ ಬಾರದು. ಅವನನ್ನು ಯಾರೇ ನೋಡಲಿ, ಅವರು ನಿಜಕ್ಕೂ ಭಾಗ್ಯವಂತರೇ ಸರಿ. ಗೋಪಿಯರು ಹೇಳಿದರು, ಗೆಳತಿಯರೇ, ನಂದ ಮಹಾರಾಜನ ಗಂಡು ಮಕ್ಕಳ ಸುಂದರ ಮುಖವನ್ನು ನೋಡುವ ಕಣ್ಣುಗಳು ನಿಜವಾಗಿಯೂ ಅದೃಷ್ಟವಂತ ನಯನಗಳೇ ಹೌದು. ಮಿತ್ರರೊಡಗೂಡಿ ಗೋವುಗಳನ್ನು ಮುಂದೆ ಬಿಟ್ಟುಕೊಂಡು ಈ ಇಬ್ಬರು ಕೃಷ್ಣ ಬಲರಾಮ ಅರಣ್ಯಗಳನ್ನು ಪ್ರವೇಶಿಸುತ್ತಿದ್ದಂತೆ ಕೊಳಲುಗಳನ್ನು ತಮ್ಮ ತುಟಿಗಳಿಗೆ ಹಚ್ಚಿಕೊಂಡು ವೃಂದಾವನ ನಿವಾಸಿಗಳತ್ತ ಪ್ರೇಮಪೂರಿತ ದೃಷ್ಟಿ ಹಾಯಿಸುತ್ತಾರೆ. ಕಣ್ಣುಗಳಲ್ಲಿವರಿಗೆ ದೃಷ್ಟಿಸಲು ಇದಕ್ಕಿಂತ ಮನೋಹರ ದೃಶ್ಯ ಯಾವುದು ಬೇಕಿಲ್ಲ ಎಂದು ನಮಗೆ ತೋರುತ್ತದೆ. ಮಥುರೆಯ ಶ್ರೀಯರು ಹೇಳಿದರು, ಗೋಪಿಯರು ಯಾವ ಬಗೆಯ ತಪೋಕೃತಾದಿಗಳನ್ನು ಮಾಡದಿದ್ದಿರಬಹುದು? ಅವರ ಕಣ್ಣುಗಳಿಂದ ಅವರು ಸದಾ ಕೃಷ್ಣನ ರೂಪ ಎಂಬ ಮಕರಂದವನ್ನು ಪಾನ ಮಾಡುತ್ತಾರೆ. ಆ ಮಕರಂದವಾದರೂ ಚೆಲುವಿನ ಸಾರವೇ ಆಗುತ್ತದೆ. ಅದಕ್ಕೆ ಸಮನಾದದ್ದು
ಅದಕ್ಕೆ ಸಮನಾದದ್ದು ಅದನ್ನು ಮೀರಿಸಿದ್ದು ಯಾವುದೇ ಇಲ್ಲ. ಆ ಚೆಲುವು ಸೌಂದರ್ಯ ಕೀರ್ತಿ ಹಾಗೂ ಭವಿಷ್ಯಕಲ್ಲದ ಏಕಮಾತ್ರ ಧಾಮ ಅದು ಸ್ವಪರಿಪೂರ್ಣ ನಿತ್ಯ ನೂತನ ಹಾಗೂ ಅಪೂರ್ವವಾದದ್ದು. ಭಗವಾನ್ ಕೃಷ್ಣನ ಮನೋಹರತೆಯ ಅಸಾಮಾನ್ಯವಾದದ್ದು. ಅವನ ಬಲವು ಸಾಮಾನ್ಯವಲ್ಲದ್ದೇ. ಅವನ ಮೋಹಕತೆಯ ಬಗೆಗೆ ಕೇಳುವಷ್ಟರಿಂದಲೇ ವ್ಯಕ್ತಿಯ ಮನಸ್ಸು ತಳಮಳಗೊಳ್ಳಾಗುತ್ತದೆ. ಕೃಷ್ಣನ ಸೌಂದರ್ಯವು ಸ್ವಯಂ ಕೃಷ್ಣನನ್ನೇ ಆಕರ್ಷಿಸುತ್ತದೆ. ಆದರೆ ಅದನ್ನು ಪೂರ್ತಿಯಾಗಿ ಸವಿಯಲಾರನಾದದ್ದರಿಂದ ಅವನ ಮನಸ್ಸು ಸದಾ ಶೋಕ ಪೀಡಿತವಾಗಿರುತ್ತದೆ. ಇದುವರೆಗೆ ನಾನು ಕೃಷ್ಣನ ಎರಡನೇ ಅಪೇಕ್ಷೆ ಬಗೆಗೆ ಮಾತನಾಡಿದೆ. ಅವನ ಮೂರನೇ ಅಪೇಕ್ಷೆಯನ್ನು ಕುರಿತು ಈಗ ವಿವರಿಸಲಿದ್ದೇನೆ. ದಯವಿಟ್ಟು ಆಲಿಸಿ. ರಸದ ಈ ಸಿದ್ಧಾಂತವು ಅತ್ಯಂತ ನಿಗೂಢವಾದದ್ದು. ಸ್ವರೂಪ ದಾಮೋದರ ಗೋಸ್ವಾಮಿಯವರ ಮಾತ್ರ ಅದರ ಬಗೆಗೆ ಅದರ ಬಹಳಷ್ಟು ಬಲ್ಲರು. ಆ ರಹಸ್ಯವನ್ನು ಬಲ್ಲೆನೆಂದು ಬೇರೆ ಯಾರಾದರೂ ಹೇಳಿಕೊಂಡಲ್ಲಿ ಅಂತಹ ವ್ಯಕ್ತಿಯು ಅದನ್ನು ಸ್ವರೂಪ ದಾಮೋದರ ಗೋಸ್ವಾಮಿಯರ ಬಾಯಿಂದ ಕೇಳಿರಬೇಕು. ಏಕೆಂದರೆ ಸ್ವರೂಪರು ಭಗವಾನ್ ಚೈತನ್ಯರ ಬಹು ಆಪ್ತ ಸಂಗಾತಿಯಾಗಿದ್ದರು. ಗೋಪಿಯರ ಪ್ರೇಮವನ್ನು ರೂಢಾಭಾವ ಎಂದು ಕರೆಯುತ್ತಾರೆ. ಅದು ಪರಿಶುದ್ಧವಾದದ್ದು, ನಿಷ್ಕಲ್ಮಶವಾಗಿದ್ದು ಆಗಿದೆ. ಅದು ಎಂದಿಗೂ ವಿಷಯಾಭಿಲಾಷಿಯಾಗದು. ಗೋಪಿಯರ ಪರಿಶುದ್ಧ ಪ್ರೇಮವು ವಿಷಯಾಭಿಲಾಷ ಎಂಬ ಹೆಸರಿನಿಂದಲೇ ಪ್ರಖ್ಯಾತಿ ಪಡೆದಿದೆ. ಈ ಉದ್ಧವನಿಂದ ಮೊದಲು ಮಾಡಿಕೊಂಡು ಪರಮ ಪುರುಷನ ಪ್ರಿಯ ಭಕ್ತ ಪರಿವಾರದ ಜನ ಆ ಪ್ರೇಮವನ್ನು ಆಸ್ವಾದಿಸಲು ಆಪೇಕ್ಷೆ ಪಡುತ್ತಾರೆ. ಕಬ್ಬಿಣ ಮತ್ತು ಬಂಗಾರಗಳ ಲಕ್ಷಣಗಳಲ್ಲಿ ಹೇಗೆ ವ್ಯತ್ಯಾಸ ಉಂಟೋ ಹಾಗೆ ಕಾಮವಾಂಬೆ ಹಾಗೂ ಪ್ರೇಮಗಳ ವಿಭಿನ್ನ ಲಕ್ಷಣಗಳನ್ನು ಹೊಂದಿವೆ. ವ್ಯಕ್ತಿಯು ತನ್ನ ಸ್ವಂತದ ಇಂದ್ರಿಯ ತೃಪ್ತಿವಾಗಿ ಮಾಡುವುದೆಲ್ಲವೋ ಕಾಮ ವಿಷಯಾಭಿಲಾಷೆ. ಆದರೆ ಕೃಷ್ಣನ ಇಂದ್ರಿಯಗಳ ತೃಪ್ತಿಗಾಗಿ ಮಾಡುವುದೆಲ್ಲವೂ ಪ್ರೇಮ ಒಲಿವು. ವ್ಯಕ್ತಿಯು ತನ್ನ ಇಂದ್ರಿಯಗಳನ್ನು ತಣಿಸಿಕೊಳ್ಳುವುದಷ್ಟೇ ವಿಷಯ ಸುಖದ ಗುರಿ. ಆದರೆ ಪ್ರೇಮವು ಕೃಷ್ಣನ ಸಂತೋಷವನ್ನು ಸಾಧಿಸುತ್ತದೆ. ಆದ್ದರಿಂದ ಪ್ರೇಮವು ತುಂಬಾ ಬಲಿಷ್ಠವಾದದ್ದು. ಸಾಮಾಜಿಕ ಪದ್ಧತಿಗಳು, ಧರ್ಮ ಗ್ರಂಥಗಳು, ಆದೇಶಗಳು, ದೈಹಿಕ ಬಯಕೆಗಳು, ಕಾಮ್ಯ ಕರ್ಮ, ಲಜ್ಜೆ ತಾಳ್ಮೆ, ದೈಹಿಕ ಸುಖ, ವರ್ಣಾಶ್ರಮ ಧರ್ಮ, ಇವುಗಳನ್ನು ಪರಿತ್ಯಜಿಸುವುದು ತುಂಬಾ ದುಷ್ಕರ. ಆದರೆ ಕೃಷ್ಣನ ಸೇವೆ ಮಾಡಲು ಗೋಪಿಯರು ಇವನ್ನೆಲ್ಲವನ್ನು ತ್ಯಜಿಸಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಬಂಧು ಬಾಂಧವರನ್ನು ಮರೆತರು. ನೆಂಟರಿಗಷ್ಟರು ಮಾಡಿದ ನಿಂದೆ, ವಿಧಿಸಿದ ಶಿಕ್ಷೆಗಳನ್ನು ಅಲಕ್ಷಿಸಿದರು. ಕೃಷ್ಣನ ಭೋಗಕ್ಕೆಂದು ಗೋಪಿಯರು ಅವನಿಗೆ ಪ್ರೇಮ ಸೇವೆಯನ್ನು ಸಲ್ಲಿಸುತ್ತಾರೆ. ಅದನ್ನು ದೃಢ ಕೃಷ್ಣ ಪ್ರೇಮ ಎಂದು ಕರೆಯುತ್ತಾರೆ. ಈ ಪ್ರೇಮವು ಒಂದು ಕಪ್ಪು ಚುಕ್ಕೆಯೂ ಇಲ್ಲದ ಪರಿಶುದ್ಧ ವಸ್ತ್ರದಂತಿರುತ್ತದೆ. ಹೀಗಿರುತ್ತಾ ಕಾಮ ಹಾಗೂ ಪ್ರೇಮಗಳ ತೀರ ಬೇರೆಯಾವು. ಕಾಮವು ಕುರುಡು ಕತ್ತಲಂತೆ, ಅದೇ ಪ್ರೇಮವು ಬೆಳಗುವ ಸೂರ್ಯನಂತೆ. ಹೀಗೆ ಗೋಪಿಯರ ಪ್ರೇಮದಲ್ಲಿ ಕಾಮವಾಂಛೆಯ ಲೇಷವೂ ಇಲ್ಲ. ಕೃಷ್ಣನೊಡನೆ ಅವರು ಮಾಡಿಕೊಂಡಿರುವ ಸಂಬಂಧವು ಅವನ ಸಂತೋಷ ಅರ್ಥವಾಗಿ ಮಾತ್ರ. ಹೇ ಪ್ರಿಯನಾದವನೇ, ನಿನ್ನ ಪಾದ ಕಮಲಗಳು ಎಷ್ಟು ಕೋಮಲವಾಗಿರುವ ಎಂದರೆ ನಾವು ಅವನ್ನು ಬಹು ಮೃದುವಾಗಿ ನಮ್ಮ ಎದೆಗಳ ಮೇಲಿರಿಸಿಕೊಳ್ಳುತ್ತೇವೆ. ಹೀಗೆ ಮಾಡುವಾಗ ನಿನಗೆಲ್ಲಿ ನೋವಾಗುವುದು ಎಂಬ ಅಳುಕು ನನ್ನನ್ನು ಬಾಧಿಸುತ್ತದೆ. ನಮ್ಮ ಬದುಕು ಇರುವುದೇ ನಿನ್ನ ಕೈಯಲ್ಲಿ. ಆದ್ದರಿಂದ ಅರಣ್ಯದಲ್ಲಿ ನಡೆದಾಡುವಾಗ ಸಣ್ಣ ಕಲ್ಲುಗಳು ನಿನ್ನ ಮೃದುತರ ಪಾದಗಳಿಗೆ ಒತ್ತಿಕೊಂಡು ನಿನಗೆಲ್ಲಿ ಪೆಟ್ಟಾಗುತ್ತದೋ ಎಂಬ ಆತಂಕವೇ ನನ್ನ ಮನಸ್ಸನ್ನು ತುಂಬಿಕೊಂಡಿರುತ್ತದೆ. ಗೋಪಿಯರ ತಮ್ಮ ವೈಯಕ್ತಿಕ ಕಷ್ಟ ಸುಖಗಳನ್ನು ಲೆಕ್ಕಿಸಲೇ ಇಲ್ಲ. ಅವರು ಎಲ್ಲಾ ಮಾನಸಿಕ ಹಾಗೂ ದೈಹಿಕ ಚಟುವಟಿಕೆಗಳು ಕೃಷ್ಣನಿಗೆ ಮುದ ನೀಡುವುದರ ದಿಕ್ಕಿನಲ್ಲೇ ಅರಿದವು. ಗೋಪಿಯರು ಕೃಷ್ಣನಿಗಾಗಿ ಸರ್ವಾಶ್ವವನ್ನೇ ಪರಿತ್ಯಜಿಸಿದರು. ಕೃಷ್ಣನಿಗೆ ಮುದ ನೀಡುವ ವಿಚಾರದಲ್ಲಿ ಅವರಿಗೆ ಪರಿಶುದ್ಧವಾದ ಅಕ್ಕರೆಯುಂಟು. ಓ ನನ್ನ ಪ್ರಿಯ ಗೋಪಿಯರೇ, ನನಗಾಗಿ ನೀವು ಸಮಾಜದ ಪದ್ಧತಿಗಳನ್ನು ಧಿಕ್ಕರಿಸಿದ್ದೀರಿ, ವೇದದ ಕಟ್ಟಣೆಗಳನ್ನು ಮೀರಿದ್ದೀರಿ. ನಿಮ್ಮ ಬಂಧು ವರ್ಗವನ್ನು ತೋರಿದ್ದೀರಿ. ನನ್ನಲ್ಲಿ ನಿಮ್ಮ ಅನುರಾಗ ಹೆಚ್ಚಾಗಲೆಂದೇ ನಾನು ನಿಮ್ಮೆದುರಿನಿಂದ ಮರೆಯಾದೆ. ನಾನು ಮರೆಯಾದದ್ದು ನಿಮ್ಮ ಹಿತದೃಷ್ಟಿಯಿಂದಲೇ. ಆದ್ದರಿಂದ
ನೀವು ನನ್ನ ಬಗೆಗೆ ಅಸಂತುಷ್ಟರಾಗಬಾರದು. ಭಕ್ತರು ತನ್ನನ್ನು ಹೇಗೆ ಪೂಜಿಸುತ್ತಾರೋ ಅದನ್ನರಿಸಿ ಕೃಷ್ಣನು ಅವರ ಪೂಜೆಗೆ ಪ್ರತಿಸ್ಪಂದಿಸುತ್ತಾನೆ. ಕೃಷ್ಣನು ಮೊದಲಿನಿಂದಲೇ ಪಾಲಿಸಿಕೊಂಡು ಬಂದಿರುವ ಭರವಸೆಯ ಮಾತು ಇದಾಗಿದೆ. ಭಕ್ತರು ನನಗೆ ಯಾವ ಬಗೆಯಲ್ಲಿ ಶರಣಾಗೃತರಾಗುತ್ತಾರೋ ನನ್ನ ಅನುಗ್ರಹವು ಅದೇ ಬಗೆಯದಾಗಿರುತ್ತದೆ. ಓ ಕೃತ ಪುತ್ರ, ಎಲ್ಲರೂ ಎಲ್ಲಾ ವಿವರಗಳಲ್ಲಿ ನನ್ನ ಜಾಡನ್ನೇ ಅನುಸರಿಸಿ ನಡೆಯುತ್ತಾರೆ. ಗೋಪಿಯರ ಪೂಜೆಯಿಂದಾಗಿ ಈ ವಚನವನ್ನು ಮುರಿದಂತಾಗುತ್ತದೆ. ಈ ಮಾತನ್ನು ಸ್ವಯಂ ಕೃಷ್ಣನೇ ಒಪ್ಪಿಕೊಳ್ಳುತ್ತಾನೆ. ಓ ಗೋಪಿಯರೇ, ಬ್ರಹ್ಮನ ಒಂದು ಆರ್ಯ ಮಾನರವೇ ನನಗೆ ಸಿಕ್ಕರು ನೀವು ಮಾಡಿರುವ ನಿಷ್ಕಳಂಕ ಸೇವೆಯ ಋಣವನ್ನು ನಾನು ತೀರಿಸಲಾರೆ. ಕಳಚಿಕೊಳ್ಳಲಾಗದಂತಹ ಎಲ್ಲಾ ಸಾಂಸಾರಿಕ ಹೊಣೆಗಳಿಂದ ಕಳಚಿಕೊಂಡು ನೀವು ನನ್ನಲ್ಲಿ ಬೆಳೆಸಿದ ಸ್ನೇಹವು ಖಂಡನೆಯನ್ನು ಮೀರಿದ್ದು. ಆದ್ದರಿಂದ ನಿಮ್ಮ ಶಾಗ್ಲ ಕಾರ್ಯಗಳೇ ನನಗೆ ಸಿಗುವ ಪರಿಹಾರವಾಗಲಿ. ಈಗ ಗೋಪಿಯರು ತಮ್ಮ ದೇಹಗಳಲ್ಲಿ ತಾವು ತೋರುತ್ತಿರುವ ಮಮತೆಯು ಪ್ರಭು ಕೃಷ್ಣನ ಸಲುವಾಗಿಯೇ ಎಂಬುದನ್ನು ನಿಶ್ಚಯವಾಗಿ ತಿಳಿದುಕೊಳ್ಳಿ. ಗೋಪಿಯರು ಆಲೋಚಿಸುತ್ತಾರೆ, ನಾನು ನನ್ನ ಈ ದೇಹವನ್ನು ಕೃಷ್ಣನಿಗೆ ಸಮರ್ಪಿಸಿದ್ದೇನೆ. ಅದರ ಒಡೆಯ ಅವನು, ನಾನು ಅವನಿಗೆ ಸುರತ ಸುಖವನ್ನು ನೀಡುತ್ತದೆ. ಈ ದೇಹವನ್ನು ನೋಡುವುದರಿಂದ ಹಾಗೂ ಮುಟ್ಟುವುದರಿಂದ ಕೃಷ್ಣನಿಗೆ ಸಂತೋಷವಾಗುತ್ತದೆ. ಗೋಪಿಯರು ತಮ್ಮ ದೇಹಗಳನ್ನು ಶುಚಿಯಾಗಿಟ್ಟುಕೊಳ್ಳುವುದು ಹಾಗೂ ಅಲಂಕರಿಸಿಕೊಳ್ಳುವುದು ಈ ಕಾರಣಕ್ಕಾಗಿಯೇ. ಓ ಅರ್ಜುನ, ನನ್ನಲ್ಲಿ ಗಾಢ ಪ್ರೇಮವಿಟ್ಟು ಅದಕ್ಕೆ ಆಶ್ರಯ ನೀಡುವವರಲ್ಲಿ ಗೋಪಿಯರನ್ನು ಮೀರಿದವರಿಲ್ಲ. ತಮ್ಮ ದೇಹಗಳು ನನಗಾಗಿಯೇ ಇವೆ ಎಂದು ಗೋಪಿಯರು ಭಾವಿಸಿದ್ದಾರೆ. ಈ ಕಾರಣಕ್ಕಾಗಿಯೇ ಅವರು ತಮ್ಮ ದೇಹಗಳನ್ನು ಸ್ವಚ್ಛ ಮಾಡಿಕೊಳ್ಳುತ್ತಾರೆ ಹಾಗೂ ಅಲಂಕರಿಸಿಕೊಳ್ಳುತ್ತಾರೆ. ಗೋಪಿಯರ ಮನೋಭಾವದ ಇನ್ನೊಂದು ಅದ್ಭುತ ಮಗಲವು ಇದೆ. ಈ ಮಗ್ಗಲನ್ನು ಬುದ್ಧಿಯು ಎಷ್ಟು ಮಾತ್ರವೋ ಗ್ರಹಿಸಲಾರದು. ಗೋಪಿಯರು ಪ್ರಭು ಕೃಷ್ಣನನ್ನು ಕಂಡಾಗ ಅಮಿತ ಆನಂದವನ್ನು ಗಳಿಸುತ್ತಾರೆ. ಆದರೆ ಇಂತಹ ನಲಿವಿನ ಅಪೇಕ್ಷೆಯೇನೂ ಅವರಿಗಿರುವುದಿಲ್ಲ. ಗೋಪಿಯರನ್ನು ಕೃಷ್ಣನು ನೋಡಿದಾಗ ಅವನು ಪಡೆದ ಆನಂದಕ್ಕಿಂತ 10 ಕೋಟಿ ಪಟ್ಟು ಹೆಚ್ಚಿನ ಆನಂದವನ್ನು ಗೋಪಿಯರು ಕೃಷ್ಣನನ್ನು ನೋಡಿದಾಗ ಪಡೆಯುತ್ತಾರೆ. ಗೋಪಿಯರಲ್ಲಿ ಸ್ವಂತ ಸುಖದ ಅಂಬಲ ಇನ್ನಿತೂ ಇಲ್ಲ. ಆದರೂ ಕೃಷ್ಣನನ್ನು ನೋಡಿದಾಗ ಅವರ ಹರ್ಷ ವರ್ಧಿಸುತ್ತದೆ. ಇದು ನಿಜಕ್ಕೂ ವಿಪರ್ಯಾಸವೇ ಸರಿ. ನನಗೆ ತೋರುವಂತ ಈ ವೈರುಧ್ಯಕ್ಕೆ ಒಂದು ಮಾತ್ರ ಪರಿಹಾರವಿದೆ. ಗೋಪಿಯರ ಹರ್ಷವು ಅವರ ಪ್ರೇಮ ಪಾತ್ರನಾದ ಕೃಷ್ಣನ ಹರ್ಷದಲ್ಲಿದೆ. ಭಗವಂತನು ಗೋಪಿಯರನ್ನು ನೋಡಿದಾಗ ಅವನ ಹರ್ಷವು ವರ್ಧಿಸುತ್ತದೆ. ಈಗ ಅವನ ಅಪೂರ್ವ ಮೋಹಕತೆಯು ವರ್ಧಿಸುತ್ತದೆ. ಗೋಪಿಯರು ಎಂದುಕೊಳ್ಳುತ್ತಾರೆ, ನನ್ನನ್ನು ನೋಡಿ ಕೃಷ್ಣನು ಅಧಿಕ ಸಂತೋಷವನ್ನು ಪಡೆದನು. ಇಂತಹ ಒಂದು ಆಲೋಚನೆಯೇ ಅವರ ಮನಸ್ಸು ಹಾಗೂ ದೇಹಗಳ ಚೆಲುವನ್ನು ಪರಿಪೂರ್ಣತೆಯನ್ನು ಹೆಚ್ಚಿಸುತ್ತದೆ. ಗೋಪಿಯರ ಚೆಲುವನ್ನು ನೋಡಿದಾಗ ಕೃಷ್ಣನ ಚೆಲುವು ವರ್ಧಿಸುತ್ತದೆ. ಮತ್ತು ಕೃಷ್ಣನ ಚೆಲುವನ್ನು ಗೋಪಿಯರು ಹೆಚ್ಚು ಹೆಚ್ಚು ನೋಡಿದ ಹಾಗೆಲ್ಲ ಅವರ ಚೆಲುವು ಇನ್ನಷ್ಟು ಹೆಚ್ಚಾಗುತ್ತದೆ. ಹೀಗೆ ಅವರವರಲ್ಲಿ ಸ್ಪರ್ಧೆಯೇ ಏರ್ಪಡುತ್ತದೆ. ಈ ಪೈಪೋಟಿಯಲ್ಲಿ ಯಾರೊಬ್ಬರೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಹೀಗಿರುತ್ತಾ ಕೃಷ್ಣನು ಗೋಪಿಯರ ಸದ್ಗುಣಗಳ ಹಾಗೂ ರೂಪದಿಂದ ಸುಖವನ್ನು ಪಡೆಯುತ್ತಾನೆ. ಕೃಷ್ಣನು ಸಂತುಷ್ಟನಾದದ್ದನ್ನು ಗೋಪಿಯರು ನೋಡಿದಾಗ ಅವರ ಮುದವು ವರ್ಧಿಸುತ್ತದೆ. ಹೀಗೆ ಗೋಪಿಯರ ಸಂತೋಷವು ಕೃಷ್ಣನ ಸಂತೋಷ ವರ್ಧನೆಯನ್ನು ನಾವು ಕಾಣುತ್ತೇವೆ. ಈಗಿರುವ ಕಾರಣ ಪ್ರೇಮದಲ್ಲಿ ಲೈಂಗಿಕತೆಯ ದೋಷವಿಲ್ಲ. ಋಜದ ಅರಣ್ಯದಿಂದ ಹಿಂದಿರುಗಿ ಬರುತ್ತಿರುವ ಪ್ರಭು ಕೇಶವನನ್ನು ನಾನು ಪೂಜಿಸುತ್ತೇನೆ. ಅವನನ್ನು ಗೋಪಿಯರು ಪೂಜಿಸುತ್ತಾರೆ. ಅವನನ್ನು ನೋಡಲೆಂದೇ ತಮ್ಮ ಅರಮನೆಯ ಉಪ್ಪರಿಗೆಗಳಿಗೆ ಮೇಲೆ ಹತ್ತಿ ನಿಲ್ಲುತ್ತಾರೆ. ಅಲ್ಲದೆ ನೂರಾರು ತೆರೆನ ನೋಟಗಳಿಂದ ಹಾಗೂ ಮೃದ ಮಂದಹಾಸದಿಂದ ಕೇಶವನನ್ನು ಮಾರ್ಗ ಮಧ್ಯದಲ್ಲಿ ಸಂಧಿಸುತ್ತಾರೆ. ಇತ್ತ ಕೇಶವನ ಗುಡಿಕಣ್ಣ ನೋಟವು ಹರಿಯ ಬಣ್ಣದ ದೊಡ್ಡ ದೊಡ್ಡ ಭೃಂಗಗಳಂತೆ ಗೋಪಿಯರ ತನಗಳ ಮೇಲೆ ಇರುತ್ತದೆ. ಗೋಪಿಯರ ಪ್ರೇಮದಲ್ಲಿ ಕಾಮುಕತೆಯ ಲೇಷವೂ ಇಲ್ಲವೆಂಬುದನ್ನು ತೋರಿಸುವ ಇನ್ನೊಂದು ಸ್ವಾಭಾವಿಕ ಲಕ್ಷಣವಿದೆ. ಗೋಪಿಯರ ಪ್ರೇಮವು ಕೃಷ್ಣನ ಮನಮೋಹಕತೆಗೆ ಪುಷ್ಟಿ ನೀಡುತ್ತದೆ. ಇದರಿಂದ ಗೋಪಿಯರು ಬಹಳ ಸಂತೃಷ್ಟರಾಗಿ ಕೃಷ್ಣನ ಆ ಮೋಹಕತೆಯ ಮತ್ತೆ ಗೋಪಿಯರ ಪ್ರೇಮವನ್ನು ಇನ್ನಷ್ಟು ಹೆಚ್ಚು ಮಾಡುತ್ತದೆ. ಪ್ರೇಮಕ್ಕೆ ಆಶ್ರಯ ಕೊಟ್ಟವರ ಸಂತೋಷವೂ ಅದೇ.
ಪ್ರೇಮಕ್ಕೆ ಪಾತ್ರರಾದವರ ಸಂತೋಷದಲ್ಲಿದೆ. ಇದು ವ್ಯಕ್ತಿಗತ ಸುಖಾಪೇಕ್ಷೆಯನ್ನು ಮೂಲ ಮಾಡಿಕೊಂಡು ಪ್ರೀತಿಯ ನಂಟಲ್ಲ. ನಿಸ್ವಾರ್ಥ ಪ್ರೇಮವು ಉದ್ಭವವಾದಾಗ ಅದು ಪ್ರವಹಿಸುವ ರೀತಿಯೇ ಈಗಿರುತ್ತದೆ. ಪ್ರೇಮಕ್ಕೆ ಆಶ್ರಯ ಕೊಟ್ಟ ವ್ಯಕ್ತಿಗೆ ಸಂತೋಷವಾದಾಗ ಆ ವ್ಯಕ್ತಿಯಿಂದ ಪ್ರೇಮದ ಜಲಾಶಯವು ಸಂತೋಷ ಅನುಭವಿಸುತ್ತದೆ. ಈ ಪ್ರೇಮದ ಹರ್ಷವು ಕೃಷ್ಣನ ಸೇವೆಗೆ ಅಡ್ಡಿ ಬಂದಾಗ ಈ ಬಗೆಯ ಆನಂದದ ಬಗೆಗೆ ಭಕ್ತನು ಕೋಪಗೊಳ್ಳುತ್ತಾನೆ. ಪ್ರೇಮೋದ್ಮಾನದ ಸಂವೇದನೆ ಶ್ರೀ ದಾರುಕನಿಗೆ ರುಚಿಸಲಿಲ್ಲ. ಏಕೆಂದರೆ ಆ ಸಂವೇದನೆಯಿಂದಾಗಿ ಅವನ ಕಾಲುಗಳು ಮರಗಟ್ಟಿದಂತಾಯಿತು. ಅಷ್ಟೇ ಅಲ್ಲ, ಅವನು ಕೃಷ್ಣನಿಗೆ ಚಾಮರ ಬೀಸುವ ಕಾರ್ಯಕ್ಕೆ ಅಡ್ಡಿಯುಂಟು ಮಾಡಿತು. ತಾನು ಗೋವಿಂದನನ್ನು ವೀಕ್ಷಿಸಲಿಕ್ಕೆ ಅಡ್ಡಿಯಾಗುವ ಹಾಗೂ ಕಣ್ಣೀರು ಸುರಿಯುವಂತೆ ಮಾಡಿದ ಪ್ರೇಮೋದ್ವಾನವನ್ನು ಕಮಲ ನೇತ್ರ ರಾಧಾರಾಣಿಯು ಉಗ್ರವಾಗಿ ಖಂಡಿಸಿದಳು. ಐದು ಬಗೆಯ ಮುಕ್ತಿಗಳ ಪೈಕಿ ಯಾವುದೋ ಒಂದರ ಮೂಲಕ ಪಡೆವ ಸ್ವಂತ ಸುಖಕ್ಕಾಗಿ ಪರಿಶುದ್ಧ ಭಕ್ತರು ಕೃಷ್ಣನಿಗೆ ಅನುರಾಗ ಪೂರಿತ ಸೇವೆ ಸಲ್ಲಿಸುವುದನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಗಂಗೆಯ ಸ್ವರ್ಗೀಯ ಜಲವು ಅಡೆತಡೆ ಇಲ್ಲದೆ ಸಮುದ್ರಕ್ಕೆ ಹರಿಯುತ್ತದೆ. ಹಾಗೆಯೇ ನನ್ನ ಭಕ್ತರು ನನ್ನ ಬಗೆಗೆ ಶ್ರವಣ ಮಾಡುವ ಮಾತ್ರದಿಂದಲೇ ಅವರ ಮನಸ್ಸುಗಳ ಎಲ್ಲರ ಹೃದಯಾನುಷ್ಠಾನ ಆದ ನನಗೆ ನನ್ನಲ್ಲಿಗೆ ಅರಿದು ಬರುತ್ತವೆ. ಶ್ರೀಹೋತ್ತಮ ಪರಮ ಪುರುಷೋತ್ತಮನಿಗೆ ಸಲ್ಲಿಸುವ ಲೋಕೋತ್ತರ ಪ್ರೇಮ ಸೇವೆಯ ಲಕ್ಷಣಗಳು ಹೀಗಿವೆ. ಅದು ಅವಾಜ್ಯ ಮತ್ತು ಅದಕ್ಕೂ ಯಾವ ವಿಧದಲ್ಲೂ ಅಡ್ಡಿ ಮಾಡುವುದು ಸಾಧ್ಯವಿಲ್ಲ. ನನ್ನ ಸೇವೆ ಮಾಡುವ ಅವಕಾಶ ಇರಲೋ ಅಥವಾ ಚಾಲೋಕ್ಯ ಶಾಸ್ತಿ ಸ್ವರೂಪ್ಯ ಸಾಮೀಪ್ಯ ಅಥವಾ ಎಲ್ಲಾ ಐಕ್ಯವಾಗುವುದು ಈ ಮೋಕ್ಷಗಳು ನಿಮಗೆ ಬೇಕೋ ಎಂಬ ಆಯ್ಕೆಯನ್ನು ನಾನು ಭಕ್ತರಿಗೆ ನೀಡದೆ ಎನ್ನಿ. ಅವರು ನನ್ನ ಸೇವೆಯನ್ನು ಆಯ್ದುಕೊಳ್ಳುತ್ತಾರೆ, ಈ ಮುಕ್ತಿಗಳನ್ನಲ್ಲ. ನನ್ನ ಭಕ್ತರು ನನ್ನ ಸೇವೆ ಮಾಡಿ ತಮ್ಮ ಅಪೇಕ್ಷೆ ಈಡೇರಿಸಿಕೊಂಡಿದ್ದಾದ ಮೇಲೆ ಅಂತಹ ಸೇವೆಯಿಂದ ಸುಲಭವಾಗಿ ದಕ್ಕುವ ನಾಲ್ವನೆಯ ಮೋಕ್ಷವನ್ನು ಬಯಸುವುದಿಲ್ಲ. ಈಗಿರುತ್ತಾ ಕಾಲಕ್ರಮದಲ್ಲಿ ಕಳೆದು ಹೋಗುವ ಯಾವುದೇ ಬಗೆಯ ಸುಖವನ್ನು ಅವರು ಏಕೆ ತಾನೇ ಸ್ವೀಕರಿಸಿಯಾರು? ಗೋಪಿಯರ ಸ್ವಾಭಾವಿಕ ಪ್ರೇಮವು ರವೆಯಷ್ಟಾದರೂ ಲೈಂಗಿಕತೆ ಇಲ್ಲದ್ದು. ಅದು ಕರಗಿದ ಚಿನ್ನದಂತೆ ಕುಂದಿದ್ದಲ್ಲದ್ದು, ತಳತಳಿಸುವಂಥದ್ದು ಮತ್ತು ಪರಿಶುದ್ಧವಾದದ್ದು. ಗೋಪಿಯರು ಪ್ರಭು ಕೃಷ್ಣನ ಸಹಾಯಕಿಯರು, ಶಿಕ್ಷಕಿಯರು, ಗೆಳತಿಯರು, ಪತ್ನಿಯರು, ಪ್ರಿಯ ಭಕ್ತೆಯರು ಹಾಗೂ ಅಂತರಂಗದ ದಾಸಿಯರು ಎಲ್ಲವೂ ಆಗಿದ್ದಾರೆ. ಹೋ ಪಾರ್ಥ, ನಿಜ ಹೇಳುತ್ತೇನೆ ಕೇಳು. ಗೋಪಿಯರು ನನ್ನ ಸೇವಕಿಯರು, ಬೋಧಕಿಯರು, ಶಿಷ್ಯರು, ಆಳುಗಳು, ಸ್ನೇಹಿತರು ಹಾಗೂ ಪತ್ನಿಯರು. ಅವರು ನನಗೆ ಏನೆಲ್ಲ ಎಂಬುದೇ ನನಗೆ ತಿಳಿಯದು. ಕೃಷ್ಣನ ಅಪೇಕ್ಷೆಗಳೇನು ಎನ್ನುವುದು ಗೋಪಿಯರಿಗೆ ತಿಳಿಯದು. ಅವನ ಸುಖಾನುಭವಕ್ಕಾಗಿ ಪರಿಪೂರ್ಣ ಪ್ರೇಮ ಸೇವೆ ಮಾಡುವುದು ಹೇಗೆಂಬುದು ಅವರಿಗೆ ತಿಳಿದಿದೆ. ತಮ್ಮ ಪ್ರೇಮಕ್ಕೆ ಪಾತ್ರನಾದವನೇ ಸೇವೆಯನ್ನು ಅವರು ಬಹು ಕುಶಲತೆಯಿಂದ ಮಾಡುತ್ತಾರೆ. ಹೇ ಪಾರ್ಥ, ಗೋಪಿಯರು ನನ್ನ ಹಿರಿಮೆಯನ್ನು ಬಲ್ಲರು. ನನಗೆ ಪ್ರೇಮ ಸೇವೆ ಸಲ್ಲಿಸುವ ಮಾರ್ಗ ಅವರಿಗೆ ಗೊತ್ತು. ನನ್ನಲ್ಲಿ ಅವರಿಗೆ ಗೌರವವಿದೆ. ನನ್ನ ಮನಸ್ಸಿನಲ್ಲೇನೆಲ್ಲೆಂಟು ಎಂಬುದು ಅವರಿಗೆ ತಿಳಿದಿದೆ. ಅನ್ಯರು ಇದನ್ನೆಲ್ಲ ನಿಶ್ಚಯವಾಗಿಯೂ ತಿಳಿಯಲಾರರು. ಗೋಪಿಯರಲ್ಲಿ ಶ್ರೀಮತಿ ರಾಧಾರಾಣಿಯು ಅತ್ಯಂತ ಪ್ರಮುಖಳು.
ರೂಪದಲ್ಲಿ ಸದ್ಗುಣಗಳಲ್ಲಿ ಅದೃಷ್ಟದಲ್ಲಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೇಮದಲ್ಲಿ ಆಕೆ ಎಲ್ಲರನ್ನು ಮೀರಿಸುತ್ತಾಳೆ. ರಾಧೆಯು ಹೇಗೆ ಕೃಷ್ಣನಿಗೆ ಪ್ರಿಯಳೋ ಹಾಗೆಯೇ ಆಕೆಯು ವಿಮುಯ ಸ್ಥಳವಾದ ರಾಧಾಕುಂಡವು ಅವನಿಗೆ ತುಂಬಾ ಪ್ರಿಯವಾದ ಸ್ಥಳ. ಎಲ್ಲಾ ಗೋಪಿಯರಲ್ಲೂ ಆರಿಸಿದರೆ ರಾಧೆಯೇ ಕೃಷ್ಣನಿಗೆ ಅತ್ಯಂತ ಪ್ರೀತಿ ಪಾತ್ರಳು. ಹೇ ಪಾರ್ಥ, ಮೂರು ಲೋಕಗಳಲ್ಲಿಯೂ ಈ ಭೂಮಿಯು ವಿಶೇಷವಾಗಿ ಭಾಗ್ಯಶಾಲಿಯಾದ ಸ್ಥಳವಾಗಿದೆ. ಏಕೆಂದರೆ ಬೃಂದಾವನವೆಂಬ ಸ್ಥಳವಿರುವುದು ಈ ಪೃಥ್ವಿಯಲ್ಲಿಯೇ. ಅಲ್ಲಿ ಗೋಪಿಯರು ವಿಶೇಷ ಮಹಿಮಾವಂತರು. ಏಕೆಂದರೆ ನನ್ನ ಪ್ರೀತಿಯ ಶ್ರೀಮತಿ ರಾಧಾರಾಣಿ ಇರುವುದು ಆ ಗೋಪಿಯರ ನಡುವೆ. ಕೃಷ್ಣನು ರಾಧೆಯವರೊಂದಿಗೆ ಸೇರಿ ತೋರುವ ಲೀಲೆಗಳ ಹರ್ಷವನ್ನು ಹೆಚ್ಚಿಸುವುದಕ್ಕೆ ಉಳಿದ ಎಲ್ಲಾ ಗೋಪಿಯರು ನೆರವಾಗುತ್ತಾರೆ. ರಾಧೆ ಹಾಗೂ ಕೃಷ್ಣರು ಪರಸ್ಪರದಿಂದ ಪಡೆಯುವ ಸುಖಕ್ಕೆ ಗೋಪಿಯರು ಉಪಕರಣಗಳಾಗಿ ವರ್ತಿಸುತ್ತಾರೆ. ರಾಧೆಯು ಕೃಷ್ಣನ ಪ್ರೀತಿಯ ಸಂಗಾತಿ. ಆಕೆಯು ಅವನ ಬದುಕಿನ ಐಶ್ವರ್ಯ. ಆಕೆ ಇಲ್ಲದೆ ಗೋಪಿಯರು ಕೃಷ್ಣನಿಗೆ ಯಾವುದೇ ಸಂತೋಷವನ್ನು ನೀಡಲಾರರು. ಕಂಸ ವೈರಿಯಾದ ಭಗವಾನ್ ಕೃಷ್ಣನು ರಾಸ ನೃತ್ಯದ ಸಮಯದಲ್ಲಿ ಇತರ ಗೋಪಿಯರನ್ನು ಹಿಂದಕ್ಕೆ ಬಿಟ್ಟು ಶ್ರೀಮತಿ ರಾಧಾರಾಣಿಗೆ ತನ್ನ ಹೃದಯದಲ್ಲಿ ಸ್ಥಾನವಿತ್ತನು. ಕೃಷ್ಣನು ತನ್ನ ಅಪೇಕ್ಷೆಗಳ ಸ್ಥಾನವನ್ನು ಹೀರಲು ರಾಧೆಯು ಸಹಾಯ ಪಡೆಯುತ್ತಾಳೆಂಬುದು ಅವನು ಹೀಗೆ ಮಾಡಲು ಕಾರಣ. ಭಗವಾನ್ ಚೈತನ್ಯರು ರಾಧಾರಾಣಿಯ ಮನೋಧರ್ಮವನ್ನು ಅವಾಯಿಸಿಕೊಂಡು ಅವತರಿಸಿದರು. ಅವರು ಈ ಯುಗಕ್ಕೆ ಸೂಕ್ತವಾದ ಧರ್ಮವನ್ನು ಭಗವಂತನ ಪವಿತ್ರ ನಾಮ ಜಪ ಹಾಗೂ ಪರಿಶುದ್ಧ ದೈವ ಪ್ರೇಮವನ್ನು ಬೋಧಿಸಿದರು. ಶ್ರೀಮತಿ ರಾಧಾರಾಣಿಯು ಮನೋಧರ್ಮದಲ್ಲಿ ಅವತರಿಸಿದ ಚೈತನ್ಯರು ತಮ್ಮ ಸ್ವಂತದ ಅಪೇಕ್ಷೆಗಳನ್ನು ಈಡೇರಿಸಿಕೊಂಡರು. ಈ ಅಪೇಕ್ಷಾ ಪೂರಣವೇ ಅವರು ಅವತರಿಸಿದ್ದಕ್ಕೆ ಪ್ರಮುಖ ಕಾರಣ. ಭಗವಾನ್ ಶ್ರೀಕೃಷ್ಣ ಚೈತನ್ಯರು ಕೃಷ್ಣನೇ ಬೃಜೇಂದ್ರ ಕುಮಾರ ಹೌದು. ಅವರ ರಸಗಳ ಕೋಶ ವಿಲಾಸಮಯ ಪ್ರೇಮದ ಸಾಕಾರ ಮೂರ್ತಿ. ದಾಂಪತ್ಯ ರಸದ ರುಚಿಯನ್ನು ಆಸ್ವಾದಿಸಲು ಹಾಗೆಯೇ ಪ್ರಾಸಂಗಿಕವಾಗಿ ಎಲ್ಲಾ ರಸಗಳನ್ನು ಪ್ರಸಾರ ಮಾಡಲು ಭಗವಾನ್ ಚೈತನ್ಯರು ಅವತರಿಸಿದರು. ಪ್ರಿಯ ಗೆಳತಿಯರೇ, ಕೃಷ್ಣನು ವಸಂತ ಋತುವನ್ನು ಅನುಭವಿಸಿ ಸುಖಿಸುತ್ತಿರುವ ಪರಿಯನ್ನಾದರೂ ಹಾಗೆಯೇ ನೋಡಿ. ಗೋಪಿಯರು ಅವರ ಒಂದೊಂದು ಅಂಗವನ್ನು ಹಿಡಿದು ಅಂಗಿಸಿಕೊಳ್ಳುತ್ತಿರಲಾಗಿ ಕೃಷ್ಣನು ಶೃಂಗಾರ ಭರಿತ ಪ್ರೇಮದ ಸಾಕಾರ ಮೂರ್ತಿಯೇ ಆಗಿಬಿಟ್ಟಿದ್ದಾನೆ. ತನ್ನ ಲೋಕೋತ್ತರ ಲೀಲೆಗಳಿಂದ ಕೃಷ್ಣನು ಎಲ್ಲಾ ಗೋಪಿಯರಿಗೆ ಹಾಗೂ ಇಡೀ ಸೃಷ್ಟಿಗೆ ಜೀವ ತುಂಬುತ್ತಾನೆ. ನೀಲಿ ಬಣ್ಣದ ಕಮಲ ಪುಷ್ಪಗಳನ್ನು ಹೋಲುವ ನೀಲಿಗಪ್ಪು ಬಣ್ಣದ ಅವನ ಮೃದು ಬಾಹು ಹಾಗೂ ಕಾಲುಗಳಿಂದ ಅವನು ಮನ್ಮಥನಿಗೆ ಒಂದು ಉತ್ಸವವನ್ನೇ ಏರ್ಪಡಿಸಿ ಬಿಟ್ಟಿದ್ದಾನೆ. ಭಗವಾನ್ ಶ್ರೀಕೃಷ್ಣ ಚೈತನ್ಯರು ರಸದ ಧಾಮ. ರಸದ ಸವಿಯನ್ನು ಸ್ವಯಂ ಚೈತನ್ಯರೇ ಲೆಕ್ಕಕ್ಕೆ ಸಿಗದಷ್ಟು ಬಗೆಯಲ್ಲಿ ಆಸ್ವಾದಿಸಿದ್ದರು. ಈ ಪರಿಯಲ್ಲಿ ಚೈತನ್ಯರು ಕಲಿಯುಗಕ್ಕೆ ಸೂಕ್ತವಾದ ಧರ್ಮವನ್ನು ಸ್ಥಾಪಿಸಿದರು. ಈ ಎಲ್ಲಾ ನೈಜ ಸಂಗತಿಗಳನ್ನು ಭಗವಾನ್ ಚೈತನ್ಯರ ಶಿಷ್ಯರು ಬಲ್ಲರು. ಅದ್ವೈತ ಆಚಾರ್ಯರು, ಪ್ರಭು ನಿತ್ಯಾನಂದರು, ಶ್ರೀನಿವಾಸ ಪಂಡಿತರು, ಗದಾಧರ ಪಂಡಿತರು, ಸ್ವರೂಪ ದಾಮೋದರರು, ಮುರಾರಿ ಗುಪ್ತರು, ಹರಿದಾಸ ಠಾಕೂರರು ಮತ್ತು ಶ್ರೀಕೃಷ್ಣ ಚೈತನ್ಯರು ಎಲ್ಲರ ಭಕ್ತರಿಗೆ ಭಕ್ತಿಯಿಂದ ನಮಿಸಿ ಅವರ ಪಾದ ಪದ್ಮಗಳನ್ನು ನನ್ನ ತಲೆಯ ಮೇಲೆ ಇರಿಸಿಕೊಳ್ಳುತ್ತೇನೆ. ಆರನೆಯ ಶ್ಲೋಕವು ಹೇಳುವುದರ ಸೂಚನೆಯನ್ನು ನಾನು ಕೊಟ್ಟಿರುವೆ. ಈ ಮೂಲ ಶ್ಲೋಕಕ್ಕೆ ವಿವರವಾದ ಅರ್ಥವನ್ನು ಈಗ ಪ್ರಕಟಿಸಿ ಹೇಳುತ್ತೇನೆ, ದಯವಿಟ್ಟು ಆಲಿಸಿ. ರಾಧಾರಾಣಿಯ ಪ್ರೇಮದ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳುವ ಅಪೇಕ್ಷೆ ಕೃಷ್ಣನಲ್ಲಿ ಹುಟ್ಟಿತ್ತು. ಸ್ವಯಂ ತನ್ನಲ್ಲಿನ ಕೃಷ್ಣನಲ್ಲಿನ ಅದ್ಭುತ ಗುಣಗಳನ್ನು ರಾಧೆಯು ಆಕೆಯ ಪ್ರೇಮದಿಂದ ಆಕೆ ಮಾತ್ರ ಆಸ್ವಾದಿಸುವ ಬಗೆಯನ್ನು ತಿಳಿಯುವ ಆಸೆಯು ಮೊಳೆಯಿತು. ತಾನು ರಾಧೆಯಲ್ಲಿರಿಸಿರುವ ಆ ಪ್ರೇಮದಿಂದ ಆಕೆಗುಂಟಾಗುವ ಸುಖ ಯಾವ ಬಗೆಯದು ಎಂದು ತಿಳಿದುಕೊಳ್ಳುವ ಬಯಕೆಯು ಮೂಡಿತು. ಈ ಎಲ್ಲಾ ಅಪೇಕ್ಷೆಗಳನ್ನು ಪೂರೈಸಿಕೊಳ್ಳಲು ಪರಮ ಪ್ರಭು ಹರಿಯು ರಾಧೆಯ ಭಾವಗಳಿಂದ ಪರಿಪುಷ್ಪನಾಗಿ ಸಚ್ಚಿದೇವಿಯ ಗರ್ಭದಲ್ಲಿ ಜನ್ಮ ತಾಳಿದನು. ಶರದಿಯಿಂದ ಚಂದ್ರನು ಉದಯಿಸಿದ ಹಾಗೆ ಈ ಎಲ್ಲಾ ನಿರ್ಣಯಗಳನ್ನು ಬಹಿರಂಗವಾಗಿ ಹೇಳಲು ಅರ್ಹವಾದವುಗಳಲ್ಲ. ಅವುಗಳನ್ನು ಬಹಿರಂಗಪಡಿಸುವಲ್ಲಿಯೋ ಬಹಿರಂಗಪಡಿಸ
ಇರಲಿಲ್ಲವೋ ಯಾರೂ ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ನಾನು ಅವುಗಳ ಸಾರಾಂಶವನ್ನಷ್ಟೇ ಇಲ್ಲಿ ಪ್ರಸ್ತಾಪಿಸಿದ್ದೇನೆ. ಇವನ್ನು ದೈವ ಪ್ರೇಮಿ ಭಕ್ತರು ಅರ್ಥ ಮಾಡಿಕೊಳ್ಳಬಲ್ಲರು, ಮೂರ್ಖರು ಅರಿಯಲಾರರು. ಭಗವಾನ್ ಚೈತನ್ಯ ಮಹಾಪ್ರಭು ಹಾಗೂ ಭಗವಾನ್ ನಿತ್ಯಾನಂದರಿಗೆ ತನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟಿರುವ ಯಾವುದೇ ವ್ಯಕ್ತಿಯು ಈ ಲೋಕೋತ್ತರ ಸಿದ್ಧಾಂತಗಳನ್ನು ಕೇಳಿ ಆನಂದ ಪರವಶನಾಗುತ್ತಾನೆ. ಈ ಎಲ್ಲಾ ಸಿದ್ಧಾಂತಗಳು ಹೊಸದಾಗಿ ಚಿಗುರಿದ ಮಾವಿನ ತಳಿಗಳಿರುವಂತೆ ಇವು ಭಕ್ತರಿಗೆ ಸದಾ ಹರ್ಷದಾಯಕವೇ ಆಗಿರುತ್ತವೆಯಾಗಿ ಭಕ್ತರು ಕೋಗಿಲೆಗಳನ್ನು ಹೋಲಿಸುತ್ತಾರೆ. ಒಂಟೆಯಂತಹ ಭಕ್ತರಲ್ಲದ ಜನ ಇಂತಹ ವಿಷಯಗಳಲ್ಲಿ ಪ್ರವೇಶ ಮಾಡಲಾರರು. ಈ ಕಾರಣ ನನ್ನ ಹೃದಯದಲ್ಲಿ ವಿಶೇಷ ಸಂತೋಷವೂ ನೆಲೆಸಿದೆ. ಅವರ ಭಯದಿಂದಾಗಿ ನಾನು ಮಾತನಾಡಲು ಇಷ್ಟಪಡುವುದಿಲ್ಲ. ಆದರೆ ಅವರು ಇದನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಅದಕ್ಕಿಂತ ಹೆಚ್ಚಿನ ಹರ್ಷದ ವಿಷಯ ಮೂರು ಲೋಕಗಳಲ್ಲಿ ಬೇರೆ ಯಾವುದಿದೆ? ಆದ್ದರಿಂದ ಭಕ್ತ ಜನರಿಗೆ ನಮಸ್ಕರಿಸಿದ ಬಳಿಕ ಅವರಿಗೆ ತೃಪ್ತಿಯಾಗಲೆಂದು ನಾನು ಹಿಂಜರಿಕೆ ಇಲ್ಲದೆ ಮಾತನಾಡುತ್ತೇನೆ. ನನ್ನ ಪೂರ್ಣಾನಂದನೆಂದು ಎಲ್ಲಾ ರಸಗಳ ನನ್ನಲ್ಲಿ ತುಂಬಿವೆ ಎಂದು ಪ್ರತಿಯೊಬ್ಬರು ಹೇಳುತ್ತಾರೆ. ಹೀಗೆಂದು ಕೃಷ್ಣನು ಒಮ್ಮೆ ತನ್ನ ಮನಸ್ಸಿನಲ್ಲಿ ಆಲೋಚಿಸಿದನು. ಇಡೀ ಜಗತ್ತೇ ನನ್ನಿಂದ ಆನಂದವನ್ನು ಪಡೆಯುತ್ತದೆ. ನನಗೆ ಆನಂದ ನೀಡಬಲ್ಲವರು ಯಾರಾದರೂ ಇದ್ದಾರೆಯೇ? ನನ್ನಲ್ಲಿರುವ ಗುಣಗಳಿಗಿಂತ 100 ಪಟ್ಟು ಹೆಚ್ಚಿನ ಗುಣಗಳಲ್ಲವನು ನನ್ನ ಮನಸ್ಸಿಗೆ ಸಂತೋಷ ನೀಡಬಲ್ಲವನು. ನನಗಿಂತ ಹೆಚ್ಚು ಅರ್ಹತೆ ಪಡೆದವನು ಈ ಪ್ರಪಂಚದಲ್ಲಿ ಕಾಣುವುದು ಅಸಾಧ್ಯವೇ ಸರಿ. ಆದರೆ ನನಗೆ ಸಂತೋಷ ನೀಡಬಲ್ಲ ಶಕ್ತಿ ರಾಧೆಗೆ ಮಾತ್ರ ಇದೆ ಎಂದು ನನಗೆ ಭಾಸವಾಗುತ್ತದೆ. ನನ್ನ ರೂಪವು ಕೋಟಿ ಮನ್ಮಥರ ರೂಪವನ್ನು ಹಿಂದಕ್ಕೆ ಹಾಕುತ್ತದೆ. ಈ ನನ್ನ ರೂಪಕ್ಕೆ ಸಮಾನಾದದಾಗಲಿ ಅದನ್ನು ಮೀರಿಸಿದ್ದಾಗಲಿ ಇಲ್ಲ. ಅದು ಮೂರು ಲೋಕಗಳಿಗೂ ಸಂತೋಷವನ್ನು ನೀಡುತ್ತದೆ. ಇಷ್ಟೆಲ್ಲ ಇದ್ದು ರಾಧಾರಾಣಿಯನ್ನು ನೋಡುವುದೊಂದೇ ನನ್ನ ಕಣ್ಣುಗಳಿಗೆ ಮುದವನ್ನು ನೀಡುತ್ತದೆ. ನನ್ನ ಲೋಕೋತ್ತರ ಕೊಳಲಿನ ನಾದಧುಲಿಯು ಮೂರು ಲೋಕಗಳನ್ನು ಜಯಿಸುತ್ತದೆ. ಆದರೆ ಶ್ರೀಮತಿ ರಾಧಾರಾಣಿಯ ಬಾಯಿಯಿಂದ ಬರುವ ಮಧುರ ವಚನಗಳನ್ನು ಕೇಳಿ ನನ್ನ ಕಿವಿಗಳು ಪುಲಕಿತವಾಗುತ್ತವೆ. ನನ್ನ ದೇಹವು ಇಡೀ ಸೃಷ್ಟಿಗೆ ನರುಗಂಪನ್ನು ನೀಡುತ್ತದೆಯಾದರೂ ರಾಧಾರಾಣಿಯ ಅವಯವಗಳು ಪರಿಮಳವು ನನ್ನ ಮನಸ್ಸನ್ನು ಹೃದಯವನ್ನು ಸೂರೆಗೊಳ್ಳುತ್ತದೆ. ನನ್ನಿಂದಾಗಿ ಇಡೀ ಸೃಷ್ಟಿಯು ವಿವಿಧ ರಸಗಳಿಂದ ತುಂಬಿ ಹೋಗಿದೆ. ಆದರೂ ಶ್ರೀಮತಿ ರಾಧಾರಾಣಿಯ ಆಧಾರಮೃತವಾದ ರುಚಿಯಿಂದ ನಾನು ಸೆಳೆಯಲ್ಪಡುತ್ತೇನೆ. ನನ್ನ ಸ್ಪರ್ಶವು ಕೋಟಿ ಚಂದ್ರರ ಸ್ಪರ್ಶಕ್ಕಿಂತ ಶೀತಲವಾದದ್ದು. ಆದರೂ ಶ್ರೀಮತಿ ರಾಧಾರಾಣಿಯ ಸ್ಪರ್ಶದಿಂದ ನನ್ನಲ್ಲಿ ನವೋಲ್ಲಾಸ ಉದಯಿಸುತ್ತದೆ. ಹೀಗೆ ನಾನು ಇಡೀ ವಿಶ್ವದ ಸುಖಕ್ಕೆ ಮೂಲವಾದರೂ ಶ್ರೀಮತಿ ರಾಧಾರಾಣಿಯ ರೂಪ ಹಾಗೂ ಗುಣಲಕ್ಷಣಗಳು ನನ್ನ ಜೀವ ಹಾಗೂ ಆತ್ಮಗಳಾಗಿವೆ. ಹೀಗೆ ಶ್ರೀಮತಿ ರಾಧಾರಾಣಿಯ ಬಗೆಗಿನ ನನ್ನ ವಾತ್ಸಲ್ಯ ಪೂರಿತ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಆದರೆ ವಿಶ್ಲೇಷಿಸಿ ನೋಡಿದಾಗ ಅವು ವೈರುಧ್ಯಗಳಿಂದ ಕೂಡಿರುವುದು ನನಗೆ ಕಾಣುತ್ತದೆ. ನಾನು ಶ್ರೀಮತಿ ರಾಧಾರಾಣಿಯನ್ನು ನೋಡಿದಾಗ ನನ್ನ ಕಣ್ಣುಗಳು ಸಂಪೂರ್ಣವಾಗಿ ತೃಪ್ತವಾಗುತ್ತವೆ. ಆದರೆ ನನ್ನನ್ನು ನೋಡಿದಾಗ ಶ್ರೀಮತಿ ರಾಧಾರಾಣಿಯು ತೃಪ್ತ ಭಾವನೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದುವರಿದಿರುತ್ತಾಳೆ. ಬಿದಿರಿನ ಮರಗಳು ಒಂದನ್ನೊಂದು ಉಜ್ಜಿದಾಗ ಹೊರಹೊಮ್ಮುವ ಕೊಳಲಿನಾದಂತಹ ದನಿಯು ರಾಧಾರಾಣಿಯ ಮನಸ್ಸನ್ನು ಕರೆಯುತ್ತದೆ. ಏಕೆಂದರೆ ಆ ಸದ್ದು ನನ್ನ ಕೊಳಲಿನ ದನಿಯೆಂದು ಆಕೆ ಮೋಸ ಹೋಗುತ್ತಾಳೆ. ಅಷ್ಟೇ ಅಲ್ಲ, ನಾನೇ ಎಂದು ಭ್ರಮಿಸಿ ಆಕೆಯು ತಮಲ ವೃಕ್ಷವೊಂದನ್ನು ಅಪ್ಪಿಕೊಳ್ಳುತ್ತಾಳೆ. ಶ್ರೀಕೃಷ್ಣನ ಅಪ್ಪುಗೆಯನ್ನು ನಾನು ಗಳಿಸಿದ್ದೇನೆ, ಇದೀಗ ನನ್ನ ಜನ್ಮ ಸಾರ್ಥಕವಾಯಿತು ಎಂದು ರಾಧೆ ಆಲೋಚಿಸುತ್ತಾಳೆ. ಹೀಗೆಂದುಕೊಳ್ಳುತ್ತಾ ಮರವನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ರಾಧೆಯು ಕೃಷ್ಣನನ್ನು ಸಂತೋಷಪಡಿಸುವುದರಲ್ಲಿ ತಲ್ಲೀನಳಾಗಿರುತ್ತಾಳೆ. ಅನುಕೂಲಕರವಾಗಿ ಬೀಸುತ್ತಿರುವ ಗಾಳಿಯು ತನ್ನ ಮೈಯ ಕಂಪನ್ನು ಆಕೆಗೆ ಒಯ್ದು ಮುಟ್ಟಿಸಿದಾಗ ಆಕೆ ಪ್ರೇಮೋದ್ಧಾನದಿಂದ ಕುರುಡಿಯಾಗುತ್ತಾಳೆ. ಗಾಳಿಯೊಳಗೆ ತಾನು ಹಾರಲು ಪ್ರಯತ್ನಿಸುತ್ತಾಳೆ. ನಾನು ಜಗೆದು ಬಿಟ್ಟ ಅಡಿಕೆಯನ್ನು ಆಕೆಯು ರುಚಿ ನೋಡಿದಾಗ ಆನಂದ ಸಾಗರದಲ್ಲಿ ಮುಳುಗಿ ಬೇರೆ ಎಲ್ಲವನ್ನೂ ಮರೆತು ಬಿಡುತ್ತಾಳೆ. ನನಗೆ ನೂರಾರು ಬಾಯಿಗಳಿದ್ದು ಅವುಗಳಲ್ಲಿದ್ದರಿಂದ ನುಡಿದರು ರಾಧೆಯು ನನ್ನ ಸಂಘದಿಂದ ಪಡೆಯುವ ಸಂತೋಷವನ್ನು ವರ್ಣಿಸುವುದು ಸಾಧ್ಯವಿಲ್ಲ. ನಾವು
ಒಟ್ಟುಗೂಡಿ ನಡೆಸುವ ಲೀಲೆಗಳ ಕೊನೆಯಲ್ಲಿ ಆಕೆಯ ಮೈಬಣ್ಣದ ಒಳಪನ್ನು ನೋಡಿ ಸುಖ ಪಡುತ್ತಾ ನನ್ನನ್ನೇ ನಾನು ಮರೆತು ಬಿಡುವೆ. ಪ್ರಣಯಿ ಹಾಗೂ ಪ್ರಣಯಿಹೀನರ ಪ್ರೇಮರಸವು ಸಮ ಪ್ರಮಾಣದಾಗಿರುತ್ತದೆ ಎಂದು ಋಷಿವರ್ಯ ಭರತ ಮುನಿಯು ಹೇಳಿದ್ದಾನೆ. ಆದರೆ ನನ್ನ ಬೃಂದಾವನದ ಪ್ರೇಮ ಲೀಲೆಗಳ ರಸವುಗಳನ್ನು ಆತ ಬಲ್ಲವನಲ್ಲ. ರಾಧಾರಾಣಿಯನ್ನು ನೋಡಿದಾಗ ನನಗಾಗುವ ಸಂತೋಷವು ಇತರರನ್ನು ಕಂಡಾಗ ನಾನು ಅನುಭವಿಸುವ ಸಂತೋಷಕ್ಕಿಂತ 100 ಅಧಿಕವಾದದ್ದು. ನನ್ನ ಪ್ರಿಯಳು ಮಂಗಳದಾಯಕಳು ಆದ ರಾಧಾರಾಣಿಯೇ, ನಿನ್ನ ದೇಹವು ಸಕಲ ಸೌಂದರ್ಯದ ಮೂಲ. ಎಂದೆಂಟುಗಳ ಚಿರಂತನ ಸವಿಯುಳ್ಳ ಗುಣಕ್ಕಿಂತ ಮೃದುವಾಗಿವೆ. ಮುಖವಾದರೂ ಕಮಲ ಪುಷ್ಪದ ಸೌರಭ್ಯವನ್ನು ಪಡೆದಿದೆ. ನಿನ್ನ ಸವಿ ನುಡಿಗಳ ಕೋಗಿಲೆಯ ಪೂಜನವನ್ನು ವಿವರಿಸುತ್ತದೆ ಮತ್ತು ನಿನ್ನ ಅಂಗಾಂಗಗಳ ಗಂಧ ಚೂರ್ಣಕ್ಕಿಂತ ಹೆಚ್ಚು ತಣುಪನ್ನು ನೀಡುತ್ತದೆ. ಮನೋಹರವಾದ ಗುಣಗಳಿಂದ ಅಲಂಕೃತಳಾದ ನಿನ್ನೊಡನೆ ರಮಿಸಿದಾಗ ನನ್ನ ಲೋಕೋತ್ತರ ಇಂದ್ರಿಯಗಳು ಹರ್ಷನೋದಗಳಿಂದ ತುಂಬಿ ಹರಿಯುತ್ತವೆ. ಕೃಷ್ಣನ ಸೌಂದರ್ಯದಿಂದ ಆಕೆಯ ಕಣ್ಣುಗಳು ಮಂತ್ರಮುಗ್ಧವಾಗಿವೆ. ಕೃಷ್ಣನು ಅವಳನ್ನು ಸ್ಪರ್ಶಿಸಿದಾಗ ಆಕೆಯ ದೇಹವು ಹರ್ಷದಿಂದ ರೋಮಾಂಚಿತವಾಗುತ್ತದೆ. ಅವನ ಮಧುರ ಸ್ವರಕ್ಕೆ ಆಕೆಯ ಕಿವಿಗಳು ಆಕರ್ಷಿತವಾಗುತ್ತವೆ. ಅವನ ಮೈಯ ಕಂಪಿನಿಂದ ಆಕೆಯ ನಾಸಿಕಾಗ್ರಹದ ಒಳೆಗಳು ಮಾಟಕೊಳ್ಳಪಟ್ಟುವಂತಾಗುತ್ತದೆ ಮತ್ತು ಅವನ ಮೃದುತಲ ತುಟಿಗಳ ಮಾಧುರ್ಯವನ್ನು ಹೀರಲು ಆಕೆಯ ನಾಲಿಗೆಯು ಚಡಪಡಿಸುತ್ತದೆ. ಸ್ವನಿಯಂತ್ರಣ ನಟನೆಯಲ್ಲಿ ಮಾತ್ರ ತೋರುತ್ತಾ ಆಕೆಯು ತನ್ನ ಕಮಲ ಸದೃಶ್ಯವಾದ ಮುಖವನ್ನು ನೆಲಕ್ಕೆ ಬಾಗಿಸುತ್ತಾಳೆ. ಆದರೆ ಕೃಷ್ಣನಲ್ಲಿ ಆಕೆಗಿರುವ ನೈಜ ಪ್ರೇಮದ ಬಾಹ್ಯ ಚರಣಗಳನ್ನು ತೋರದೆ ಇರುವುದು ಆಕೆಗೆ ಸಾಧ್ಯವಾಗುತ್ತಿಲ್ಲ. ಇದನ್ನೆಲ್ಲ ಪರಿಶೀಲಿಸಿದಾಗ ನನಗೆ ತೋರುವುದಿಷ್ಟು, ನನ್ನಲ್ಲಿರುವ ಯಾವುದೋ ಒಂದು ಅನಾಮಿಕ ರಸವು ನನ್ನನ್ನು ಮರಳುಗೊಳಿಸಿರುವ ಶ್ರೀಮತಿ ರಾಧಾರಾಣಿಯು ಇಡೀ ಅಸ್ತಿತ್ವವನ್ನೇ ನಿಯಂತ್ರಿಸುತ್ತದೆ. ರಾಧಾರಾಣಿಯು ನನ್ನಿಂದ ಪಡೆಯುವ ಹರ್ಷ ಹೇಗಿರುತ್ತೆಂಬುದನ್ನು ರುಚಿ ನೋಡಲು ನಾನು ಸದಾ ಕಾತರನಾಗಿರುತ್ತೇನೆ. ನಾನು ಎಷ್ಟೇ ಪ್ರಯತ್ನಿಸಿದರೂ ಆ ಹರ್ಷವನ್ನು ಸವಿಯುವುದು ನನಗೆ ಸಾಧ್ಯವಾಗಿಲ್ಲ. ಆದರೆ ಈ ಹರ್ಷದ ಸಿಹಿಯನ್ನು ನಾನು ಅಘ್ರಾಣಿಸಿದಾಗ ಅದನ್ನು ಸವಿದು ನೋಡಬೇಕೆಂಬ ನನ್ನ ಅಪೇಕ್ಷೆಯು ವರ್ಧಿಸುತ್ತದೆ. ಪೂರ್ವದಲ್ಲಿ ರಸ ಸ್ವಾದನೆ ಮಾಡಲು ನಾನು ಈ ಜಗತ್ತಿನಲ್ಲಿ ಅವತಾರ ಮಾಡಿದೆ ಮತ್ತು ಪರಿಶುದ್ಧ ಪ್ರೇಮದ ರಸಗಳನ್ನು ನಾನು ಅನೇಕ ವಿಧಗಳಲ್ಲಿ ಸವಿದೆ. ಭಕ್ತನಲ್ಲಿ ತನ್ನಂತಾನು ಉಂಟಾಗುವ ಪ್ರೇಮದ ದ್ವಾರ ಉದ್ಭವಿಸುವ ಭಕ್ತಿ ಸೇವಾ ಮಾರ್ಗವನ್ನು ನಾನು ನನ್ನ ಲೀಲೆಗಳನ್ನು ಪ್ರದರ್ಶಿಸುವ ಮೂಲಕ ಹೇಳಿಕೊಟ್ಟೆನು. ಆದರೆ ನನ್ನ ಈ 3 ಅಪೇಕ್ಷೆಗಳ ಈಡೇರಿರಲಿಲ್ಲ. ಏಕೆಂದರೆ ಒಂದು ಸಂಬಂಧದ ವಿರುದ್ಧ ಸ್ಥಾನದಲ್ಲಿ ನಿಂತು ಒಬ್ಬ ವ್ಯಕ್ತಿಯು ಇಂತಹ ಸುಖ ಅನುಭವಿಸುವುದು ಸಾಧ್ಯವಿಲ್ಲ. ಶ್ರೀಮತಿ ರಾಧಾರಾಣಿಯ ಸಮೂಹಕ ಪ್ರೇಮದ ಒಳಪನ್ನು ನಾನು ಧರಿಸಿಕೊಂಡಲ್ಲದೆ ಈ 3 ಅಪೇಕ್ಷೆಗಳು ಈಡೇರಿಸುವುದು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ರಾಧಾರಾಣಿಯು ಮನೋಭಾವವನ್ನು ಆಕೆಯ ದೇಹದ ಬಣ್ಣಗಳನ್ನು ಬದಲಿಸಿ ಈ 3 ಅಪೇಕ್ಷೆಗಳನ್ನು ಪೂರೈಸಿಕೊಳ್ಳಲು ನಾನು ಅವಾಂತರಿಸಿ ಬರೆಯುತ್ತೇನೆ. ಹೀಗೆ ಪ್ರಭು ಕೃಷ್ಣನು ಒಂದು ನಿರ್ಧಾರಕ್ಕೆ ಬಂದನು. ಅದೇ ಹೊತ್ತಿಗೆ ಈ ಯುಗಕ್ಕೆ ಬೇಕಾದದ್ದು ಅವತಾರವಾಗುವ ಕಾಲವು ಸನ್ನಿಹಿತವಾಯಿತು. ಆ ಕಾಲದಲ್ಲಿ ಶ್ರೀ ಅದ್ವೈತ ಆಚಾರ್ಯರು ಕೃಷ್ಣನನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸುತ್ತಿದ್ದರು. ತಮ್ಮ ಏರು ಧ್ವನಿಗಳ ಕೂಗುಗಳಿಂದ ಅವರ ಪ್ರಭುವನ್ನು ಆಕರ್ಷಿಸಿದರು. ಪ್ರಭು ಕೃಷ್ಣನು ಮೊಟ್ಟ ಮೊದಲಿಗೆ ತನ್ನ ತಾಯಿ ತಂದೆ ಹಾಗೂ ಹಿರಿಯರ ಅವಿವಾರ್ಯವಾಗುವಂತೆ ಏರ್ಪಡಿಸಿದನು. ತರುವಾಯ ಸ್ವಯಂ ಕೃಷ್ಣನೇ ರಾಧಾರಾಣಿಯ ಮನೋವೃತ್ತಿ ಹಾಗೂ ಮೈಬಣ್ಣಗಳನ್ನು ಧರಿಸಿ ನವದ್ವೀಪದಲ್ಲಿ ಜನಿಸಿದನು. ಪರಿಶುದ್ಧ ಹಾಲ್ನಡಿಗೆಯಂತಿದ್ದ ಸಚ್ಚಿದೇವಿಯ ಗರ್ಭದಲ್ಲಿ ಪ್ರಭುವು ಪೂರ್ಣ ಚಂದ್ರನಂತೆ ಉದಯಿಸಿದನು.
ಶ್ರೀ ರೂಪ ಗೋಸ್ವಾಮಿಯವರ ಪಾದ ಪದ್ಮಗಳಲ್ಲಿ ಮನಸ್ಸನ್ನು ನೆಟ್ಟು ಆರನೆಯ ಅಧ್ಯಯನವನ್ನು ಇಂತು ವರ್ಣಿಸಿ ಮುಗಿಸಿದ್ದೇನೆ. ತನ್ನನ್ನು ಪ್ರೇಮಿಸುತ್ತಿದ್ದ ಅಕ್ಷಯರ ಪೈಕಿ ಒಬ್ಬಾಕೆಯಲ್ಲಿದ್ದ ಶ್ರೀಮತಿ ರಾಧಾರಾಣಿ ಅಪರಿಮಿತ ಮಧು ಸದೃಶ ರಸಗಳನ್ನು ಸವಿಯಲು ಭಗವಾನ್ ಕೃಷ್ಣನು ಆಪೇಕ್ಷಿಸಿದನು. ಇದಕ್ಕಾಗಿ ಪ್ರಭುವು ಭಗವಾನ್ ಚೈತನ್ಯರ ರೂಪವನ್ನು ಧರಿಸಿದ್ದಾನೆ. ತನ್ನ ಕಪ್ಪು ಬಣ್ಣವನ್ನು ರಾಧೆಯ ಹೊಂಬಣ್ಣದಲ್ಲಿ ಹುದುಗಿಸಿ ಪ್ರಭುವು ಆ ಪ್ರೇಮವನ್ನು ಸವಿದಿದ್ದಾನೆ. ಶ್ರೀ ಆ ಭಗವಾನ್ ಚೈತನ್ಯ ಮಹಾಪ್ರಭುಗಳು ನಮ್ಮಲ್ಲಿ ಕೃಪೆ ದೊರಲಿ. ಹೀಗೆ ಯಾವುದು ಭಗವಾನ್ ಚೈತನ್ಯರ ತತ್ವದ ಸಾರಭೂತ ಲಕ್ಷಣವು ಆ ಮಂಗಳಾಚರಣೆಯನ್ನು ಹಾಗೂ ಚೈತನ್ಯರ ಅವತರಿಸಿ ಬರಬೇಕಾದದರ ಅಗತ್ಯವನ್ನು ಆರು ಶ್ಲೋಕಗಳಲ್ಲಿ ಪ್ರಸ್ತುತ ಪಡಿಸಲಾಗಿದೆ. ಶೀಲ ರೂಪ ಹಾಗೂ ಶ್ರೀ ರಘುನಾಥರ ಪಾದ ತಲದಲ್ಲಿ ಕುಳಿತು ಅವರ ಅನುಗ್ರಹ ನನ್ನ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಮಹನೀಯರ ನಡೆದ ಆದಿಯಲ್ಲಿ ನಡೆಯುತ್ತಾ ಕೃಷ್ಣದಾಸನಾದ ನಾನು ಚೈತನ್ಯ ಚರಿತಾಮೃತವನ್ನು ಕಥಿಸುತ್ತೇನೆ. ಶ್ರೀ ಚೈತನ್ಯ ಚರಿತಾಮೃತದ ಆದಿ ಲೀಲೆಯ ಭಗವಾನ್ ಚೈತನ್ಯರ ಅವಿಭಾರ್ವದ ರಹಸ್ಯಮಯ ಕಾರಣಗಳು ಎನ್ನುವ ನಾಲ್ಕನೆಯ ಅಧ್ಯಯನದ ಭಕ್ತಿ ವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು. ಹರೇ ಕೃಷ್ಣವರು ಡನ್. ಸೊ ನಾವ್ ಯು ಅಂಡರ್ಸ್ಟ್ಯಾಂಡ್ ದ ಮೂಡ್ ಆಫ್ ರಾಧಾ ಅಂಡ್ ಕೃಷ್ಣ. Yes, sir. Can they ask them all? Hare Krishna. Yes, Prabhu, very clearly understood. It was very nice. Today's class, very nice, Prabhu. Radha Krishna, Prema, Leela. Very, very marvelous, especially for Ekadashi Day. We were very pleased about that. I don't think many people know about this, right? Yes, Prabhu. And also I want to know about the Kishore Babaji also, but next week, please, can you tell us, Prabhu, more about Gora Kishore Babaji? Can others also explain that in Kannada, spoken English, translate? ಹರೇ ಕೃಷ್ಣ. ಸೊ ಇವತ್ತಿನ ಈ ಸಮಾವೇಶ ಸೊ ಎಲ್ಲರಿಗೂ ಬಹಳ ಇಷ್ಟವಾಗಿದೆ ಅಂತೇಳಿ ಮಾತಾಜಿ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಎಸ್ಪೆಷಲಿ ಅವರಿಗೆ ಬಹಳ ಇಷ್ಟವಾಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ಸೊ ಈ ರಾಧಾಕೃಷ್ಣ ಒಂದು ಅಂದ್ರೆ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಆದ್ರೆ ಇಲ್ಲಿ ನೋಡಿ ಚೈತನ್ಯ ಚರಿತಾಮೃತದಲ್ಲಿ ಬಹಳ ವಿವರವಾಗಿ ಎಲ್ಲಾ ರೀತಿಯ ಅಂದ್ರೆ ಎಲ್ಲಾ ವಿವರಣೆಗಳನ್ನ ಎಲ್ಲಾ ಹೇಳಲಾಗಿದೆ. ಅದಕ್ಕೋಸ್ಕರ ಅವ್ರಿಗೆ ಬಹಳ ಇಷ್ಟ ಆಗಿದೆ ಅಂತ ಹೇಳ್ತಾರೆ. ಸೊ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಅನಿಸಿಕೆಗಳಲ್ಲಿ ಅಂದ್ರೆ ನಿಮಗೆ ಅರ್ಥವಾಗಿಲ್ದಿದ್ದು ಏನಾನಿದ್ರೆ ಕೇಳ್ಬೋದು. ಸೊ ನಿಮ್ಮ ಯಾರಾದ್ರು ಅನ್ಮ್ಯೂಟ್ ಮಾಡಿ ನಿಮ್ಮಲ್ಲಿ ನಿಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ಬಹುದು. ಹರೇ ಕೃಷ್ಣ. ಪವಿತ್ರ ಮಾತಾಜಿ ಹೇಳಿ. ಪ್ರಭು, ಅರ್ಥ ಆಯ್ತು ಪ್ರಭು. ಮತ್ತೆ ಯಾವ್ದಾರ ಬೇರೆ ಪ್ರಶ್ನೆ ಇದೆಯಾ? ಅದೇ ರಾಧಾ ಮತ್ತೆ ಕೃಷ್ಣಂಗೆ. So I guess it is a very good explanation, but you have to read the purport. You can get the... ಅದರಲ್ಲಿ ಇದೆ ಅಂದ್ರೆ ಆಕ್ಚುಲಿ ನೀವು ಭಾವಾರ್ಥ ಅನುವಾದ ಮತ್ತು ಭಾವಾರ್ಥ ಓದ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಅಂದ್ರೆ ಇಲ್ಲಿ 33ನೇ ಶ್ಲೋಕದಿಂದ ಬಿಟ್ಬಲ್ಲ ಅಲ್ಲಿಂದ ನಿಮ್ದು ಇಲ್ಲಾಂದ್ರೆ ಇಮೇಲ್ ಇಲ್ಲಾಂದ್ರೆ ವಾಟ್ಸಪ್ ಇಲ್ಲ ನಾನು ಇದು ಫಾರ್ವರ್ಡ್ ಮಾಡ್ತೀನಿ. ಯಾಕಂದ್ರೆ ಬುಕ್ಸ್ ನಿಮ್ಮಲ್ಲಿ ಯಾರಾದ್ರೂ ಈ ಬುಕ್ಸ್ ಅನ್ನು ಓದ್ಬೇಕಂದ್ರೆ ದಯವಿಟ್ಟು ನನ್ನ ನಂಬರ್ಗೆ ಇಲ್ಲಾಂದ್ರೆ ನಂದಕಿಶೋರ್ ನಂಬರ್ಗೆ ಮೆಸೇಜ್ ಮಾಡಿ. ಸೊ ನಿಮ್ಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಬುಕ್ಸ್ ಓದಿದ್ರೆ ನಿಮ್ಗೆ ಇನ್ನ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇವತ್ತಿನ ಒಂದು ವಿವರಣೆ ಆದಂತ ಒಂದು ಶ್ಲೋಕಗಳು ಇಲ್ಲಾಂದ್ರೆ ಒಂದು ಈ ಟಾಪಿಕ್ ನಿಮ್ಗೆ ಇನ್ನ ಬಹಳ ಅರ್ಥ ಆಗ್ಬೇಕಂದ್ರೆ ಮೆಸೇಜ್ ಮಾಡಿ. ಅದಕ್ಕೆ ಬುಕ್ಸ್ ಅನ್ನ ಅಂದ್ರೆ ಅವರು ಫಾರ್ವರ್ಡ್ ಮಾಡ್ತಾರೆ ಆನ್ಲೈನ್ ಬುಕ್ಸ್. ಸೊ ಇದರಲ್ಲಿ ನಿಮ್ಗೆ ಇನ್ನ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಪ್ರಭು ಶೀಸ್ ಸೇಯಿಂಗ್ ದಟ್ ಸ್ಟಿಲ್ ವೈ ಕೃಷ್ಣ ಡಿಡ್ನ್ಟ್ ಮ್ಯಾರಿ ದ ರಾಧಾರಾಣಿ. Because the relationship is different, no? The conjugal love in Parakya Rasa.
Parakya rasa, loving in the lover relationship and loving husband and wife, loving in loving relationship is higher, you know. ಅದೆ ಇಲ್ಲ ಅಲ್ಲೇ ನೋಡಿ ಚೈತನ್ಯ ಚರಿತಾಮೃತದಲ್ಲಿ ಇವತ್ತು ಓದಿದ್ವಲ್ಲ ಪ್ರಿಯತಮ ಮತ್ತೆ ಪ್ರಿಯಕರ ಅವರು ಇವರ ನಡುವೆ ಒಂದು ಸಂಬಂಧ ಇನ್ನ ಈ ಮದುವೆ ಅಂದ್ರೆ ದೊಡ್ಡದಾಗಿರುತ್ತೆ ಅದೇ ಗಂಡ ಹೆಂಡತಿರ ಒಂದು ಇದು ದಾಂಪತ್ಯದ ಒಂದು ಭಾವಕ್ಕಿಂತ ಈ ಒಂದು ಇದು ದೊಡ್ಡದು ಅಂತೇಳಿ ಅಂದ್ರೆ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಲಾಗಿದೆ Although he didn't marry her, she is an expansion of her anyway. She is an expansion of Krishna, you know. So she is eternally united. But what is it? Krishna and Radha are one day. They are separate. So they are the same. So they are the same. So they are expand that. So Radha Rani. So that's why they are the same. So they are the same. So that's why Chaitanya Charitamrita is the same. ಅದು ಇನ್ನೊಂದ್ಸಲಿ ನೀವು ಓದಿದ್ರೆ ನಿಮ್ಗೆ ಇನ್ನ ಬಹಳ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಎಸ್ ಪ್ರಭು ಎಸ್ ಯು ಅಂಡರ್ಸ್ಟ್ಯಾಂಡ್ ಮ್ಯಾರೇಜ್ ಇಸ್ ಲೋವರ್ ಶಿ ಇಸ್ ಇನ್ ದಿ ಹೈಯೆಸ್ಟ್ ರಿಲೇಶನ್ಶಿಪ್ ವಿತ್ ಅಲ್ ಈ ಒಂದು ದಾಂಪ ಅಂದ್ರೆ ಇದು ಮದುವೆ ನೋಡಿ ಮದುವೆ ಅನ್ನೋದಿನ್ನ ಇವರು ರಾಧಾರಾಣಿ ಇರುವಂತ ಸಂಬಂಧ ಇಂಕಿಂತ ಕೆಳಮಟ್ಟದ್ದು The material world, such a relationship is very abominable. But in the spiritual world, it is considered the most highest. ಈ ರಾಧಾರಾಣಿ ಅವರ ಸಂಬಂಧ ಕೃಷ್ಣರ ಜೊತೆ ಇರುವಂತ ರಾಧಾರಾಣಿಗೆ ಸಂಬಂಧ ಈ ಒಂದು ಐಕ್ಯ ಜಗತ್ತಿನಲ್ಲಿ ಬಹಳ ಕೀಳುಮಟ್ಟದ್ದು ಬಟ್ ಆದ್ರೆ ಈ ಧಾರ್ಮಿಕ ಒಂದು ಈ ಒಂದು ಇದರಲ್ಲಿ ನೋಡಿದಾಗ ಅದು ಬಹಳ ಅಂದ್ರೆ ಉಚ್ಚತನವಾದ ಅಂದ್ರೆ ಬಹಳ ಮೇಲುಮಟ್ಟದ್ದು ಅವರಿಗಿರೋ ಸಂಬಂಧ ಅಂದ್ರೆ That's why we worship Krishna through Radha Rani because we please her, then Krishna will become pleased immediately. ಅದಕ್ಕೋಸ್ಕರ ನಾವು ರಾಧಾರಾಣಿಯವರ ಮುಖಾಂತರ ಕೃಷ್ಣರನ್ನ ಪೂಜೆ ಮಾಡ್ತೀವಿ. Yes. Therefore, we try to please Radha Rani by all means, you know. That's why we always worship Radha and Krishna. ಆದ್ದರಿಂದ ನಾವು ರಾಧಾರಾಣಿ ಅವರನ್ನ ನಾವು ಅವ್ರನ್ನ ಮೆಚ್ಚಿಸ್ತೀವಿ ಅವ್ರ ಮೆಚ್ಚುಗೆ ಪಡುವುದರಿಂದ ಸೊ ಕೃಷ್ಣ ಅವರು ನಮ್ಮಲ್ಲಿ ಅಂದ್ರೆ ನಮಗೆ ಕರುಣೆ ತೋರ್ತಾರೆ ಪ್ರಭು ಬಟ್ ಇನ್ ಉಡುಪಿ ಇನ್ ಕರ್ನಾಟಕ ಅಂಡ್ ಪಂಡರಾಪುರ ಇನ್ ಮಹಾರಾಷ್ಟ್ರ ದೇ ವರ್ಷಿಪ್ ಓನ್ಲಿ ಕೃಷ್ಣ ದೇ ಡೋಂಟ್ ವರ್ಷಿಪ್ ರಾಧಾ ಕೃಷ್ಣ ಎಸ್ ವೈ ಚೈತನ್ಯ ಮಹಾಪ್ರಭು ಕೇಮ್ ಟು ಟೀಚ್ ದಿಸ್ ಯು ನೋ This is the topmost secret. You follow? You understand? Even the temple in Waterloo Street is a Rukmini Krishna, no Radha Krishna. That's why we have Radha Krishna temple in our eyes came. You understand? Just like many people, they think Ganga River is dirty, you know. They don't go there and take bath. But actually, if you take bath in Ganga, you know how much purified you become. Yes? Yeah. So to understand this secret, you must have the mercy of a pure devotee like Prabhupada. Yeah, this is the highest worship. Yeah, can you translate this? ನೋಡಿ ಕೆಲವೊಂದು ಭಾಗಗಳಲ್ಲಿ ನಮ್ಮ ದೇಶದಲ್ಲಿ ಅಂದ್ರೆ ಇಂಡಿಯಾ ಭಾರತದಲ್ಲಿ ಕೆಲವೊಂದು ಭಾಗಗಳಲ್ಲಿ ಬರೀ ಕೃಷ್ಣರನ್ನ ಪೂಜೆ ಮಾಡ್ತಾರೆ ಅದಕ್ಕೋಸ್ಕರ ಚೈತನ್ಯ ಮಹಾಪ್ರಭುಗಳು ಅವರು ಅವತರಿಸ್ತಾರೆ ಯಾಕಂದ್ರೆ ಅವರ ಅವತಾರಣೆಯ ಕಾರಣ ಅಂದ್ರೆ ಸೊ ಈ ರಾಧಾಕೃಷ್ಣರ ಒಂದು ಪ್ರೇಮವನ್ನ ಯಾವ ರೀತಿ ಪಡಿಬೇಕು ಅಂದ್ರೆ ಕೃಷ್ಣರ ಪ್ರೇಮನ ರಾಧಾರಾಣಿಯವರ ಮುಖಾಂತರ ಯಾವ ರೀತಿ ಪಡಿಬೇಕು ಅಂತೇಳಿ ಚೈತನ್ಯ ಮಹಾಪ್ರಭು ಬಂದ್ರು ಸೊ ಅದೇ ರೀತಿ ಅದಕ್ಕೋಸ್ಕರ ನಾವು ಇದನ್ನ ಅರ್ಥ ಮಾಡ್ಕೋಬೇಕಂದ್ರೆ ನಮಗೆ ಗುರು ಇರಬೇಕು ಗುರು ಶುದ್ಧವಾದಂತ ಗುರು ಅಂದ್ರೆ ಯಾರು ಪರಂಪರೆಯಲ್ಲಿ ಬಂದಿರ್ತಾರಲ್ಲ ಅಂತ ಗುರುಗಳು ನಮಗಿರ್ಬೇಕು ಆ ಗುರುಗಳ ಆಶ್ರಯದಲ್ಲಿ ಸೊ ಈ ಒಂದು ಅಂದ್ರೆ ಈ ಒಂದು ಶಾಸ್ತ್ರವನ್ನ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು If somebody go to Radharani, she will take him to Krishna and say, this is the better person than me. She will say like that. So, now, ಯಾರಾದರೂ ರಾಧಾರಾಣಿಯವರನ್ನ ಪೂಜೆ ಮಾಡಿದ್ರೆ ರಾಧಾರಾಣಿಯವರು
ಸೊ ಕೃಷ್ಣರ ಕೃಷ್ಣರಲ್ಲಿ ಕರ್ಕೊಂಡೋಗಿ ಇವರು ನನಗಿನ್ನ ಶುದ್ಧ ಭಕ್ತರು ಅಂತೇಳಿ ರಾಧಾರಾಣಿ ಅವರಿಗೆ ಅವ್ರ ಕೃಷ್ಣರಿಗೆ ಅವರು ಹೇಳ್ತಾರೆ. ಹ್ಮ್, ಸೊ ಹೌ ಯು ಗೋ ಟು ಕೃಷ್ಣ ಡೈರೆಕ್ಟ್ಲಿ ವೆರಿ ಡಿಫಿಕಲ್ಟ್, ಬಟ್ ಇಫ್ ಯು ಗೋ ಟು ಹರ್ ಶಿ ವಿಲ್ ಟೇಕ್ ಯು ಇಮಿಡಿಯೇಟ್ಲಿ ಟು ಕೃಷ್ಣ. ಸೊ ನಾವು ಡೈರೆಕ್ಟ್ ಕೃಷ್ಣರ ಹತ್ರ ಹೋಗೋದು ಬಹಳ ಕಷ್ಟ. ಸೊ ಅದಕ್ಕೋಸ್ಕರ ಅವರ ಕೃಷ್ಣರ ಭಕ್ತರ ಮುಖಾಂತರ ಅಂದ್ರೆ ಅವರ ರಾಧಾರಾಣಿಯ ಮುಖಾಂತರ ಹೋದ್ರೆ ಇನ್ನ ಬಹಳ ಸುಲಭವಾಗುತ್ತೆ ಕೃಷ್ಣರನ್ನ ಸೇರ್ಲಿಕ್ಕೆ ನಮಗೆ. ಯೆಸ್, ದಟ್ಸ್ ಹೌ ದ ಹೋಲ್ ಪ್ರೋಗ್ರಾಮ್ ಇಸ್. ನೋ, ಅವರ್ ಹೋಲ್ ಐಡಿಯಾ ಇಸ್ ಟು ಪ್ಲೀಸ್ ಹರ್, ಯು ನೋ. ಅದಕ್ಕೋಸ್ಕರ ನಮ್ಮ ಒಂದು ಈ ಭಕ್ತಿ ಮಾರ್ಗ ಅನ್ನೋದು, ಸೊ ಶ್ರೀಮತಿ ರಾಧಾರಾಣಿಯವರನ್ನ ಅವ್ರನ್ನ ಆರಾಧನೆ ಮಾಡುವುದು ಮತ್ತೆ ಅವ್ರನ್ನ ಮೆಚ್ಚಿಸುವುದು, ಅವರ ಮುಖಾಂತರ ನಾವು ಕೃಷ್ಣರನ್ನ ಸುಲಭವಾಗಿ ಪಡೆಯಬಹುದು. You understand? That's why this is the secret. Prabhu, so the relation between Rama and Sita is the Radha Krishna love is more than the love between Rama and Sita. Yes. That's why Krishna, you know, is a Swayam Bhagavan. Swayam Bhagavan. Ramachandra is not, is an expansion of Krishna, no? Krishna. Similarly, Radharani is the highest of all the Lakshmi, right? Yeah, just now we read, no? Yeah. And all the Lakshmis are expansions of Radharani. Yes. Understand, she is topmost, you know. If you can get to be her servant, you are most fortunate. You have done so much of tapasya to come to Radha Krishna love. So Radha Krishna worship is the highest of all the worship. Yes. ಸೊ ಇವಾಗ ನೋಡಿ ಇಲ್ಲಿ ಸೀತಾರಾಮ ಅವರು ಅವರ ಒಂದು ಆರಾಧನೆಕ್ಕಿಂತ ಸೊ ರಾಧಾಕೃಷ್ಣರ ಆರಾಧನೆ ಅದು ಬಹಳ ಮೇಲಾಗಿದ್ದು. ಅಂದ್ರೆ ಅವರು ಕೃಷ್ಣ ಬಂದ್ಬಿಟ್ಟು ಸ್ವಯಂ ಭಗವಾನ್, ಸೊ ಶ್ರೀ ರಾಮ ಬಂದ್ಬಿಟ್ಟು ಅವರ ಒಂದು ಅವತಾರ, ಅಂದ್ರೆ ಅವತಾರ ಕೃಷ್ಣರಿಂದ ಬಂದಂತ ಅವತಾರ. ಯು ಕ್ಯಾನಾಟ್ ಗೋ ಟು ಕೃಷ್ಣ ವಿದೌಟ್ ಯು ಕ್ಯಾನಾಟ್ ಗೋ ಟು ಕೃಷ್ಣ ವಿದೌಟ್ ಮರ್ಸಿ ಆಫ್ ರಾಧಾರಾಣಿ. ಸೊ ಆದ್ದರಿಂದ ಸೊ ಶ್ರೀಮತಿ ರಾಧಾರಾಣಿ ಅವರ ಅನುಗ್ರಹ ಇಲ್ಲದೇನೆ ಸೊ ಕೃಷ್ಣರನ್ನು ಸೇರುವುದು ಬಹಳ ಕಷ್ಟ. ಸೌತ್ ಇಂಡಿಯಾ ದೇ ವರ್ಷಿಪ್ ರಾಮ, ದೇ ಗೋ ಟು ದ ವೈಕುಂಠ ಪ್ಲಾಟ್ಫಾರ್ಮ್, ದೇ ನಾಟ್ ಗೋಯಿಂಗ್ ಟು ಗೋಲೋಕ ವೃಂದಾವನ್, ಟಾಪ್ ಮೋಸ್ಟ್ ಪ್ಲಾನೆಟ್. ಆದ್ದರಿಂದ ಈ ಗೋಲಕ ಬಂದ್ಬಿಟ್ಟು ಮೇಲೆ ಅಂದ್ರೆ ಬಹಳ ಒಂದು ಉನ್ನತವಾದ ಒಂದು ಗ್ರಹ. ಸೊ ಇಲ್ಲಿ ಸೀತಾರಾಮ ಬಂದ್ಬಿಟ್ಟು ವೈಕುಂಠಕ್ಕೆ ಹೋಗೋದು. ಸೊ ಗೋಲೋಕ ಅನ್ನೋದು ಕೃಷ್ಣರ ಒಂದು ಧಾಮ, ಕೃಷ್ಣರ ಧಾಮ ಅದು. ಸೊ ಅಲ್ಲಿಗೆ ಅಲ್ಲೇ ಕೃಷ್ಣರು ಇರ್ತಾರೆ, ಅಲ್ಲಿಗೆ ಹೋಗ್ಬೇಕು. ದಿಸ್ ಇಸ್ ದಿಸ್ ವೈ ರಾಧಾ ಇಸ್ ಸೋ ಸೀಕ್ರೆಟ್, ಹರ್ ನೇಮ್ ಇಸ್ ನಾಟ್ ಇವನ್ ಮೆನ್ಷನ್ ಇನ್ ದ ಭಾಗವತಂ. ಯೆಸ್ ಪ್ರಭು, ಯಾ ಐ ಅಬ್ಸರ್ವ್ ದಟ್. Because, you know, if you can go to her, that means your spiritual life is successful already. So, Radha Rani anavaru bahala rahasya. Adarinda avaru ondu hesaranna even Srimad Bhagavatamalli ellu helilla. So, adakkoskara avaru ondu anugraha padiyodu avar bagge tilidukolludu bahala rahasya. So, avarindu tilkondre, so nama ondu ee adhyatmika ondu prapancha adhyatmika nama jeevana bahala sulabha. Understand? She is the topmost devotee. Yeah, that's correct. Also explained in the nectar of instruction, you know. You got nectar of instruction? No, bro. I can open in the English and then translate. I don't know. Time, you know, 11 o'clock or it is. Yeah. Nectar of instruction, mantra. Mantra 10. Mantra 11. 10 and 11. Okay. Two verses you can read. Nectar of instruction you got.
So you can see how important whole movement is based on only pleasing her, you know. Can read this? ಎಲ್ಲ ವಿಧದ ಫಲಪ್ರದ ಕೆಲಸಗಾರರಲ್ಲಿ ಜೀವನದ ಉನ್ನತ ಮೌಲ್ಯಗಳ ಜ್ಞಾನದಲ್ಲಿ ಮುಂದುವರಿದವನು ಪರಮಾತ್ಮನಾದ ಹರಿಯಿಂದ ಒಲವು ತೋರುತ್ತಾನೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಜ್ಞಾನದಲ್ಲಿ ಜ್ಞಾನಿಗಳು ಮುಂದುವರಿದ ಅಂತಹ ಅನೇಕ ಜನರಲ್ಲಿ ತನ್ನ ಜ್ಞಾನದ ಬಲದಿಂದ ಪ್ರಾಯೋಗಿಕವಾಗಿ ಮುಕ್ತಿ ಪಡೆಯುವನು ಭಕ್ತಿ ಸೇವೆಯನ್ನು ಮಾಡಬಹುದು. ಅವನು ಇತರಿಗಿಂತ ಶ್ರೇಷ್ಠ ಆದರೆ ನಿಜವಾದ ಪ್ರೇಮ ಕೃಷ್ಣನ ಪರಿಶುದ್ಧ ಪ್ರೀತಿಯನ್ನು ಪಡೆಯುವನು. ಅವನಿಗಿಂತ ಶ್ರೇಷ್ಠ ಗೋಪಿಯರು ಎಲ್ಲ ಮುಂದುವರಿದ ಭಕ್ತರಿಗಿಂತ ಶ್ರೇಷ್ಠರಾಗಿದ್ದಾರೆ. ಏಕೆಂದರೆ ಅವರು ಯಾವಾಗಲೂ ಅತೀಂದ್ರಿಯ ಗೋಪಾಲಕನಾದ ಶ್ರೀ ಕೃಷ್ಣನ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿದ್ದಾರೆ. ಗೋಪಿಯರಲ್ಲಿ ಶ್ರೀಮತಿ ರಾಧಾರಾಣಿಯು ಕೃಷ್ಣನಿಗೆ ಅತ್ಯಂತ ಪ್ರಿಯಳು. ಆಕೆಯ ಕುಂಡ ಸರೋವರ ಗೋಪಿಯರಲ್ಲಿ ಅತ್ಯಂತ ಪ್ರಿಯವಾದಂತೆ ಕೃಷ್ಣ ಪರಮಾತ್ಮನಿಗೆ ತುಂಬಾ ಪ್ರಿಯವಾಗಿದೆ. ಹಾಗಾದರೆ ಯಾರು ರಾಧಾ ಕುಂಡದಲ್ಲಿ ನೆಲೆಸುವುದಲ್ಲಿ ಮತ್ತು ಭಾವ ಪರವಶ ಭಕ್ತಿಯ ಭಾವನೆಗಳಿಂದ ಅಪ್ರಕೃತ ಭಾವ ಆಧ್ಯಾತ್ಮಿಕ ದೇಹದಲ್ಲಿ ದೈವಿಕ ದಂಪತಿಗಳಾದ ಶ್ರೀ ಶ್ರೀ ರಾಧಾ ಗೋವಿಂದ ಐಶ್ವರ್ಯವನ್ನು ನಿರ್ವಹಿಸುವವರಿಗೆ ಪ್ರೀತಿಯ ಸೇವೆಯನ್ನು ಸಲ್ಲಿಸುತ್ತಾರೆ. ಅವರ ಶಾಶ್ವತ 8 ಪಟ್ಟು ದೈನಂದಿನ ಕಾಲಕ್ಷೇಪಗಳು ವಾಸ್ತವವಾಗಿ ರಾಧಾಕುಂಡದ ದಡದಲ್ಲಿ ಭಕ್ತಿ ಸೇವೆಯನ್ನು ನಿರ್ವಹಿಸುವವರು ವಿಶ್ವದಲ್ಲಿ ಅತ್ಯಂತ ಅದೃಷ್ಟವಂತರು. Next verse. They are the most fortunate in the world. Yes. Next verse. Next verse. ವಲವಿನ ಅನೇಕ ವಸ್ತುಗಳಲ್ಲಿ ಮತ್ತು ವಜ್ರಭೂಮಿಯ ಎಲ್ಲಾ ಪ್ರೀತಿ ಪಾತ್ರ ಹೆಣ್ಣು ಮಕ್ಕಳುಗಳಲ್ಲಿ ಶ್ರೀಮತಿ ರಾಧಾರಾಣಿಯು ಖಂಡಿತವಾಗಿಯೂ ಕೃಷ್ಣನ ಪ್ರೀತಿಯ ಅತ್ಯಂತ ಅಮೂಲ್ಯವಾದ ವಸ್ತುವಾಗಿದೆ ಮತ್ತು ಪ್ರತಿಯೊಂದು ವಿಷಯದಲ್ಲೂ ಅವಳ ದೈವಿಕ ಕುಂಡವನ್ನು ಮಹಾನ್ ಋಷಿಗಳು ಅವನಿಗೆ ಅದೇ ರೀತಿ ಪ್ರಿಯವೆಂದು ವಿವರಿಸಿದ್ದಾರೆ. ನಿಸ್ಸಂದೇಹವಾಗಿ ರಾಧಾಕುಂಡವನ್ನು ಮಹಾನ್ ಭಕ್ತರು ಸಹ ಬಹಳ ವಿರಳವಾಗಿ ಸಾಧಿಸುತ್ತಾರೆ. ಆದ್ದರಿಂದ ಸಾಮಾನ್ಯ ಭಕ್ತರು ಇದನ್ನು ಸಾಧಿಸುವುದು ಎಷ್ಟು ಕಷ್ಟಕರವಾಗಿದೆ. ಈ ಪವಿತ್ರ ನೀರಿನಲ್ಲಿ ಒಮ್ಮೆ ಸುಮ್ಮನೆ ಸ್ನಾನ ಮಾಡಿದರೆ ಒಬ್ಬನ ಶುದ್ಧ ಕೃಷ್ಣ ಪ್ರೇಮವು ಸಂಪೂರ್ಣವಾಗಿ ಉದ್ರೇಕಗೊಳ್ಳುತ್ತದೆ. Just by yes. he will attain love for Krishna. Yes. This all secret, no? We don't know, correct? Yeah, correct. Nobody knows, Prabhu. Nobody knows. Especially nobody South knows. India, nobody knows. That's why Chaitanya Mahaprabhu, he went to South India. He spent more time in South India among his preaching. His main preaching was in South India. Yeah. Mm. Only Lakshmi Narayan. Rama Sita Lakshmi Narayan popular. Yes. Okay. Whole world also don't know. You know, this is secret. No. Today you see how you learn the secret how to go back. Simply you can please Radharani. Your life is successful. Yeah. Hmm? Correct. How to please Radharani Prabhuji? Can Hare Krishna? That's it. Follow the system given by Acharyas like Prabhupada, you know. You worship Chaitanya Mahaprabhu, you are worshipping Radha and Krishna together. That's now we read, no? Yeah, yeah. Yes? Yes, Prabhupada. Hmm. To please Chaitanya Mahaprabhu, you must please Nityananda Prabhu. To please Nityananda Prabhu, you must go to the 6 Goswamis. 6 Goswamis, you must go to Prabhupada. That's it. It's a system. So you come to our temple, we'll teach you all these things there. You associate with our devotees, you will learn how to do all this, correct? Then you translate all this. Rajeshna, so ile Srimati Radharani avarannu yaa reeti holisikollabeku anta avaru keltare.
ಸೊ ಅದಕ್ಕೋಸ್ಕರ ಇಲ್ಲಿ ಪ್ರಭು ಹೇಳ್ತಾರೆ. ಸೊ ಅವ್ರನ್ನ ನಾನು ಹೋಲಿಸ್ಕೋಬೇಕಂದ್ರೆ ಶ್ರೀ ಚೈತನ್ಯ ಮಹಾಪ್ರಭುಗಳಲ್ಲಿ ಹೋಗ್ಬೇಕು. ಶ್ರೀ ಚೈತನ್ಯ ಮಹಾಪ್ರಭು ಅಂದ್ರೆ ಕೃಷ್ಣನೇ. ಸೊ ಅವರನ್ನ ಅವರ ಒಂದು ಕೃಪೆಯನ್ನ ನಾವು ಪಡಿಬೇಕಾದ್ರೆ ಸೊ ಶ್ರೀ ನಿತ್ಯಾನಂದ ಪ್ರಭು, ನಿತ್ಯಾನಂದ ಪ್ರಭುಲ್ಲಿ ಹೋಗ್ಬೇಕು. ನಿತ್ಯಾನಂದ ಪ್ರಭು ಅವರ ಒಲವನ್ನು ಪಡಿಬೇಕಂದ್ರೆ ಆರು ಗೋಸ್ವಾಮಿ ಇದಾರಲ್ಲ, ಶ್ರೀ ಚೈತನ್ಯ ಮಹಾಪ್ರಭುರ ಶಿಷ್ಯರು, ಆರು ಗೋಸ್ವಾಮಿಗಳಲ್ಲಿ ಹೋಗ್ಬೇಕು. ಅವರ ಒಂದು ಅನುಗ್ರಹ ಪಡಿಬೇಕಂದ್ರೆ ನಾವು ಶೀಲ ಪ್ರಭುಪಾದಲ್ಲಿ ಹೋಗ್ಬೇಕು. ಶೀಲ ಪ್ರಭುಪಾದಲ್ಲಿ ಹೋಗಿ ಅವರ ಅನುಗ್ರಹ ಪಡಿಬೇಕಂದ್ರೆ ಎಲ್ಲಿ ಶೀಲ ಪ್ರಭುಪಾದರು ರಾಧಾಕೃಷ್ಣ ಒಂದು ಈ ದೇವಸ್ಥಾನವನ್ನ ಕಟ್ಟಿದರೋ ಅಲ್ಲಿ ಅಲ್ಲಿ ಹೋಗಿ ಎಲ್ಲ ಭಕ್ತರ ಸಂಘದಲ್ಲಿ ಸೊ ನಾವು ಅವರ ಸಂಘದಲ್ಲಿ ನಾವು ಈಗಿನ ಈ ಒಂದು ಆಧ್ಯಾತ್ಮಿಕ ಒಂದು ಶಿಕ್ಷಣವನ್ನು ಪಡೆದ್ರೆ ಸೊ ಶ್ರೀಮತಿ ರಾಧಾರಾಣಿ ಅವರ ಒಂದು ಕೃಪೆ ಪಡೆಯುವಲ್ಲಿ ಬಹಳ ಸುಲಭವಾಗುತ್ತೆ ಅಂತ ಹೇಳಿ ಪ್ರಭು ಹೇಳಿದ್ದಾರೆ. ಎಸ್ ಎಸ್ ಪ್ರಭು. Understand, and this is all in India, it is not anywhere else, huh? ಸೊ ಅದರಿಂದ ಈ ಒಂದು ಎಲ್ಲಾ ಸಂಸ್ಕೃತಿ ಮತ್ತೆ ಒಂದು ಕಲಿಕೆ ನಮ್ಮ ಒಂದು ಭಾರತದ ಸಂಸ್ಕೃತಿ. ಸೊ ಆದ್ದರಿಂದ ನಮ್ಮೊಂದು ಭಾರತೀಯರ ಒಂದು ಬಹಳ ಮುಖ್ಯವಾದ ಕರ್ತವ್ಯ ಇದನ್ನು ಅರ್ಥ ಮಾಡಿಕೊಂಡು ಸೊ ಬೇರೆಯವರಿಗೆ ಪ್ರಚಾರ ಮಾಡುವುದು. Everybody is running to Tirupati so they can get some money, you know. ನಾವೆಲ್ಲ ಓಡ್ತೀವಿ ನೋಡಿ ತಿರುಪತಿಗೆ ಅಂತ ಹೇಳಿ, ಅಂದ್ರೆ ನಮಗೆ ಅದು ಬೇಕು ಇದು ಬೇಕು ಅಂತ ಅಲ್ಲಿ ಅಲ್ಲಿ ಓಡ್ತೀವಿ ನಾವು. If you go to Radhakund in Vrindavan, you get Krishna. So now ade Radhakund ant heli Vrindavan dalli ide alli hodre now Krishna ranna padibodu bahala sulabhavagi. Yes, yes prabhu. Understand, any further questions? So bere yadaru prashne idena? See, this, I thought this is going to be a short class. You see how long it went. It's not finished. How much it is to learn about Radha and Krishna, chanting Hare Krishna. Yes? The mantra Hare Krishna also includes Radha Rani, right? Yes, yes. Radha. Hare is the internal pleasure potency of Krishna, referring to Radha Rani. Yes. That's why, you know, chanting Hare Krishna is very powerful. Yes? Yes, sir. So, okay, I think it's getting late for everybody. Huh? Sorry for your long class. I hope you have realized something. Thank you very much. Thank you for your nice class. Hare Krishna, oh, glory. Hare Krishna. Oh, glory to all of you. Huh? Hare Krishna. Hare Krishna.